सशंकचक्रम सकिरीटकुंडलम सपीतवस्त्रम सरसेवभूषण सहारवक्षस्थलकौस्तु श्री नमामि विष्णु शिव साचतुर्भुजम न नाकपृष्ठम च परमेष्टिम न सार्वभौम्यम नरसाधिपत्यम न योगचिद्येर पुनर्भवम वासमंजसत्व विधेय कांक्ष गुरुर्ब्रह्म गुरुर्विष्णु गुरुर्देव महेश्वराः गुरुर्साक्षात् परब्रह्म तस्मै श्री गुरवे नमः। गजाननभूतगणाधिसेवितं कपित्थजम्बूफलसारभक्षितं उमातुतं शोकविनाशकारणं नमामि विघ्नेश्वर पादपंकजं मनोजवं मारुततुल्यवेगं जितेन्द्रियं निधिं तामरिष्टं वातात्मजं वानरयुतमुख्यं श्रीरामदूतं शरणं प्रपद्ये शरणागत दीनार्थ परित्राणपरायणे सर्वशान्ति हरियदेवि नारायणे नमोस्तुते। कल्याणाद्भुत गात्राय कामितार्थ प्रदायने श्रीमद्वेंकटनाथाय श्रीनिवासाय ते नमः। कृष्णाय वासुदेवाय हरये परमात्मने प्रणत क्लेशनाशाय गोविंदाय नमो नमः। वासुदेवसुतं देवं कंसचांडुरमर्दनं देवकी परमानंदं कृष्णं वंदे जगद्गुरुं नारायणं नमस्कृत्य नरं चैव नरोत्तमं देवीं सरस्वतीं व्यासं तत्त्वजयमुदीरये। अंगलकाश मठ संस्थान आराध्य दैवत महाविष्णु साहित्य उत्तर मंगल श्री वेदव्यास प्रपद्मनाथ अष्टांग वंदन करो अंकटपाड़ी क्षेत्र देवालयांतर श्रीदेवी भूदेवी सहित श्री वेंकटरमणा सर्व परिवार देवते अष्टांग वंदन करो एक्कटपाटी क्षेत्र सर्व देव देवतें अष्टांग वंदन करो यह देवस्थान प्रांगण अंगे त्रिवीराजमान दैवांक अष्टांग वंदन करो अंगे मुंबई वलकेश्वर अंतिराज मंदिर नशीर्तले श्री माधवेन्द्र वृद्धि चौमंगल गोश्री पुराण कुछ विराज मंदिर नशीर्तले सुकृति चौमंगल बृंदावन षष्टांग वंदन को हरिद्वार मित्र बृंदावन स्थितले वेदव्यास प्रतिबिंब रूपी परम पूज्य सद्गुरु श्री मसुजी चौमंगल बृंदावन षष्टांग वंदन को तंगल चरणारविंद ब्रह्म रूपी नशीर्तले आत्मचौमंगल काशीमठाधि श्री मुनि चौमंगल चरणारविंद षष्टांग वंदन को गोकर्ण पर्तगाली मठ जैसे मधुदय स्वामी पर्तगाली हसुचे वृंदावन षष्टांग वंदन को हे गुरु जाऊन शिकले श्रीमद विद्याधीश तीर्थ स्वामी तंगे वीर विठला षष्टांग वंदन को कैवल्य मठा श्रीम शिवानंद सरस्वती स्वामी भावी शंकर अंत चित्रापुर मठा सद्योज शंकराश्रम तीर्थ स्वामी चरणार विंदे अंत तंगे भावी शंकर षष्टांग वंदन को आज उपस्थित शीर्थसल सर्व भक्त विश्वादि अष्टरूप विराज नंदन शीर्थसल परमात्मा के षष्टांग वंदन करनो आम्मी काली कलियुगा लक्षण संत तंत संत कस मे स्त्रीय प्रतिवे पतिव्रतरदे कई पतिव्रत मुन स्वच्छंद अड़तड़े यारीगू लेखे हदरदे पुषन इन पुषर होते कई नगर कलकाकर संख्य अधिकवे तम गो स दौड़े कद्दल तुर्ति चौर सचे कच्चर तम मंग मई कुड़कना तिथु मन अत्यं पांच हजार वर्ष जाए कलियुगे 4,32,000 वर्ष जनसंख्या ब्रह्मचारी व्रतभ्रष्ट गृहस्थ याचक वानप्रस्थ ग्रामवासी सन्यासी संपत्ति दुराश करते असल जाऊन ये रीति सर्व वर्णाश्रम धर्म हिना स्थिति देवता कलियुग अंत मंट स्त्रीय आकार जरूर पुले वरी हड़ोड़ हाईटन आमका हत्या जन चढ़ मैं पांच त्री पांच सारी पांच पांच तेज पुचोट बसत दी गमे स्त्रीयर आकार कुब्जर आदि भोजन सामर्थ्य हेच्चे पट्टा बुक मास गुड्डी मणु शिवाय गर्द खाता मणु सकान मगेरी स्त्रीयर पोषु मकलन पड़े स्त्रीयर लज्जा प्रवृत्तियों कड़ेको निर्लज्जर आगे मगिरी स्त्रीयर सदा वरटी मतनाटी मत मतलब हर सवाल का सवाल ही जवाब हो तस्को इत कर अमके संगा चली तस्करनी करनी मल सने क्वेश्चन क्वेश्चन हर सवाल का सवाल ही जवाब होता संगा वरटी मतना कल्लतन वंचने स्त्रीयर हेच्चे चपलियर आगे कई हतुले कुंगड़ा कड़के संघना तो स्वल बैजमें चे कई स्त्रीयर लक्षण नय विनय स्त्री लक्षण वाड़ उलोचनते नीले अनियंत्रित उद्दटतन लक्षण तोरतार
ಅನಿಯಂತ್ರಿತ ಮಳೆ ಕಂಕಲ ಯಾಮತಿಲ್ನ ಮನೆಯ ಉದ್ದಟತನದ ಲಕ್ಷಣಗಳನ್ನು ತೋರುತ್ತಾರೆ. ಇಟ್ಲಿದ್ದ ಸೆಂಟೆನ್ಸ್ ಬದ್ದಾಗಿ ಮಳೆ ಅಂತ ಕೇಳ ಉತ್ಲ ಉಸಳಿ ಮಡ ಅನಿಯಂತ್ರಿತ ಉದ್ದಟತನದ ಲಕ್ಷಣ ಮಳೆ ಉತ್ಲ ಉಸಳಿ ಕಥನೆ ಉಲ್ಲ ಲಟ್ ಅಂತ ಒಬ್ಬಿಚ್ಚಿ ಕ್ಲಿಯರ್ ಬಿಡಿಸಂತ. ವ್ಯಾಪಾರಿಗಳಲ್ಲಿ ವಂಚನೆ ಮಿತಿ ಮೀರುತ್ತದೆ. ಆಪತ್ಕಾಲವಿದ್ದರೂ ಜನರು ಯಾವುದೇ ಇಲ್ಲದಿದ್ದರು ಆಪತ್ಕಾಲ ನಾಂದಲ್ಲಿ ಕಂಚೇವರ ತಿಕಾಮ ಕರ್ತ ಕಸಲಿಂಗ್ ಕರ್ತ ದುಡ್ಡು ಮೆಲ್ಟ್ ಮುಂದಲ್ಲ ಮೇರೆ ಸಂತ. ಧನಿಯು ಧಾರ್ಮಿಕನಾಗಿದ್ದರೂ ಸೇವಕನು ಅವನನ್ನು ತೊರೆಯುತ್ತಾನೆ. ಅನಿ ತಲೆಮಾರುಗಳಿಂದ ತಮ್ಮನ್ನು ಸೇವಿಸುತ್ತೋರು ಆಮ್ಗೆಲ್ ಕಡೆ ಕಾಮ ಕರ್ತಲ್ ಕಾಮಾಂತೋ ಅಶಕ್ತ ದಲ್ ಮಳೆ ಧಣಿ ಕಣ್ ಬಾಯ್ ಬಿಟ್ಟೈತ ಕಿಟ್ಲಿಕ್ಕೆ ಬರ್ತ ಕೂತಾನೆ ಕಾಮಕ್ಕೆ ಕಸಲಿಂಗ್ ದಿನ ಕಾಮ ಕರ್ದಾನೆತ್ಲೆ ಬಸ ಕಿತ್ತಿ ವರ್ಷಕ್ಕೆಲ್ಲ ಹಂಗೆಲ್ಲ ಅಂತ ಶಸ್ತ ಹಾಕೈ. ಹಾಲು ಕೊಡದ ಹಸುಗಳನ್ನು ಸಂತ ತೊರೆಯುತ್ತಾರೆ, ವಧಿಸುತ್ತಾರೆ, ಕಟುಗರಿಗೆ ಮಾರುತ್ತಾರೆ. ಕಟುಕ ಮಳೆ ಗಾಯ ಕತ್ತರ್ಲ ಬಿಟ್ಟ ದುದ್ದಿನ ಪ್ರಯೋಜನ ಏನಾದ್ರು ಕೂಡಲೇ ಆ ನಮ್ಮ ಕಮಗಿನ್ನೋ ಗಾಯ ಪ್ರಯೋಜನ ಏನಾದ್ರು ಕೂಡಲೇ ಕಾಣ ವೃದ್ಧಾಶ್ರಮ ಕತ್ತೂರು ನೋಡಲ್ಲ ವಾಚಿ ಶಕ್ತಿ ದತ್ತು ಮಳೆಲ್ಲ ತೆಗೂಡೋದು ತುಚ್ಚಿಸ್ತನ. ಸಂತ ಪುರುಷರು ಹೀನರಾಗಿ ಸ್ತ್ರೀಯರೇ ಪುರುಷರನ್ನು ನಿಯಂತ್ರಿಸುತ್ತಾರೆ. ಬಲ್ಮಚಲ್ಲಿ ರಾಜ್ಯ ಮಂಟಪಲೆ ತುಚ್ಚಿ ಗರ ಅಂತ ಅನಿ ಪುರುಷರು ತನ್ನ ತಂದೆ ತಾಯಿ ಸೋದರ ಮತ್ತು ಇತರ ಬಂಧುಗಳನ್ನು ತೊರೆದು ತನ್ನ ಹೆಂಡತಿಯ ತಮ್ಮಂದಿರೊಂದಿಗೆ ಬಂಧುಗಳಿಗಾಗಿ ಸ್ನೇಹದಲ್ಲಿರುತ್ತಾರೆ. ಬಾಯಲ್ಲಿ ತಂಚೆ ಕೂಳಾರ್ ತಗೆಲ್ ಬಾಯಲ್ಲಿ ತನ್ನ ಮಾವ ತಂಚಗರು ಮಳೆ ತಕ್ಕ ಭಾರಿ ಪ್ರೀತಿ ಅನ್ನಮ್ಮ ಪಶಿಸ್ತಾಳೆ ಮಗ್ಗಿರೈಲ್ ಪ್ರೀತಿ. ತುಚ್ಛಸ್ತನು ಅಸಂಸ್ಕೃತ ಪುರುಷನು ಭಗವಂತನ ಪರವಾಗಿ ದಾನವನ್ನು ಸ್ವೀಕರಿಸುತ್ತಾನೆ ಹಂಗೆ ಅಸಂಸ್ಕೃತ ಕಸಲೇನ ದಾಂಧಿ ಕುಣತನಾಥದಾರ್ಪಿಸರ್ನ ಮಗ್ಗಿರ್ಸಂತ. ತಪಸ್ಸಿನ ನರ್ತನೆ ಮಾಡಿ ಸನ್ಯಾಸಿ ವೇಷ ಧರಿಸಿ ಉಪಜೀವಿಕೆ ಮಾಡುತ್ತಾರೆ. ಉಪಜೀವಿಕೆ ಮಾಡಿ ಪಾಠ ಬರ್ತಾಕೆ. ಅರೆ ಧರ್ಮದ ಬಗ್ಗೆ ಏನೂ ತಿಳಿಯದವನು ಏನನ್ನೂ ಆಚರಿಸದವನು ಉನ್ನತ ಪೀಠವನ್ನೇರಿ ಧರ್ಮತತ್ವಗಳ ಬಗ್ಗೆ ಮಾತನಾಡುವಂತೆ ನಟಿಸುತ್ತಾರೆ ಕೈ ನಟನ್ ಕುರ್ಚೆ ಮಗ್ಗಿರ್ಸಂತ. ಸಾಮಾನ್ಯ ಜನರ ಮನಸ್ಸು ಯಾವಾಗಲೂ ಕ್ಷಾಮ ಮನರಿ ನಾಂದೋಕೆ ರೋಗ ರುಜಿನ ಡಾಮರ ತೆರಿಗೆ ಇಂದ ಉದ್ವಿಗ್ನರಾಗಿ ಜನರು ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಕೃಷರಾಗುತ್ತಾರೆ. ಕದ್ನಾಯ್ ಬಳೆ ಕೃಷಿಸ್ಕೋ ಆ ಸ್ವಭಾವ ಖುಷೀರ್ ಮುಂಕುಣಿ ನಾಂಚು ಬಳೆ ಅಷ್ಟು ನುತ್ತ ಏಕೈಕಿನ ಬಚ್ಚಿನ ಬಳೆ ಶಸ್ತು ತೊಂಡು ಕಿಸಿಕಿ ಏಕ ಮಳೆ ಸುರೇ ಹುಡುಗ ಸೂಚಿ ಕಸಂಕಿ ಸುದ್ದು ಸುರೇಕ ಕಸಲ್ ಮಕ್ಕ ತಂಗ್ ಬತ್ಲೆ ನುತ್ತಿ ಮುಂತನ ಕಸನ್ ಮಿಗಿನ ಕಸನ್ ದುಃಖ ಚಕ್ ಮುಂಚತ್ಲೆ ಅಂತ ತೊಂಡಚ್ಕೊಂತ ದ್ವೇಷ ಚಾಂಗ್ ವಿಚೇಲು ಚುಡ್ಕುರ್ಚಿನ ಕದ್ನಾಯ್ಗಲ್ಲ ಆಡ ಕಸಂಗೋ ಕಾಯ್ನಜ್ಜಿ ಮನಸ್ಸ ಮನಾಂಕಿ ಉತ್ತರ ತತ್ವ ಮುಡ್ಕೊಳ್ಳ ತಸ್ಸು ಚಾಕೆ ಶಾರೀರಿಕ ಮಾನಸಿಕವಾಗಿ ಕಷರಾಗುತ್ತಾರೆ ಕೆ ಅನಿ ಬರಗಾಲದ ಭಯದಿಂದ ಸದಾ ವ್ಯಕ್ರ ಬರಗಾಲಕ್ಕೆ ನೆಟ್ಕೊಂಡು ಸಂಗುತ್ತಾಯ್ನ ಸಾಕಷ್ಟು ಬಟ್ಟೆ ಬರೆ ಸಿಗುವುದಿಲ್ಲ ಕೈ ಅನಿ ಸಾಕಷ್ಟು ವಿಶ್ರಾಂತಿನ ಭೋಗನ ದಾಯದಲ್ಲಿ ಕಾಮಿಯ ಮಳರಿ ಸೂಕುನ ಸ್ನಾನದ ಸೌಲಭ್ಯವೂ ಇಲ್ಲ ಕೈ ನೋಡ ಯುದ್ಧ ಇಲ್ದವಳಿ ನಾವು ನೀವು ಕಾಣುವ ಮಗಿರ್ನ ಬಲ್ದಿಬೋರ್ನು ತಂಬಿಬೋರ್ನು ತಟ್ಟಿ ತಂಬೋರ್ ದೋರ್ಕ ಬಿಡ್ತಾ ಮುಂಬೈಕ್ ನಾವು ತಲವಸ್ಥ ತಮ್ಮನ್ನು ಅಲಂಕರಿಸಿಕೊಳ್ಳಲು ಆಭರಣಗಳು ಸಿಗುವುದಿಲ್ಲ ಕೈ ಉಡಿಕ ಸಲ ಬಂಕಿ ಕಸಲೆ ಕಿರೀಟ ಕಸಲೆ ಅಂಗತ್ ಪೂಜೆ ಕೀರ್ತಿ ಕಸಲೆ ಪಯ್ಯ ಉತ್ಸು ತುಂಗಲ್ ಕಸ ಅತನ ಈ ಅತ್ಲೇ ಗಲ್ನಂಚಿ ಅತ್ತೆ ಸ್ಟೈಲ್ ಹಚ್ಚಿ ಗಲ್ನತಿಲ್ಲ ಸ್ಟೈಲ್ ಹತ್ತು ಮಗಿರಿ ದಿಟದಲ್ಲಿ ಹೇಳುವುದಾದರೆ ಪ್ರಸಂಗ ಆಲೋಚನೆ ಕೊರ್ ಸಂಖ್ಯೆ ಮುಂದಲ್ಲ ರೀ ಕಲಿಯುಗದ ಜನರು ಭೂತ ಪಿಶಾಚಿಗಳಂತೆ ಕಾಣುತ್ತಾರೆ ಪೊಳು ಮತ್ತೆ ಕೇಸರಿ ಸೋಣು ಎದ್ದೆ ನೋಡ್ಕು ಸಂಖ್ಯೆ ಇಲ್ಲ ಅಂಬೋನು ಗೆಳೆಯನ ಆತನ ಕನ್ನ ಸುತ್ತ ಕಿಡ್ತಾವನು ತನಿ ಬರಲ್ಲ ಭೂತ ಪಿಶಾಚಿಗಳಂತೆ ಕಾಣುತ್ತಾರೆ ಭೂತ ಪಿಶಾಚ ನಿಸ್ತಾಚೆ ಹೇಗೆ ಮಗಿರಿ ಚಿಲ್ಲರೆ ಕಾಸಿಗಾಗಿಯೂ ಚಿಲ್ಲರ್ ದುಡು ಹಾಕತಿರೇ ಪರಸ್ಪರ ದ್ವೇಷ ಸಾಧಿಸಿ ಎಲ್ಲ ಸ್ನೇಹ ಸಂಬಂಧವನ್ನು ತೊರೆಯುತ್ತಾರೆ ಚಿಕ್ಕೇಗ ಸಂಚಿಲ್ಲರ್ ದುಡು ಹಾಕತಿರಿ ಯಾಕಡೆ ಕಡ್ದಲ್ಲ ರೀ ದುಡ್ಡು ಕೊಡ್ಲು ಲಡಾಯ್ ಸತ್ತ ಕೈ ಸಂತ. ಧನಕ್ಕೋಸ್ಕರ ತನ್ನ ಸ್ವತಃ ಪ್ರಾಣವನ್ನು ಕಳೆದುಕೊಳ್ಳಲು ಅಥವಾ ಬಂಧುಗಳನ್ನು ಕೊಲ್ಲಲು ಉದ್ಯುಕ್ತರಾಗುತ್ತಾರೆ. ದುಡು ಹಾಕತಿ ಕಸರಕ್ಕೆ ತಯಾರಿ ಬಂಧು ಕಮ್ಮಿಯಲ್ಲಿ ಕಸರೇ ತನ್ನ ಕರ್ಮಿಸ್ಕೊಳ್ತಕ್ಕ ದೇಶ ಮಾರುಕೈ ತಯಾರಿ ಅಪ್ಪನ ಮೂರುಕೈ ತಯಾರಿ ಕೈ. ಪುರುಷರು ತಮ್ಮ ಮಾತಾಪಿತ ಮಕ್ಕಳನ್ನು ಪತ್ನಿಯನ್ನು ತೊರೆದು ಬಿಡುತ್ತಾರೆ. ಕಲಿಯುಗ ಲಕ್ಷಣತೆ ಪೋಷಿಸುವುದಿಲ್ಲ ತಮ್ಮ ಕರ್ತವ್ಯವನ್ನು ನಿಭಾಯಿಸುವುದಿಲ್ಲ ಕೈ ತೇನು ಮನೆ ಆ ನಮ್ಮ ಕಷ್ಟ ಕಟ್ತಾರೆ ಕಷ್ಟ ಕಟ್ತಂತ ಅನ್ಕೆ ಮಕ್ಕ ಚರಡು ಪೊಳೈತು ಮಳೆಲ್ಲ ನೀನ್ ಕುರ್ಚೆ ತಂಗೆಲ್ಲ ಉಂಟೆ ಆಡು ಮಸ ರಬ್ಬ ಇಲ್ಲಂತೆ ಪ್ರೀತಿ ಅಂತ ನಾನು ಓಡ್ಕರ್ತಾಚ ಪ್ರೀತಿ ಓಡ್ಕೆಲ್ಲ ಪೊಳೈತೋಸ್ತಾನಂತ ಚೆಂಡ ಹಾಕಲ್ ನಾವೇ ತಕ್ಕ ಮಗ್ಗಿದ್ದಾವಂತೆ ಅನ್ ಬುಕ್ ಸತೆ ನಂತರ ನೋಡ್ತಾನ ಆಲೋಚನೆ ಕುರ್ಚಿ ತೆಗ್ದು ಕರ್ಗತ್ತಾನ ಹಂಗ ನಮ್ಮ ಓದ್ಸೊಂದಲ್ಲ
ಜನಂತ ಕೃತ ವಿಕರ್ಮ ಕರ್ನಾಕೈ ಜನರು ತೀರ ಕೀಳು ಮಟ್ಟಕ್ಕೆ ಇಳಿಯುತ್ತಾರೆ. ಕೀಳ ಸಾಮರ್ಥ್ಯ ನಾಸ್ತಿಕರಾಗಿ ಶ್ರೀಹರಿಗೆ ಯಜ್ಞಾಹುತಿಯನ್ನು ಕೊಡುವುದಿಲ್ಲ. ಅದೇ ಯಜ್ಞಾಹುತಿ ಪಾಯಪಡುತ್ತೆ ಅರ್ನಾಥ ಎಕ್ಕಾತನ ಶಿ ಕಸ ಮುಂಕೋಡ ಗೊತ್ತು ಪಾಯಪಡ್ತು ಮನೋ ಅಶಿಕಲ್ಲ ಪಾಯಪಡಿಸಿ ಬೈತೆ ದೋನ್ ಆತ್ಮಡ್ಸೋ ನಾವೇ ನಾ ಅಥವಾ ಸಂತ ದೇವರಿಗೆ ವಂದಿಸುವುದಿಲ್ಲ. ಅಕ್ಕ ಪಾಯಪಡ ಅಶಿ ಸ್ಯಾಲ್ಯೂಟ್ ಮಾಡುತ್ತೋ ಮಿಲಿಟರಿ ರಬ್ಲ ಬೈತೆ मग ज्यांना कळ ना शिकाय नाही आम्ही शिकाय नाही शिकायला रेकर नाच्यात तिकडे ओढ झालं तर मस्त देव देव केलं तर ऑर्थोडॉक्स म्हणता म्हणून आत्ताचे डोळा कसाला कळलं नाच मग देवरीगे वंदिसुवुदिल्ल परीक्षित मरणासन्ननादरू देवर नामवनु धुद्दुकोळ्ळुदिल्ल मरणासन्नल्लरे देव नामज्ञान एकलो जरान जीव वैरतस तई वासरे बैरतकांग निदायला कुडांतो तोशी बाहेर पडून केचू वाचू म्हणून बॉम्ब मारता सर केचू वाचू म्हणल्या पडून ते थंय बशिल्ले अनेक मनशान म्हणलें वेरे केशवांनी वाचू दी म्हणून दिसता जीब पडल्या दिसता ओगी ती किसंग एक जडी बुटी बरी केल्या तुका नाडो न्हू जिब्बे लायली म्हणून ताणें हाडल्या न्ही जिब्बे कण लायली आनी किसं सांगता सांग म्हणून म्हणटा जाल्यार देवा नांव देव केचू वाचू कडे कसांत कसंग वचताय तिथे ते वासरू किसवणी खाताय ना ते किरसून म्हणलें ते सांगता की भायर आशिल्लो वासरू ताणें त्या सांगू वचतो किरसून म्हळ्यार सारणी म्हणटू काडटा केसर जीव वता आसतना केसू वाचू ते जीब पडल्या जाल्यार आण लेखलां केशवा वाचू देवा म्हणटा की तुमी म्हणून जीब जरून लायले सांग सांग समज सांग म्हणून ती किरसुणी खाताय ना तिकडे वाचू दिसत खाय बडू आनी जीव चलो सारणी म्हणटा उडका सर मरणाचन्न जाल्लें रे तो सांगत पळय मरणाचन्न नादरू देवर नाम उच्चरिसूदिल्ल परीक्षित येना कै तेन्ना यारल्लीयू उपकारद कृतज्ञते इल्ल कोणेक उपकार केला म्हणले ग्रेटफुलनेस मनशानाथ बरं सांगता कृतज्ञरागुत्तार उपकार उपकार माडिदवरिगे अपकारवन्नु तज्जुरि अपकार करता उपकार केल्याने उपकार करत लुटपणे पडे तज्जुरि उपकार करता कै ಅಭಕ್ಷ್ಯವನ್ನು ಭಕ್ಷ್ಯ ಮಾಡುತ್ತಾರೆ. ಪೈವೆ ಅಭಕ್ಷ್ಯ ಮಾಡಿ ಖಾವಚೆ ಮತ್ತೆ ಜಲೆ ಅಂತ ಕಡ್ಕತ್ತ ಬಾಲ ಬೋಡ ಪಾಕ ಶಿನ್ಸ ಕಡೆ ಪೈವೆ ಮಕ್ಕಿರಿ ಕಾಮಭಕ್ಷಕರಾಗುತ್ತಾರೆ. ಕಾಮಭಕ್ಷ ಮಳೆ ಮನ ಇಲ್ಕಾವ್ತೆ ಜಿಬ್ಬೆ ರುಚಿಲಾಗಿ ಇಲ್ಕಾವ್ತೆ ಆಮೇಲೆ ಕಾವಚು ವಸ್ತುವತೋ ನೇ ಪುಲೋಚನ ಕಾಮಾಚಾರಣೆ ಪೂಜೈಲಾಚರಣ ಕುರ್ಚಿ ಕಾಮವಾದ ತೊಂದಾಯಿ ಉಲ್ಲೋಚೆ ಕೊಣಾತಜ್ಜನ್ ಕಸ ಮಾಹಿತಿ ದಿಸ್ತು ಮನ ಪುಲೋಚನ ಕಸಿ ಉಲ್ಲೋಚೆ ಕೈ ಸಂತ ಅನಿ ಹಿರಿಯರ ಮೇಲೆ ಗೌರವವಿಲ್ಲ. ಸಮಾನ ಸ್ಕಂದದಲ್ಲಿ ಮಿಗಲೆ ಪ್ರಾಯಚಾವಿರಿ ಸ್ನೇಹನ ಕಿರಿಯರಲ್ಲಿ ಕರುಣೆ ಇಲ್ಲ ಕೈ ಧಕ್ಲೆ ಬಿದ್ದ ಕರುಣ ಮಲ್ಗಡೆ ಬರ್ಯಾದಿಚ್ಚಾನ ಸ್ಕಂದ ಅಮ್ಗೆಲಿಚಿ ಏಕ್ ಪ್ರಾಯಚೆ ಸಮಾನ ಸ್ಕಂದರು ಮಂತಾಚ ಏಕ ಲೆಕ್ಕ ಮಿಗಲಿ ಪ್ರಾಯಚ ಲೆಕ್ಕ ಏಕ ಸ್ನೇಹ ಇನ್ನ ಚಿಹ್ನೆಗಳ ಬದಲಾವಣೆಯ ಬೇರೆ ಆಶ್ರಮದ ಸ್ವೀಕಾರ ಬರು ಚಿಹ್ನೆ ಬದಲಾಯಿಸಲ್ಲ ನಮ್ಮ ಮಗಿ ಮತನ ಸುತ್ತ ಬಟ್ ಮಾಡೋಣ ಗೆತ್ಲೆ ಮಾಡು ನಾವೇ ಆಡು ನಾಮಕಲ ಬೇರೆ ತೋ ಶೈವ ಪುರ ನಮ್ಮ ಅರಣ್ಯ ಅಗ್ಗೆರಿಚು ಎನ್ಕಾಯ್ನ ಹಣ ಖರ್ಚು ಮಾಡಲು ಅಥವಾ ಲಂಚ ಕೊಡಲು ಸಾಮರ್ಥ್ಯವಿಲ್ಲದವರಿಗೆ ಸುಮಾಯ್ಕ ಕೋಣಾಂಕ ದುಡ್ಡು ಖರ್ಚು ಚಾಕ ಜವ ಲಂಚ ದಿವಚಾಕ ಕೋಣ ಸಾಮರ್ಥ್ಯನಾಂಕಿ ಅಂಥವರಿಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲಾರದು. ಕಸಲ ಮೇಲೆ ದುಡ್ಡು ಖರ್ಚಿನ ಅಂದಲೇ ಕೋಣೈತುಕ್ ನ್ಯಾಯ ದೀನ ಕಲಿಯುಗ ಲಕ್ಷಣ ಅತ್ತನೇ ಬರಲ್ಲ ವೇದವಾಸ ಗುತ್ತಸ್ತ ಕಡೆ ಮಗಿಲ್ ಸಂತ ಬಡವನಾಗಿರುವುದೇ ಒಂದು ದೋಷವೆನಿಸಿಕೊಳ್ಳುತ್ತದೆ. ದುರ್ಬಲ ಮಳಲೇಕ್ ಪೊಳೆ ತಕ್ ದುರದೂರ್ಚ ಲಗ್ಗಿ ಕುರುಣ ಅನಿ ಅಸಾಧುಕತೆ ಎಣಿಸಿಕೊಳ್ಳುತ್ತಾರೆ. ತಪ್ಪೇ ಜನ್ನಾರೆ ಕಾಯ್ ದೊಮ್ಮು ಕಲ್ಲ ಅಂತ ಕಿಲ್ ಚಿಲ್ ನಮ್ಮ ಚಿಲ್ಲ ಕಾಸ್ನ ದೋನ್ ಕಾಸ್ನ ಇತ್ ಕಾಸ ಅನಿ ತಕ್ಕ ಕಸ ಸಂಬಂಧ ಮಕ್ಷಿ ಬೈಸಪ್ಪ ಕೈಯಾಗಿಲ್ಲ ರೀ ಪುರಾಜನ ನಮ್ಮ ಕರ್ಮ ಕರೆತಂತ ಅನ್ನು ಕರೆತ ಬೈಸೈ ತುಗಲ್ ನಕ್ಕ ಅಸಿಕ್ಕೆ ನಾನು ಕೊಡು ಅದ ಯಥಾಶಕ್ತಿ ಯಥಾ ಮತ್ತೆ ಸಕ್ಕಡದ ನೊಂದ್ಯಾವ ಬಿಟ್ಟು ಯೋಚೆ ಕಿಚ್ಚಲೇ ತಾನೆ ಅಲ್ಲ ರೀ ನೀವು ತೂ ಗೇವ್ಕ ಒಣಕೆಯ ವೈಲಂ ಕುರ್ನ ಜಮ್ಮಿ ದೇವ ಎದ್ರ ದೇವ್ ಸರ್ವೇಜನ ಹೃದಯ ಎಂಬತ್ತು ಸರ್ವೇಜನ ಪಳೈತ ತದಕ್ಕೆ ತಿ ಸಂತಾರ ಮಗೇರಿ ಚೆನ್ನಾಗಿ ಕೂದಲು ಬಾಚಿ ಏ ಮಂಗ ಮನ ಅವಚ್ಚನಿ ಕೆಳ್ಳಲ್ ಪೆಟ್ಟ ಸಂತ ಚೆನ್ನಾಗಿ ಕೂದಲು ಬಾಚಿ ಒಳ್ಳೆಯ ಬಟ್ಟೆ ಧರಿಸಿದರೆ ಅದೇ ಸ್ನಾನವೆನಿಸಿಕೊಳ್ಳುತ್ತದೆ. ಯಾಕೆ ಕೆಲವೇ ಲಾಯ್ಕ್ ಪುಟ್ಟೋಗಲ್ಲ ನಿಂಗಲ್ಲೇ ತೊಂಟು ದೂಮ್ ಗೆತ್ಲೆ ಪಣ ಕಳಿತ ಲಾಯ್ಕು ಸೆಂಟ್ ಬಿಂಟು ಮಾರ್ಲೆ ಆಯ್ಲೋ ಪುರಾದ್ರೊಂದು ಸಲ ಮಾರ್ಲೋ ನಲ್ಲ ಮುಡು ಲೆಕ್ತಾಚೆ
ತೇಂಚಿ ಸ್ನಾನ ಮನೊಂದೆತ್ತಾಕ ಅನಿಸಂತ ಎಷ್ಟು ಉದ್ದಟತನದಲ್ಲಿ ಮಾತನಾಡುತ್ತಾನೋ ಅಷ್ಟೇ ಸದ್ಯ ಸತ್ಯ ಸಂದನೆ ತಾಳ ಎದುರ್ಕೊಂಡು ನಿಲ್ಸುತ್ತ ಇತ್ಲೋಡ ಮುಲೇಕ್ ಮಳೆ ಸತ್ಯ ಕಿತ್ ಕೇಗೋ ಆ ಮಿಲೆಕ್ ಚುಪಳೆ ಇತ್ಲೋಡ ನೋಡೋಡ ಅನುಭವ ಮಾಡ್ತವೈ ಮಂಟನ್ ಕೈ ವೈ ದಿಸ್ತ ಉದ್ದಟತನದಿಂದ ಮಾತನಾಡುವುದೇ ಸತ್ಯವೆನಿಸಿಕೊಳ್ಳುತ್ತದೆ ಏಕೆ ಒಡ ಅನುಭವ ಮರಲೆ ನಾ ಆಮ್ ಸಂಗೀತ ಸಮ ಆಮಿಲ್ಲತೆ ಮುಳ್ಳಿತು ತಂದ್ವಿ ಮುಳ್ಳ ಬೊಮ್ಮತ್ತ ಮುಳ್ಳ ವೈ ಕಿತ್ ಕೇಗೋ ಯಾನು ಬೊಮ್ಮ ಪಡೀತಿ ಕಚ್ಚಸ್ತಾಕೆ ಎಷ್ಟು ಉದ್ದಟತನದಲ್ಲಿ ಮಾತನಾಡುತ್ತಾನೋ ಅಷ್ಟೇ ಸತ್ಯಸಂಧ ನೆನೆಸಿಕೊಳ್ಳುತ್ತಾನೆ ಜಗತ್ತಿನಲ್ಲಿ ಕೆಲವೊಮ್ಮೆ ಮೈ ಸುಡುವ ಸೆಕೆ ಕೆಲವೊಮ್ಮೆ ಮಿತಿ ಮೀರಿದ ಚಳಿ ಕೆಲವೊಮ್ಮೆ ಪ್ರಾಣಾಂತಿಕ ಜಲಪ್ರವಾಹ ಇದರಿಂದ ಜನರು ಬಹುವಾಗಿ ಪೀಡಿತರಾಗುತ್ತಾರೆ ಯಾಕೆ ಕಲಿಯುಗ ಲಕ್ಷಣೀಯ ಬಗ್ಗಿರಿಸಂತ ಗೃಹಸ್ಥರ ಮನೆ ವೇದ ಧ್ವನಿ ವಿರಹಿತವಾಗಿರುತ್ತದೆ ಗೃಹಸ್ಥ ಅಲ್ಗರ್ ಕಡ್ಕಸಲ್ಲಿ ಹೆಬ್ಬಜನ ಅಂತ ಒಯ್ಯಕ್ಕೆ ಪುಳ್ಳಿ ತುಂಬಿ ಗಾಮ ಉತ್ಸ ಕೆತ್ತನೆ ಪುಡೆ ಗಮ ತಿಳ್ಸಮ್ಮಿಟ್ಟ ಪೂರ ಜನ ಅಲ್ಗರ್ ಕಡೆ ಈಗ ತಾಳೆ ಶಬ್ದ ಈಗ ಪಡ್ತಿಲ್ಲ ಪುರಾ ಜನ ಆಮ್ ಭಜನ್ ಕನ್ನತ್ಲೆ ರಾತ್ರಿ ಮಾಣ ಹಸಿಲೇ ಭಜನ್ ಕೊರು ಕತೆ ಕರ್ತೀರಿ ಪುಣ್ಯ ತಾಳ ಮಾರ್ಬೇಕು ಅತ್ತ ಸ್ಮಶಾನ ಸದೃಶ ಗರ ಇತ್ತ ಮನೆ ನಿಶಬ್ದ ಕಾಮ ಇತ್ ಮನೆ ಭಯಂಗಲ್ಲ ಕಣ್ಣಂಗಲ್ಲ ಅನ್ನಿ ಟಿವಿ ದವರ್ಲೆ ಕಸಂಗೆ ಸೀರಿಯಲ್ ಬಾಬಾಜು ಹೇಗೆ ಪಣ ತಜ್ಜಿ ಸುಳೇ ಗಾಮ ಪುಲೇಕ ಮನೆ ಸ್ಮಶಾನ ಸದೃಶ್ಯ ಅಂತಾರೆ ಕಚ್ಚಿದಲ್ಲ ಕೈ ಪೂರ ಗರ ತಾಳ ಹೇಗೆ ಪಟ್ಟ ಅತ್ತ ಗಾಮ ಅವತ್ತು ತಾಳ ಬೀಳತ್ತೈ ಭಜನ್ ಕೊಣಕ ಏನ ಕೊನೆ ಮಾಡಂತೆ ದೇವ ಎದ್ರೆ ಬೈತ್ ಮಳೆ ಪೈಸ ತೊಡಿ ಕೈ ಹತ್ತನ್ ಮುತ್ತ ತಿತ್ತಿಂಗ ಹೆಂಗಾರು ಬರಲಿ ಹಂಗಿತ್ತಿ ಎದ್ದೊಂದು ತಾಳ್ ಮಾಡ್ತಿ ಕೊಣ್ಣೆ ನಾ ಪೂರಗ ಸಾತ್ ಗಂಟೆ ಬೈಸು ಕಾಸಿಲ್ ಪಾಯ್ ದೊಂಚಿಡು ಅನ್ನತ್ಲೆ ಬಾಣ ಹಚ್ಚಿಲ್ಲ ತಿಂಗ್ ಬೈಸು ಮೇಲೆ ಮತ್ತಂಗ್ ಬೈಸು ಮೂನ್ ಕಮ್ಮಳಲ್ಲ ಮೂನ್ ಕಿ ಭಜನೆ ಇಲ್ಲ ಅಮ್ಕ ಅಟ್ ಲೀಸ್ಟ್ ಮತ್ತೆ ಚಿಡು ಆ ಭಜನೆ ನಿಮ್ಗೆ ಇತ್ತು ಗೊತ್ತ ಅತಿ ಯೂಟ್ಯೂಬ್ ಬರೋಸ್ತ ಒಳ್ಳೆಲ್ಲ ಯೂಟ್ಯೂಬ್ ಆನು ಅಮ್ಮ ಮಾಯಿ ಮಾವು ಪೂರ ತೆಂಚೆ ಚಿಲೆ ಮಾಡಿ ಕೊಂದಿತ್ತನ್ ಬಿಡುದಲ್ಲ ಯಾ ಚಿಕ್ಕ ಜೀರಿ ಕಂಜತ್ತೆ ಮತ್ತೆ ಕಾಣ ಯೂಟ್ಯೂಬ್ ಹಾಕೊಳ್ಳೋದು ಪೂರ ರಂಗ ಕೊರ್ ಕಲ್ತಿ ನನ್ನ ಕೆಲ್ಲ ನೂತಬ್ಬ ಮುಣಕತ್ತ ಉಲ್ಲೈರ ತಾಡ್ ಕೈ ಗೊಚ್ಚೆ ತಿಸ್ತರ ತೋಚಂತ ಗೃಹಸ್ಥರ ಮನೆಯಲ್ಲಿ ಅತಿಥಿ ಸತ್ಕಾರ ಇರುವುದಿಲ್ಲ ಗೃಹಸ್ಥರ ಮನೆಯಲ್ಲಿ ವೇದ ಧ್ವನಿ ಭಜನೆ ಅದೇ ದೇವರ ಪ್ರಾರ್ಥನೆ ವಿರಹಿತರಾಗಿರುವುದರಿಂದ ಎಲ್ಲರೂ ಧರ್ಮ ಬಾಹಿರರಾಗುತ್ತಾರೆ ಧರ್ಮ ಬಾಹಿರ ಒತ್ತ ಗೃಹಸ್ಥ ಮನೆಯವರ ಮನೆಯಲ್ಲಿ ಅತಿಥಿ ಸತ್ಕಾರವಿಲ್ಲ ಆಕೆ ಅತಿಥಿ ಸತ್ಕಾರ ಮಾಡಕ್ಕೆ ಸರಿ ಅತಿಥಿ ಸತ್ಕಾರ ಆಚೆ ಪಾಂಚ ದಕ್ಷಿಣೆ ಮಂಟ ಕೋಣ ಇದಿಷ್ಟು ಪಾನ್ ದಕ್ಷಿಣ ಮಳಾರಿ ಏಕ ಅತಿಥಿ ಮಳೆ ಕೋಣ ಅತಮ್ಮ ಬರೀತಾನ ಅತಿಥಿ ಅಭ್ಯಾಗತರು ಮನೆ ಬರೀತಾತಿ ನಾ ಇನ್ವಿಟೇಷನ್ ಅರಿ ತತ್ಸಂತೆ ಅತಿಥಿ ಅಭ್ಯಾಗತ ಮಳೆ ಕೋಣ ಅತಿಥಿ ಇವು ಚೇಳು ಗೊತ್ತಾನ ತಪ್ಪನೆಯ ಇಲ್ಲೋ ತೋ ಅತಿಥಿ ಬಾರ್ ಗಂಟೆ ಒಳ ತಪ್ಪನೆಯ ತುಪ್ಪಳೆ ತೋ ಅತಿಥಿ ಅಭ್ಯಾಗತ ಮಳಾರಿ ತೊದವನ ಅಪ್ಪನ ಇಲ್ಲೋ ವೈವೆ ತ್ಯಾಂಟಿ ಅತಿಥಿ ಸತ್ಕಾರ ಇಂಪಾರ್ಟೆಂಟ್ ಮಳೆ ಅಂತ ಅಭ್ಯಾಗತ ಅಲ್ಲಿ ಮಾಡಿ ಅಭ್ಯಾಗ ತಕ್ಕೊಂಡು ಜವನ ಅಪ್ಪನ ವಾಣಿದಲ್ಲ ವಾಣಿದ ಮಾರತ್ತು ಅಪ್ಪ ಈಗ ಸಲಕ ವೈವೆ ತಕ್ಕನಿ ಅತಿಥಿ ತನ್ನ ಇವತ್ತಿ ತೀತಿ ಗೊತ್ತಂತ ವೇಳು ಗೊತ್ತ ತೋ ಅತಿಥಿ ತಕ್ಕ ಸತ್ಕಾರ ಕರ್ತದ ಕೆಶಕೋರ್ಕ ಅತಿಥಿ ಮಳೆ ಗುತ್ತನ ತಿ ಟಪ್ಪನಿ ಬದಲಾಯ್ತು ಎತ್ತನ ತಕ್ಕ ತನ್ನ ಬಾಗಿಲು ಕಲ್ಸ ಪೊಳೋಚ್ ವೀಕ್ಷಣ ತಗಲ ಮಗಿರು ಉಲ್ಲೋತ್ ನಮೋನು ತಕ್ಕ ವಟ್ಸ ನಮೋನು ತನ್ನ ಬಾಯಿರು ಗೊತ್ತನ ತಕ್ಕ ಅಮ್ಗಿಲ್ ಕಸರಿ ಚುಕ್ಲ ಆಶೆ ತಗಲೆ ತಂದು ನೂತ್ರ ಉಲ್ಲೋಚೆ ಅನಿ ದೂರ್ತ ಚಿಕ್ಕ ದೂರ್ತ ಶೋಣಿ ಉಚ್ಚೆ ಈ ಪಾಂಚ ಲಕ್ಷಣ ಮಂಟ ಮಳೆ ಕಸಲೆ ಅತಿಥಿ ಮಳೆ ಸಂಗನತಿಲ್ಲ ಇಲ್ಲ ಅತ್ತ ಅವನಿಗೆ ಸಂಗನತಿಲ್ಲ ಎತ್ತ ತುಂಬ ಪಕ್ಕನ ಕೇವಲ ಅಮ್ಮ ಕೇವು ಕಪಳೆ ಬಾರ ಕೇಕ್ ಕಟ್ಟೆ ಆಯ್ಲಿ ನಮ್ಕ ತುಂಬ ಸುಮ ಪಳೆ ಅಮ್ಮ ಸಂಗನತೆ ಇಲ್ಲ ಇಲ್ಲಿ ತನ್ನ ಬಾಗಿಲು ಕಟ್ತ ನಮ್ಮ ಕಚಿಗೆ ಭಯಂಕರ ಸಂಗನತಿಲ್ಲ ಇಲ್ಲ ಅಮ್ಮ ತನ್ನ ಪಳೆ ಇಲ್ಲ ಅದು ಕೊನೆ ಅಸ್ತ ಪಳೆ ಇಲ್ಲ ಅಂಕತ್ತವೆ ಅಯ್ಯಯ್ಯೋ ಸಂಗನತಿ ಸರ್ ರಾಯ್ಲೋ ಮಳೆ ಮುಟ್ಟಿನ ಮರಲೆ ಅವ್ರ ಜಾಯ್ನ ಕಾಮನತಿಲಿ ಕೊನೆ ಎತ್ತವೆ ಕಸಿ ಉಲ್ಲೋ ಚೆನ್ನ ಅಂಕೈ ಐಸ ಹರಿ ಮಕ್ ಇದು ಕಾಸನ ಅಂದ ಕೆದ್ನಕ್ಕೂ ಲೆಕ್ಕ ಸಿಲ್ದ್ರುಯ್ಯೋಯ್ಯೋ ಅವನು ಬಿತ್ತ ಯಾಕೆ ತೋ ಅಯ್ಯನೋ ಬಿತ್ತ ಹತ್ತಿಸ್ಕೊನೆ ಕೊಣ ಅಂತ ಇವತ್ತು ನನ್ನ ನಂಬರಿ ಅದಕ್ಕೆ ಪಕ್ಕನೇ ಗತ್ತೆ ಅಮ್ಮ ಇವ್ರು ಚಪ್ಪಳ್ಳೆ ಇರ್ತಕ್ಕ ತನ್ನ ಗೃಹ ಬಗ್ಲಾಯ್ ತನ್ನ ಬಾಗಿಲು ಕಲ್ಲೆ ಕಸರೇ ಸಂಗನತಿಲ್ಲ ಇಲ್ಲೋ ಅಮೇರಿಕಾ ನಿಮ್ಮ ಏನರ್ಸ ನಮ್ಮ ಸಂಗನ ತಿಳ್ಕೊಂಡು ಕೊಣ ಅಂತ ಪಾಯ್ ಹೋಗ್ಬೇಕ ತಂಗುನು ಇವ್ ಕತನ್ಯಾಸನ ತನ್ನ ಸಂಗನ ತಿಳಿ ಏನ ಚಿಕ್ಕ ಓಡೋ ಅಪ್ಪುರ ಅದೈ ಹಂಗೆ ತಿನ್ನು ಅಮ್ಮಕ ಅತಿಥಿ ಮುಂಚೆ ತಂಕ ಅತಿಥಿಗಳು ಮಳೆ ಗೊತ್ತ ನನ್ನ ತಿನ್ ಸಡನ್ನೇ ಆಗಿ ಅನಿ ಯಾಕೆ ತಾನ ಸುತ್ತ ಬೈಸ ಬೈಸ ಮನ ಉದ್ದ ಅನಿ ದೇವ್ಚ ಉದ್ದ ದೇವ್ನ ತನ್ನ ಮಗ ಜೇವ ನಮಸ್ತಾನ ಆಮೇ ಕೆಲವೊಂದು ಸಮುದಾಯ ಹಂಗೆ ನಾಕೆ ತುಂದಕ್ಕೊ ಜೇವ್ಕ ಏ ತಗರ ಅಂಚಿಕೆ ಬೇಳು ಬೈಸ ಚಾಪಿ ಗುತ್ತನ ತಿಳಿ ಅತಿ ತೈಲ ಚಪ್ಪರು ಅತಿಥಿ ಸತ್ಕಾರ ಮಾಡ್ತು ತುಕ ಅಭ್ಯಾಗತ ಸತ್ಕಾರ ನಾಯಿ ಅಭ್ಯಾಗತ ತುಮೇ ಅಪ್ಪ ಇಲ್ಲೋ ಎತ್ತನ ಕರ್ನಿಂದಲ್ಲ ಸಡ್ತು ಹೋತು ತುಕ ತಗಲ್ ಗರ್ಕಡೆ ಕರ್ನ ತಿಳಿ ಜೇವನ ಅಪ್ಪನು ಕಸ್ಕಿತಿರ ಇಲ್ಲೋ ಮಳೆ ಮುನೋ ನಾನು ತೋಂತು ಅಕ್ಕನ ಮಂಟ ತು ಅಕ್ಕ ಮುನೋ ನಾನೆ
ಅತಿಥಿ ಕೋಣಿ ಕೆಟ್ನಾ ಇಲ್ಲಿ ಯೋಗೋಣಾಪರು ತನ್ನ ಗೋಚನು ಕಾವೋನು ಯಾಕೆ ಒತ್ತನ ಕೋಣಿ ಕೋಣಿ ಕಂಚೆ ಅತಿಥಿ ಅಭ್ಯಾಗತನ ವಾಪಸ್ ಒತ್ತನ ಬಾಯ್ ಕೊಚ್ಚು ಭಿತ್ರ ಡಬ್ಬನಿ ಬಾಗಿಲು ಗಲ್ಲ ತನ್ನ ಬಾಯ್ ಕತ್ತನುವನ ಮನೆ ಒತ್ತು ತನ್ನ ಪೂರ್ ಜಲಾಂಚ ತನ್ನ ಕೊರುನ ಓಥಿಂಗ್ ತೈ ಸೋಣೆ ಉಪ ನೀ ಅಮ್ಚಿ ಗಲ್ಲ ತೈ ಸಂಕ ಮನ್ನ ಬಾಯ್ ರೋತುನು ರಿಕ್ಷಾ ರೋತುನು ತನ್ನ ಥೈ ರಬ್ಬುನ್ ಪಂಚ ದಿಗ್ಮಾರ್ನು ರಿಕ್ಷೆ ತನ್ನ ಗೋಚ್ಚು ತೈ ತೈ ಅಮ್ಮಿ ಅಮ್ಚಿ ಗಲ್ಲ ಎಲ್ಲ ತೈ ಅದು ನಾ ಕೋಣೆ ಇಲ್ಲ ರಮ್ಗಿಲ್ಲ ತಯಾರ ತೈ ಗುದ್ದುಕಿ ಹೇಟಿ ಬಂದು ಸಾರ್ ಕೇಗು ಅಮ್ಚಿ ಗಲ್ಲ ಏ ತುಮಾರ ಸೌತಿ ಮೇ ಕಿತ್ನಾ ಕಾಮಿ ಕೊಡಲ್ ತೈ ಮಂತೆ ಮರಾಠ ಎನ್ ಮುಂಚೆ कितना इडली बना के देता है बापरे तंग टेंस कर गुत नाम पापा पापते गुत ना तंगा कुछ देव का कुना है लड़का है गुत ये तना जेव ना लात का जेव ना ही ले मैं मुन्ने निम्न के लाऊँ ना मतलब पढ़ा दे पुले तन निम्न को स्टाइल ते ये नाम ले के वार्ता के थे कौन मंटा जेव ना लात का मंटन वो मनो का पढ़ तो का अरे कोने अंगे लसल बच्चा ना जे कोना के निमगुच करो मां मिते शिन मुगे ता तो जाव लदा लगा अंगे का गा समगे लुट जेव का हम कब बे सस्तो केनो ना अंगे समाज अतिथि सत्कार ना दो अत जिले अंगुत ना जले अंगे ताई ना छले कौन यत तुम रक्कुन मुच में मल करत निरे गुरु या ना रवा अत दग जना काव का कितले की तितले यत दिसन पा पा केले रे कच्चे ते मरले ना आई लदा पेटो कवा पास मन जनसंख्य कड़मे विभक्त कुटुंब मैं बैलोच्ची जाऊन मन जनसंख्य कड़मे विभक्त कुटुंबा मन शमशान शून्यवे कुंगल मोबाइल रे कस कसं खत्म तंक गुतना हंग कन्ना हंग हाँ नम तंग तंगे रहा टेबल बसले उलना स्कूल कसं जाले निम्गेना पुरसत ना पूरा दिन कन्ना जीवन जोड़ी चलना तज्जी जाऊन स्मशान सदृश मनता स्मशान सदृश जता पाखंडीलो आखंडी जान वेदशास्त्र अपार्थ को करता जे कई विंगड़ तो गलो ना बी बाय मैं खुशाल जल विकोर ना एक पता एक ची एक मनशान मक मैं भाव मैं गीते मी तरी देवाना खुशाल करते मक्का हाँ गीत हाँ मक तन कस भावनानंदमय की कस कस मक्का बट्टा मुंचित है खुशाल मन मक मन गीत कस चला कस है कस टुवा बैल चार मैं रे देवा प्रीत कहीं ना भगवत गीत तू मैं बई कई मैं सर्वस्व चाहम हृदय सन्निविष्ट मैं कहता स्टव वार के चा मे मक प्री हमें भट मैं हजेर खुशाल एक करू ना सुरेखा बोल मक हाथ सर मैं रे सर्वस्व च अहम हृदय सन्निविष्ट मैं देवा सर्वस्व च अहम हृदय सन्निविष्ट सर्व चांत पैकी स्टव वार के चा मे मक सर्वस्व च अहम मैं कहता हृदय सन्निविष्ट मैं स्टव वार के मेरी कस करू ना मैं अपार्थ कारण करू ना मैं तुम्हें अच्छे कसले खुशाल करे हि खुशाल नहीं गीते कप मान तुम्हें आम्मी हमगेले जी जान कर आम्मी ब्राह्मणान मुंचते करू ना चंता देवर धर्म कार्य तावे बेरे पीड़ी अवहेलन तन कहीं करना चे कर्तले अवहेलन करता मुड़ संगता मगिरे अधिकांश जन देवर स्मरूल भक्तियनू बिटे बिड़ कई तोड़ी देवा पाय पड़ता है ना कई मस्त जाना हमको बाहर हमको स्वतः करा तो भीतर होता ना उड़गास खा शिव पाय भीतर दौर जा देवस्थान ये ना इतना मेटा पाय पड़े सीधे पाय दौर तू दाव पाय भीतर गल रही दाव पाय सुरे भीतर वोचा ना बैल करते हनुमता दाव पाय दौर लंके पाय दौर लो कि लंकिन रील रे कई रे दाव पाय तू भीतर दौर लो सर उजो पाय वैरील कौन वही रावण ये जो तुक चुक है मन ती मार वही मत टक्कर मार भीतर मेले दिवड़ी हनुमत तो दिस तो सारण मन तजगतिर सैन्य भीतर सुरेख वैरील गिरकड़ सुरे तू है
ಲೆಫ್ಟ್ ಪೈ ಬಿತ್ತರದವರು ಕಮ್ಮನು ಸೈನ್ಯ ಲೆಫ್ಟ್ ರೈಟ್ ಶಿಕ್ಕೋಚು ಬಳೆ ಇತ ನಮ್ಮ ತಿರು ಲೆಫ್ಟ್ ಪೈ ಬಿತ್ತರದವರು ಕತಾನ ತಕ ರೈಟ್ ಲೆಫ್ಟ್ ಶಿಕೈನ ಜೈ ಇತ ನಮ್ಮ ರೈಟ್ ಸರೆ ಮುಕಾರ ದೋರ್ತ ಫ್ರೆಂಡ್ಸ್ ಆತೈ ತಚಿ ದೇವಾಲ ಎವತ್ತನ ಮೆಟಾಲೆ ರಬ್ಬುಕ ಮೆಟ್ಟ ಪೈ ಪಡುಕ ಇತ ನಮ್ಮ ತುಗಲ್ ಪೈ ದವರ್ತ ಶೇಷ ಏಕ ನಂತ ಏಕ ದವರ್ತನ ದಾವ ಪೈ ಮುಕಾರ ಲೆ ತೋಚು ಬಿತ್ತರುತ ಅಂಗ ರಬ್ ಲೆಸುತ ಪೈ ಪಡುಂದಲ್ ತೋ ತವ ಪೈ ಬಿತ್ತರದವರು ತದಿಗೆ ತಿರ್ತೆ ಮೆಟ್ಟ ಪೈ ಪಡುಚ देवाल एक सात मुखार टाइम संगता देवाल जो अपराध ये मस्त कितने अपराध करता एक करता तेजे संगता परीक्षिता एक पंत परमात्मा स्मरण के लक्षांतर जन्म पाप क्षण मात्र नाश जत्रे जल्लरी कलियुग अध्ययन कहना रे कई अब तिलियोद कहना कलियुगद गाढ़ प्रभाव दिन जन नास्तिकर नास्तिक मे आस्तिक मे मतलब नास्तिक मे देव ना मनतलो मन संगता आगता एक पेबाल नाम घर तो संगता तंत्र सारा एक युक्त आयक एक कृष्ण कृष्ण से कृत प्रणाम दश अश्वमेधवे भ्यन तुल्य अश्वमेध के पुण्य एक पंत कृष्ण एक प्रणाम के दा अश्वमेध के पुण्य मेलता दशाश्वमेधे पुनरेति जन्म जल दश अश्वमेध के उपासमरण निजन नस कृष्ण प्रणामी न पुनर्भवाय कृष्ण नाम या उपास पुनर्भव मे उपास जन्म ऐना पै एक देवा नाम घी दा अश्वमेध के पुण्य जैसे अश्वमेध दा के मरण उपास उपास जनन मरण पड़ता पुनरपी जनन पुनरपी मरण पुनरपी जननी जट देश नमस् जैसे कृष्ण नाम घेले वापस जन्मो ना आ कृष्ण इत कृष्ण रमय इति राम तेज कि संगता परीक्षिता कलियुग कितले तो मण ये हाड़ू वो गुण कलियुग या केवल हरिनाम स्मरण कीर्तने बंधन सर्व बंधन अंदकोण दिव्य धाम ऐरबू आदि कलियुगली अदन नमूदे कष्ट याकोदे मैं स्वर्ग स्वर्णमल कोई संख्या जरूर की कलियुग अंबितरी हिंस चढ़ जाए तवली मुखारी बौद्धावतार जता अहिंसा परमो धर्म बौद्धावतार जता तो संगता आनी अहिंसा परमो धर्म शिकोच खीर बुद्धाला अवतार जो अहिंस कुरका एकदम हिंस सूर जो नवे कलियुगत कलियुग अंत्यो शंबर ग्रामांतो दक्षिण भारतांतो विष्णु यश मे ब्राह्मण अलगर कड़े कल के अवतार घता संगता आनी देवदत्त मे अति वेंकटरमण संगेल वेंकटेश्वर महात्म वेंकटरमण कड़े संगता कि कलियुग तगले हाँ चूरी नाभिया बल भाग स्वल्प हाँ एक चूरी मे कस मनता टस्का चूरी ती चूर एक शिरकान आचिली मूर्तिन तूज के ती चूरी घेन आंकटरमण मोस्टली गोड़ बोलते तो आईलो गोड़ पद्मावत गोड़ मे तार तो वाचल उच्चेश्वर वस जल्ले रे तो पूरे वेंकटरमण महात्म संगता ताने संगते हाँ कलियुग कड़े रे हाँ मच तू के पास वही रेवे मनु ब्रह्मादि निगीता तगल तेरु तंगे कल ब्रह्म तुम्हें तक ब्रह्म का संगीता कस कस कोरका वाहन देवान संगी चंद्रमंडल कोरका सूर्यमंडल कोरका आनी तुगे कसले तेरु कोरका ओडतेरू सानतेरू आनी तुगे कस पलंकी नरवाहन नरवाहन मैं सुतबली मत दो नम सुतबल नरवाहन मंत तो सकट मत कोरका सूर्य दिस कस कोरका दोनों दिस अवब्रत स्थान वकुल कच कोरका तीर पुष्प याग कच कोरका आ सूर्य दिस ध्वजरण वेंकटरमणान संगला ध्वजरण फुल दिसो मन तक मैं ब्रह्म तोसो मन ब्रह्म मोड़न देव नो ब्रह्मकरण बरस कर कोरका मका इतल शेष वाहन या वाहन सकट संगला मत वाहन उत्साह कोरका हनुमंत वाहन गरुड़ वाहन प्रति एक देवान संगला तंत आम्मी कर नहीं कच्चिता संगला कि ती के कंच कंस कस कस उत्सव जो का तक पड़ कश बचो का रि कच्चिता एक कोरका मार्गार कश उत्सव कोरका प्रति एक संगता तक कंच कंच दीस कंच कंचे ब्रत बैठ मे कसले रतारण मे कसले रतार आरोहण जावला मस्त सतुष्ट मनता देव रता आरोहण जावली रतारण पड़ो का मन कसले
ಇದಕ್ಕೆ ಮಳದಿ ಆ ತರತರಣ ಮಳೆ ಬರೀ ಲೈಕ್ ಅವಂಗಲ್ಲ ನಿಂಗಲ್ಲ ನಮ್ಮ ಎತ್ತಚಿನ ಋತರಣ ಅಷ್ಟು ಕೂಡ ಎಲ್ಲ ತರಣಿಗೆ ಕಿಂಚಿ ದೇವಸ್ಥಾನ ಅಚ್ಚಿನ ಬಗ್ಗೆ ಚಾಂಕ ಪಡ್ರತರಣಿ ಎಂದು ಬರ್ತಾಚೆ ಇತ ದೋರ್ತೆ ದೇವಿ ತದ್ನ ಸಂತುಷ್ಟದಲ್ಲ ರಸ ತದ್ನ ಯಾವ ಸುಜಾವು ಬತ್ಲಾ ವೈರಿ ತಾನೆ ಅಮ್ಮ ಕಸಕ ಲೈಕ್ ಲೈಕ್ ವಸ್ತು ದಿಲ್ಲ ನೋ ತೊ ಘಾಲ್ ನೋ ಅತಿ ಕಮ್ಮ ಮಂದಿಲ್ಲ ಕಸನೆ ಚೆಡು ಅಂಧಾಲ್ ನೋ ಅಪ್ಪ ಸಮ್ಮ ದಕ್ಕೋಕೆನ ರತ್ನಕ ದಕ್ಕು ಕನ್ವ ಏನ್ ದಕ್ಕು ಚಗಲ್ಚಿತೆ ತೆರ ಒಳಾರಮ್ಮೆ ಲೈಕ್ ಘಾಲ್ ಹೋತುಕ ಅಚ್ಚಿಲ ಪೈಕಿ ಲೈಕ್ ಘಾಲ್ಕ ಇತಕ ಮಾರಿ ಅನೇಕ ಲೇಲ್ ಬೋಳೋ ಚನೆ ತನ್ನ ಅಮ್ಮಗೆಲ್ ಬೋಳೋ ಕಾಮೊನ್ನೆ ಅತ್ತ ತೆರ ಒಳಾರನೆ ಪುಳೆಲ ಮೇಗೆಲ್ ಬಂಗರ್ ತಿನ್ ಪೋತಿಕ ನೆಕ್ಲೆಸ್ ಗೆತ್ಲ ತಿನೆ ಇನೆ ಗೆ ಗೆತ್ಲ ನೆಟ್ ತೆರ ಅವಂ ಕತ್ತ ಜ್ಯಾವ ದಕ್ಕು ಚರ್ಚದವ ತುಗೆ ದಿಲ್ಲೆನ್ ಮಕ್ ಸಂತೃಪ್ತ ಜಲ ಪುಳೆ ಅವಂ ಗಲ್ಲಂ ಪುಳೆ ಮುಳ ಸಂಚಿತೆ देवा तक कुछ है तो संतुष्ट हो जाता वही बतला असो अते काउ सुना एक दिन का घड़काना दुवेला तक गले रख कुछ है गले ते एक माय एन मले हाँ दोन का घड़ने के लिए दुवे दिख मले एक लंबा और माय इतना हाँ दी माय एन मले कड़े एक माय दिरा हम दोनी पंदोत्तर ना आइल को दुवा दिल्ली में मले वही दिल्ली किसम मना ले अब अच्छी निंगे लंबा पापा दुर्बल है चलना ಕಾಯನಾ ಸೈಬುನಿ ರಕ್ ಕೊಡಿಸಿ ಅತ್ತ ಸಿರ್ಕಲ್ಲ ನಿಂಗೆಲ್ಲಿ ಏಕು ತರಮ್ಮ ಇತ್ತೆ ಅಮ್ಮ ಕಸಲ್ಲಿ ವಾಪಸ್ ದಿಲ್ಲ ಎಂದು ತುಸಲ್ ಸೆಂಟರ್ ಸುಮ್ಮನು ಜಾಯ್ನಾಮೆ ತುಚಿ ದೇವ ನಮ್ ದಿಲ್ಲ ಇತ್ಲೆ ದೇವ ಕಸಲ್ಲರ ಇತ್ಲೆ ಮಕ್ ತೂಚ್ ಪೂರು ಚಿಲ್ಲೋ ಮಮ್ಮ ಮಲ್ಲರಿ ಪೂರು ಅತಕ ತಿ ಮೈ ಮನು ತಯಾರ್ ನಾ ಸ್ಯಾನ್ ಘಾಲ್ನು ದೇವ ಅದ ಕುಚಿ ದೇವ ತು ಗಲ್ ದಿಲ್ಲ ಪೊಳೆ ಅಮ್ ಗಲ್ಲ ಪೊಳೆ ಮಕ್ ಸಂತುಷ್ಟ ಸವ ಮನು ದಿಚ್ಚವೆ ಅಮ್ಮ ದಿತ್ರಲ್ ಪೊಳೆ ಮಿಯಾ ನೆಗ್ತೆ ಇತ್ತೆ ದಿವಿತರ್ಮ ಕೊಕೊ ರೊಕಮ ಅಮ್ಮ ತಂತಸ್ತಚ ತಜಿಗತಿ ತ ಸಂತ ಕಿ ದೇವ ವೆಂಕಟರಮಣ ಅನ್ಮಲೆ ಆಮ ಕಲಿಯುಗ ಎಂಡೆ ತಯಸ ಕಲಿಯುಗ ಎಂಡಾಕಾಮ ದಕ್ಷಿಣ ಭಾರತ ಅಂತೂ ಶಂಬಲ್ ಬ್ರಾಹ್ಮ ಅಂತೂ ವಿಷ್ಣು ಯಶ ಮಳೆ ಲೆಕ್ಕ ಬ್ರಾಹ್ಮಣ ಅಲ್ಗರ್ ಕಡೆ ಕಲ್ಕಿ ಮುನ್ ಅವತಾರ ಘೇವನು ಸತ್ತ ದೀಸ ಬೀತರಿ ಜಗತ್ತಂತು ವೈಟ್ ಜನ ಸಕ್ಕಟ ಮಾರನು ವಾಪಸ್ ಕೃತ ಯುಗ ಸುರ್ಕರ್ತ ಮಂಟ ತೇಂಚು ಹೋ ಸಂತ ದೇವದತ್ತ ಮಳೆ ಲೆಕ್ಕ ಅತಿ ವೇಗಾರಿ ದೌಂಚೆ ಅಶ್ವಾರ ಚೋಣು ಕೈಯಲ್ಲಿ ಕತ್ತಿ ಹಿಡಿದು ಚೂರಿ ಆಯುಧ ಮಂಟ ತಗ ಚೂರಿ ತಗೆಲ ಗಸ್ತೆ ತನ್ನ ಅಷ್ಟ ಐಶ್ವರ್ಯಗಳನ್ನು ಪ್ರದರ್ಶಿಸಿ ಕೈ ದೇವು ಭೂಮಿಯಲ್ಲೆಲ್ಲ ಸಂಚರಿಸಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿರುವ ದುಷ್ಟ ಜನರನ್ನು ನಾಶ ಮಾಡುತ್ತಾನೆ ಸಂಹಾರ ಮಾಡುತ್ತಾನೆ ಕಲ್ಕಿಯುಗ ಎಂದ ತೃಷಿ ಆ ಅವನ ದಿವ್ಯ ಗಂಧಲೇಪನದ ಸುವಾಸನೆಯಿಂದ ವೆಂಕಟರಮಣ ನಿತ್ಯ ಗಂಧಲೇಪನೇ ಅಸ್ತ ಆ ಮಳೆ ಪಳಿತುಮ್ಕ ಶುಕ್ರಾರ ಕಿ ಶುಕ್ರಾರ ತಕ್ಕ ತಗೆಲ್ ಮನೆ ಇತ್ತಿ ಇರುವಂದು ನಾನು ಸ್ಪೆಲ್ತೆ ಇತ್ತಿ ಇರುವಂದು ನಾವು ಇತ್ತಕ್ಕೆಲ್ಲ ಮಾಡಿ ತಗೆಲ್ ದೊಳೆ ದೃಷ್ಟಿ ಎದ್ದಮ್ ಮನುಷ್ಯ ಅವನು ಇಪ್ಪಡು ಜಾಯ್ನ ಕಲಿಯುಗ ಮನುಷ್ಯನ ಜೋಳನು ಹತ್ತಿ ತಮ್ಮಿ ಪಾಪ ಎಮ್ಮಿ ತೆನಿಂತಿ ಕಲಿಯುಗ ಅಜಲ್ ಮಾಯಲ್ಯಾಂಚೆ ತೆನಿಂತಿ ತಗೆಲ್ ಪೂರ್ಣ ದೃಷ್ಟಿ ಪೊಳತ್ತಿತ್ತು ಅಮ್ಮ ಶಕ್ತಿನ ತನ್ನಿ ಅಮ್ಮೆ ಮೋರ್ನಚ್ಚು ಯಾರ ಮಳೆಲಕ ತನ್ನ ತೆತ್ತಂ ಪುಕೋರು ಪಚ್ಚಿಕಾಪೋರು ಅನಿಸ ಕಡೆಗಳನ್ನು ಹಂಗ ತಕ್ಕ ನಾಮ ಕರ್ತಾರೆ ಜಲ್ಲರಿ ಗುರುವಾರ ಏಕ ದಿಶೆ ನಾಮ ಸಪೂರ್ ಕರ್ತಾರೆ ಚಿಕ್ಕೆ ದೂನು ಬೋಟ್ ಕರ್ತಾ ತದ್ನ ಚಿಕೆ ಕುಡಿ ನೋಟ ಅಂತ ಅಮ್ಕ ಪೊಳೆತ ಜಲ್ಲರಿ ತೆ ಪೊಲೋಚ ಸೊಣ ಅಂತ ನಿಸುರೇಟ್ ತಶಿ ನಾಮ ಸಪುರ್ ಕರ್ತರಿ ಎದ್ರ ಆತ ಪುಳಿಯೋಗರದ ಬರ್ತಾಚೆ ಪುಳಿಯೋಗರ ಮನೆ ದೇವಸ್ಥಾನ ವೆಂಕಟರಮಣಂಕ ಪುಳಿಕೊದ್ದಲ್ಲಿ ತಜ್ಜಿಗೆ ತಿರ್ಕೊರ್ತೆ ಪುಳಿಯೋಗರ ತಕ್ಕ ಪ್ರೀತಿ ಪುಳಿ ಮನೆ ರೀ ಅಜ್ಜೆ ತಗೆಲ್ ವರ್ಡಿಕ್ಕಿ ತನೇ ರಂದ ಸಂಗೇನೆ ಚಿಂಚೆ ಸಾರು ಲೈಕ್ ಗೊತ್ತು ಚಿಂಚೆ ಸಾರು ಚಿಂಚೆ ಚಟ್ನಿ ಸಿಂಬರ್ಕಿ ಪಾಯಿಂಚಿಕಿ ಗೋಣಿ ಚೀಂಚು ತಕ ದೇಣೆ ಅಂದಿಲ್ಲ ಆಕಾಶರಾಯನ ತಿತ್ಲಿ ಚೀಂಚು ಪ್ರೀತಿ ತಿಂತ್ರಿ ನಿವೃಕ್ಷ ಮುಳಂತೂ ತಿಂತ್ರಿ ನಿವೃಕ್ಷ ಮುಳ ಚಿಂಚೆ ರೂಕು ತಜ್ಜು ಮುಳಂತ ಉತ್ತಮ ಚಿಲ್ಲು ಅಂತ ಚೀಂಚು ಪ್ರೀತಿ ತಕ ಪುಳಿಯೋಗರದವ್ರಕ ದಯ್ಯಾಂಶೀತದವ್ರಕ ಅನಿತ ಬಟ್ಟು ರಬ್ಬನ್ ಸಂತ ತಂಚೆ ಬುಳೆ ದರ್ಲ ಮಂಟ ತಗೆಲ್ ದೃಷ್ಟಿ ಹಂಗಷ್ಟು ಸರೂತ ಚಿಲಿ ಅಷ್ಟು ಬಕ್ಸತ್ತ ಜೇರಿ ತಂಗ ಕಳ್ತದೆ ಕಲ್ಲಿಸ್ತ ಉಗ್ಯವಚ ಉಗ್ಯವಚ ಮಳೆ ಡೈರೆಕ್ಟ್ ಆಗಿ ನಮ್ಗೆ ಪಳೆಯಲ್ಲ ಅಮ್ಮ ಅಂತನ ಕಿತ್ತು ಸುಪುರ್ ದೃಷ್ಟಿನೇ ಮಳ್ಳೆಯಲ್ಲಿ ಕತ್ತಿರ್ತೆ ಪವರ್ ಗೆಲ್ತಿ ಶಕ್ತಿ ಅಮ್ಕ ಕಲಿಯುಗ ಚೆನ್ನಾಗಲ್ಲಲ್ಲಿ ನಿಂತಿ ತಗೆಲ್ಲದ್ರ ದಯ ಚಿದ್ದವರ್ಸತ್ತ ಅಷ್ಟೇ ಚಿಲ್ತಿ ದೃಷ್ಟಿ ಚಿಕ್ಕಿಸತ್ತ ತಜ್ಜಿರುವತ್ತ ತಂಗ ಕಳ್ತ ಬಿತರ್ ರಬ್ಬಿಲೆ ಕೂಡಲೇ ತಮ್ಮಡಿ ಬಾಗಿಲು ಕಟ್ಟತ್ತ ಅವತ್ತ ಅವತ್ತ ಉಗ್ಯ ಹೋಗಿ ಹೋಚುಕ ಮಳೆ ತಾನೆ ತಕ್ಕ ಪಳೆಯ ತೋರಿಸ್ತ ನಮ್ಮ ಯೋಚುಕ ಪೊಳೆ ಶಕ್ತಿ ಅಮ್ಕನ ಏಪುರ ಅತ್ತ ವ್ಯವಸ್ಥಿತಲ್ಲ ಅಂತ ವ್ಯವಸ್ಥಿತ ಅಪೂಪಂ ಚಕ್ರಾಪೂಪಂ ಅನೇ ಗೂಢಂ ತಕ್ ಮುಸ್ತ ಪುಳಿಯೋಗರ್ ಮುಖ್ಯ ಮನೇಲಿ ಚಿಂತಮಾತೆ ಪುಳಿಯೋಗರ್ ಭಾರೀ ತಕ್ ನಿತ್ಯ ಪುಳಿಯೋಗರ್ ತುಮ್ ತಂಗಿ ಅಲ್ಲ ದಯಾಂ ಬಾತಾನೆ ಪುಳಿಯೋಗರ್ ತುಮ್ ಕತ್ತ ಚೀಚಿ ನವನಿತ್ತ ಪಲ್ ಪಲ್ಲ ನವನಿದ್ದವ್ರಕ ಬಾಗಿಲ್ ಕಡ್ತಾನೆ 3:30 ಗಂಟೆ ಬಾಗಿಲ್ ಕಡ್ತಾನೆ ಬಿತ್ತರು ಚನ ಸೀದಾ ಬಟ್ಟಾನ ಮಾತೆರ್ನವನು ಪೂರಾನ್ ನಿಕ್ಕರ್ಮ್ಕೊಂಡು ಚಾರು ಬಟ್ಟ ನೀವುಕ
ಬಂಗಾರ ಬಾಯಸ್ ಬಳಕೆ ಬಗ್ಲಾದಕ್ಕು ಕೋಣೈತ ಕಪ್ಪಡು ನಾ ತಂಡಿಂಗಡ ಬಾ ಸುಲ್ಲೋಚನ ಖಾಲಿಚಿ ವೇದಾಂತ ಮಂತ್ರ ಮಂತ ಚಾರ್ ಜನ ನೀವು ಕೈತ ಮಳೆ ಎತ್ಲೆ ಕೊಣೆ ಅಪ್ಪಳು ಜೊತ್ತಾಗೆಲ್ಲ ಕಸಲೆ ತಗೆಲೆ ಎಂದಲ್ಲೆ ತೆಂದಲ್ಲೆ ಕೊಣೆ ಲಾಗ್ಲೆ ರೀ ಮತ್ತೆ ತೆ ಟೈಮ್ ಮರ್ಬಾಗಿಲ್ಲ ಪಂಜಾವ್ಕ ಪೂಜಾವ್ಕ ಸಡಿತೀನಿ ತಂತ ಮಕ್ಷಿ ಬಿಟ್ಟುಕೋನೋ ಮುಂದೆ ಚಾರಿಸ್ತತೆ ಒಟ್ಟು ಮಗಿ ತನಿ ಎತ್ತನ ಬಿಗಾತು ಕಾನು ದುರ್ಕ ಒಲ್ಲು ಬಿಗಾತು ಏಕ ಕಂಚಿನ ಚೂರಿ ಬರಿ ತೆಕಸಿ ಮಳೆ ರೀ ಬೈಲನ್ ಬೀಗ ನೀನ ಬಿತ್ತವೈಲನ್ ಕಷ್ಟಿ ಟೆಕ್ ತಿಕಸಿಲ್ಲ ಮಾಂದ್ರ ಕಳ್ತು ಕಾಡು ಬಿತ್ತವೈಲನ್ ಕಡ್ಚ ತಚ್ಚಿ ಕಾಡು ಕಟ್ಟು ಪುಡು ಜೈ ವಿಜಯ ಲತ್ತಂ ಲಾವ್ಕ ಬಾಯ್ರಿ ಜೈ ವಿಜಯ ಸೊಪಳೆ ತಂಕ ಅತ್ತಂ ಲಾವ್ಕ ತನ್ನಿ ಕಡ್ತು ತೊಮ್ಮಡು ಅಮ್ಮಿನಿ ಅನ್ನ ಕಲ್ಲಿ ಸುತ್ತ ಬಾಗಿ ಲೋಪನ್ ಕೊಚ್ಚು ಪುಡು ಕ್ಲಾಪ್ ಮಾರ್ಕ ಫ್ರಾನ್ಸ್ ಒಳ್ತಾನೆ ಇದೆ ಮನೆ ಬಿತ್ತರಿ ರತ್ತಿ ಬ್ರಹ್ಮ ಅಂತ ಗೆಲ್ ಸಕ್ಕಡಿ ದೇವತ್ ಪೂಜೆ ಎತ್ತ ದೇವ ಕಮ್ಮಿ ಒತ್ತರಿ ತನ್ನ ಮನುಷ್ಯ ಮಧ್ಯೆ ಏನಾಯ್ತು ತನ್ನ ತನ್ನ ತಂಬಿಯ ಉದ್ದಾದೊಂದು ಪೂಜೆ ಪೂರೈ ಸಾಮಗ್ರಿ ಬಿತ್ತರ್ ತಯಾರಿಸ್ತ ತಕ್ಕ ನಿದಾಯ್ ತಪ್ಪಳೆ ಪವಡಿ ಸೋ ಪರಮಾತ್ಮ ಶ್ರೀ ವೆಂಕಟೇಶ ನಿದಾಯ್ತರಿ ತೈ ಪೂರ ತಂಗ ಬ್ರಹ್ಮ ಅಲ್ಲೇ ನಿತಗೆಲೆ ದೇವತೆಯಲ್ಲೆ ಎದ್ದು ಸ್ವಲ್ಪ ಅಲ್ಲೇ ಪೂಜೆ ತನ್ನ ಗೊರ್ಚು ತಕ್ಕ ಬ್ರಹ್ಮ ಬ್ರಹ್ಮಾರಾಧನ ತೀರ್ಥ ಮುಂಚೆ ಫಲ್ಪಲ್ಲೆ ಸುಪ್ರಭಾತ ಕೋಣಕ್ಕೆ ತಂಗ ದೀತ ಹೂಡಿಕೆ ಚಿಚಿಲ್ ಮಳೆ ಬೈಲ್ಮನ್ ಚಾರ್ ರಬ್ಬೋನು ಸುರೇಖ್ ದೇವನ್ ಬೈಲ್ಮನ್ ಚಿಪ್ಪುಳಕ್ ತೈ ಮಕ್ಕ ತನ್ನ ಸುಮ್ಕಲ್ಲಿ ತವಳಿ ಮಕ್ಕ ಸಂಗಿಲ್ಲ ಆ ಇದರ್ ಕಡಾರು ಹನಿ ಕಲ್ಲಿ ಸುತ್ತಾಕ್ ಬಾಗಿಲ್ಲ ಕಾಯಿನ ದವೆ ಎಪ್ಪುಡುವೆ ಎಕ್ ಜನ್ನುವೆ ಎಕ್ ತುಳ್ಸಿ ಯಾರೋ ನೀ ಕೈನ ತೆಮನಲ್ಲೋ ಮತ್ತೆ ಮೂಳಂಗನ್ ಸುರೇ ಮೂಳಂ ಪುಳಕ ತೋ ಚರಣ ಅರ್ಧ ಕುಂದಕ್ಕ ಬೈರ್ ಪುಳಕ ತಕ್ಕ ಸೀದ ತಂಡ ಪುಳಕ ಚೆನ್ನ ದೇವ ತೈಂದ ಕುಂಚಾಲ್ ತಂಡ ಪುಳಕ ಮಗಿ ತನ್ನ ಮತ್ತೆ ಬ್ರಹ್ಮ ತೀರ್ಥ ಮತ್ತೆ ಮರ್ಲೆ ಮಗಿ ಇರುವಲ್ಲೆಲ್ಲ ಮಾರ್ಚೆ ತೆದ್ ನೈಲೆ ಮಾನ್ ಮೇಲ್ತತೆ ಬ್ರಹ್ಮ ತಿಕ್ಕ ಅತ್ತ ಚೀರ್ಸಲ್ಲ ಕತ್ತನೆ ಚಡುಣ್ಣ ನಮ್ ಗೊತ್ತೂನ ನಮ್ಗೆ ಗೊತ್ತು ನಾನು ದೇವಾಂಶ ಕಡೆ ತೈ ಪ್ರತ್ಯಕ್ಷ ದೇವಸ್ಥ ತಕ್ಷಿಸ್ತನ ತೋಸಂತ ಕಿ ದಿವ್ಯದ ಗಂಧಲೇಪನದ ಸುವಾಸನೆಯಿಂದಲೇ ಉಳಿದ ಎಲ್ಲ ಜನರು ನಿರ್ಮಲ ಚಿತ್ತವನ್ನು ಪಡೆಯುತ್ತಾರೆ ತೆಕ್ಕಲ್ಕಿತ್ತು ಮಗ್ಗಿರಿ ಹರಿ ಶ್ರೀಹರಿಯು ಅವರ ಹೃದಯದಲ್ಲಿ ಸಾತ್ವಿಕ ರೂಪದಿಂದ ಪ್ರಕಟನಾಗುತ್ತಾನೆ ಹಂಗೆ ತಂಗೆಲೆ ತೊಕ್ಕಲ್ಕಿ ತದ್ನ ಉಳಿದ ಸಾತ್ವಿಕ ಪ್ರಜೆಗಳಿಂದ ಈ ಭೂಮಿಯು ನಿಬಿಡವಾಗುತ್ತದೆ ದಲ್ಲರಿ ಪರೀಕ್ಷಿತ ಬುದ್ಧ ಮತ್ತು ಕಲ್ಕಿ ಈ ಎರಡನ್ನು ಪುರಾಣಗಳೆಂದು ಹೇಳಲಾಗುವುದಿಲ್ಲ ಕೈ ಯಾಕೆಂದರೆ ಇವುಗಳು ಇವೆರಡೂ ಭವಿಷ್ಯದಲ್ಲಿ ಘಟಿಸುವಂಥವು ಪರೀಕ್ಷಿತ ಸಂತನ ಬುದ್ಧ ಅವತಾರನ್ನು ಕಲ್ಕಿ ಅವತಾರ ಜಾಯಿನಿ ಮನು ಏ ಭವಿಷ್ಯ ದಾವುಚೆ ಬುದ್ಧ ಅವತಾರ ದಾವಂಗಲ್ಲೋ ಕಲ್ಕಿ ಅವತಾರ ತಾಮ ಕುಪ್ಪಳ ಜಮಾಳ್ನ ಮನೆ ಅಕುವೇಳಸ್ ತನ ಐಶ್ವರ್ಯ ದೇವತೆಯಾದ ಶ್ರೀಕೃಷ್ಣನು ಕೈ ತಾಯಿ ಭೂಯಿಂತ ಶಿಲ್ಕೈ ತೆದ್ನ ತಾಯಿ ಕಲಿ ಪ್ರವೇಶ ನಾಶಿಲೋ ಜಲ್ಲರಿ ಅತ್ತ ಕಲಿಕಾಲ ಪ್ರಭಾವನ ಜೀವನ ಪಾಪಕಾರಿ ಅಂತ ಸಂತೋಷ ಪೌತ ಕೊಡಂಕೆ ವೈಟ್ದಲ್ಲೇ ಸಂತೋಷ ಪೌತ ವೈ ವೈ ಬಿಡು ವೈ ಅಚ್ಚು ಬಿಚ್ಚೇವೆ ಅದು ಕೊಣಗೆ ಕಸಲಿಂದಲ್ಲೇ ಬಿಡು ವೈ ತಲ್ವ ತಕ್ಕ ಅಚ್ಚಕಿ ಅಯ್ಯೋ ಮುಡ್ಚೆ ಇಲ್ಲ ಕೂಜಿ ಮತ್ತೆ ನೀನು ಮಳೆಯಲ್ಲಿ ಕೂಚಿ ತಕ್ಕದ ಇಲ್ಲ ಮೊನ್ನೆ ತಶ್ಯ ಸೂಚ ಯಾಕೆ ಈ ಕಲಿಯ ಪ್ರಭಾವದ ಜನರು ಪಾಪ ಕಾರ್ಯಗಳಲ್ಲಿ ಸಂತೋಷ ಪಡುತ್ತೆ ಅದಲ್ಲದೆ ಪರರ ಕಷ್ಟ ದುಃಖ ಕಂಡು ಆನಂದಿಸುತ್ತಾರೆ ಯಾಕೆ ಆನಂದ ಪೌಚೆ ಮಕ್ಕಿ ನಿಮ್ಮನು ತಕ್ಕ ಇಲ್ಲ ಮೊನ್ನೆ ತಶ್ಯ ಆನಂದ ಪೌಚೆ ನೀನು ಕಟ್ಟುಕೊಂಡ ಕೈ ಲೆಕ್ಕ ಸರಿ ಸಾಯ್ಕೂರು ಜತ್ಕಿ ಪುಳೋದ್ಕಿ ಕೇರ್ನ ಬೀಸಿದ್ರು ದೇವದೇ ಮಕ್ಕಿ ನೀ ತಕ್ಕ ಇಲ್ಲ ಏಮೆ ಕಲಿಯುಗ ಲಕ್ಷ್ಯ ಅಂತ ಹೆಂಗೆ ಅನೇ ಕೆತ್ನ ಸಪ್ತರಿಷಿಚೆ ಗ್ರಹಕೂಟವು ಮಘಾ ನಕ್ಷತ್ರ ಮೂಲಕ ಸಂಚಾರ ಕರ್ತನ ಕಲಿಯುಗ ಪ್ರಾರಂಭದತ್ತ ಮಂಟ ಅನಿ ಸೂರ್ಯ ಚಂದ್ರ ಬೃಹಸ್ಪತಿ ಕರ್ಕಾಟಕ ರಾಶಿರಿ ಪುಡ್ಸುನು ಚಾಂದ್ರಮಾಸ ಪುಚ್ಚ ಸಮಾವೇಶಗೊಂಡಾಗ ಆ ರಾಶಿಯಲ್ಲಿ ಬಂದಾಗ ಮನರೆ ಪುಚ್ಚ ರಾಶಿ ತಚ್ಚಿತ ಪುಚ್ಚ ನಕ್ಷತ್ರ ರಾಶಿ ರೈಲಿ ಆ ಕ್ಷಣಕ್ಕೆ ಕೃತಯುಗವು ಸತ್ಯಯುಗವು ಪುನಃ ಪ್ರಾರಂಭವಾಗುತ್ತದೆ ಮಂಟ ಮಳೆ ತಿತ್ತು ತಾಯಿ ಗೃಹ ಅಚಲಂತ ಚಸ್ಮಂತ ಸಂತ ಪರೀಕ್ಷಿತ ತುಗ್ಗಲ್ ಜಲ್ಮ ಅಂದಕ್ಕೂ ನಂದರಾಜ ಲಾಳ್ಬೇಕು ತಾಯಿ 1115 ವರ್ಷತ್ ಕಳುವನ್ಗೆಲ್ಲ ಮಂಟ ಇಕ್ಕ ವರ್ಷ ಅಲ್ಲ ಮುಂತಕ್ಕ ಸಂತ ಅನಿ ಧರ್ಮ ಚಾರು ಪಾಯ ಧರ್ಮ ಒಳ್ಳೆ ವೃಷ ಮುಂಚೆ ತಜ್ ಪ್ರಾಯ ಮಳೆ ಸತ್ಯ ದಯ ತಪ ದಾನ ಮಂಟ ಅಧರ್ಮ ಚಾರು ಪಾಯ ಕಸಲೆ ಅಧರ್ಮ ಅಸತ್ಯ ಹಿಂಸಾ ಅಸಂತೋಷ ಕಲಹ ಮಳೆ ಕಲ ಕಲಿಯುಗ ಮಳೆ ರೀ ಕಲಹ ಪ್ರಿಯ ಮುಣ ಲಡಾಯ್ ಮಳೆ ಪ್ರೀತಿ ಆಮೇಲೆ ಲಡಾಯ್ ಕೊಳೆ ಕರ್ನಿದಲ್ಲ ರೀ ಕೊನೆಯಲ್ಲಿ ಲಡಾಯ್ ಎಂದಲ್ಲೇ ಭಾವರು ಸುಪ್ತರ ಬಂದ ಕಂಪ್ಲೀಟ್ ಸಾವುತ್ತಾಯ್ ಐಕು ಚೆನ್ನೇಸ ಅನ್ಕಿಸಂತ ಸೊಡತ ನೀವ ಚೆನ್ನಾಗಿ ಕೊಳೆ ಆಯ್ತು ಮಾರ್ಗ ಮಾರ್ಗವ್ರು ಮಾರ್ತಾ ನಮಗೆ ದೂರ ಬಂದಲ್ಲಿ ಪುಳೋಚ ಸರ್ ಸೋಣ ನೀವ ಚೆನ್ನಾಗಿ ಅಕ್ಕ ಸೊಡವಾಚಕ್ಕ ಇವತ್ತೇನಂತೆ ಅನ್ನ ಸೋಣೆ ಇವತ್ತೇನ ತಂದುಕೊಂಡ್ ಕಸ ಎಕ್ಸಾಕ್ಟ್ಲಿ ಕಸ ನಿಮ್ಮ ಸಗಲೇ ಜಾವುತ್ತಾರೆ ಪಸ್ಕ ಜಯದರೆ ಕಾಲ ಮಿತ್ರಪ್ಪನ ಪಳಿ ಜನ ವೈ ವೈ ಕಲಿಯುಗ ಲಕ್ಷ ಅಂತ ಹೆಂಗೈ ಸಂತ ತೇ ನಿಮ್ಗೆ ತೋ ಸಂತ ಕಿ
ಆಂತು ಕಸಕ್ಕಡ ಜನಾಲೆ ಎಲ್ಲಾ ರಾಜರವರ ವಂಶಗಳಲ್ಲಿ ವಿವರವಾಗಿ ಹೇಳಿದೆ ಆದರೆ ಈಗ ಎಲ್ಲಾ ರಾಜರು ನಮ್ಮ ಮಂತ್ರ ಬರಲೇ ಕೊನೆಯನ ಆಕೈ ಭೂಮಿ ಸಂತ ಭೂಗೀತ ಮಂಟ ಭೂಮಿ ಗೀತ ಕಸ ಮಳೆ ಭೂಮಿ ಸಂತ ಕಲಿಯುಗ ಅಂತ ರಾಯ್ಪುರ ಆ ಮಮ್ಮಿಗೆ ನಾವು ಮಿಗೆಲ್ ಮುಳ್ಳಡೆ ಕೋರ್ ಕೋರ್ ಮಿಗೆಲ್ ಅಂತ ಪೋಣು ಅಂತಿದ್ದ ತಂಗೆಲೆ ಕೇಳ್ನಾಂಕ ಆಕೈ ನಂದಿದ್ಮೇಲೆ ಉದ್ಭವಿಸುತ್ತಾರೆ ನಲ್ಲಲ್ಲೇ ಲೀನಲಾಗುತ್ತಾರೆ ಅನಿತ್ಯ ಜೀವನ ನಮ್ಮ ಗುಣಸತ್ಕೆ ಭೂಮಾತ ಸಂತ ಅನಿ ಚಂದ್ರವಂಶಾಚ ದೇವಾಪಿ ಏಕೋ ವೈ ವೈ ಶಂತನುಲ್ ಭಾವ ದೇವಾಪಿ ಅನಿ ಸೂರ್ಯವಂಶ ಮರು ರಾಯ್ ये दोन्नी अत्यंत कलापी ग्रामास कलापी ग्राम मले कल्पे कलापी ग्राम रब लेंताने महायोग शक्ति इंद नेले सिद्धा रहे के सूर्य के संगलांताने तगले चंद्रवंश संगतर चंद्रवंश चो देवापी अत कलापी ग्रामास कल्पी मंडा मगिरी कलयुग द अंत्य दले ये इब्बरो पुनः मानव वंश के हिंद हिंतिरुगी शाश्वत मानव धर्म स्थापितर वापस ती वापस देगी अत सूक्ष्म रूपरस्त कल वेद व्यस्तल कल तुच्छन प्रदेश संघ सुकुमरियन मक चार युग धर्म संघ कृत युक्त शिशिले कृत युक्त शिव ऐसी कंच देव अपराध कल तक कच मन संघ सत्ययुग आम कृत युग मैं सत्ययुग सत्ययुग अंत सत्य प्रधान सत्य दय तप दान सत्कृत सत्ययुग अंत एलू सत्वगुण प्रधान हंस मल की जात सूचि मंट मगिरी आनी हंस मे हम स मलरे हम मलरे सुच बारे प्रत्येक हंस हंस मल श्वास मात्र श्वास घेन सुड़ो तीन चस ध्यान तपस्या परमात्मा प्राप्ति प्रतियुग विंगड़काय त्रेता युग अंत चाकु चार वर्ण दल ब्राह्मण क्षत्रिय वैश्य शूद्रम दल राजस गुण प्रधान तंतु यज्ञ यागादीन सद्गति प्राप्ति पुत्र काम यज्ञ यज्ञ युग कृतयुग त्रेता युग कड़ेता द्वापर युग अंत राजसन तमो गुण प्रधान सात्विक गुणन अतृप्ति असत्य हिंसे द्वेष मंट अने कस मंडे ಹೆಚ್ಚಾಗಿ ಸಕ್ಕರ್ಜನಲ್ಲಂತೂ ಇರುತ್ತದೆ ಏಕೆ ಅರ್ಚನೆ ವಂದನೆಯಿಂದ ಪರಮಾತ್ಮನ ಪ್ರಾಪ್ತಿ ಮಗ್ಗಿರಿ ಕಲಿಯುಗ ಅಂಬಿತರ್ ತಮೋ ಪ್ರಧಾನ ಕಲಿಯುಗತ್ ಲೋಭಿ ದುರಾಚಾರಿ ಜನ ನಿರ್ದಯಿ ಕಾದಾಡುವುದು ಮತ್ಸರಿಗಳು ಪಾತಕಿಗಳು ಕೇವಲ ನಾಮ ಸಂಕೀರ್ತನೆಯಿಂದ ಪರಮಾತ್ಮನ ಪ್ರಾಪ್ತಿ ತನಕ ಮೊಣ ಸಂತ ಪರೀಕ್ಷಿತ ಸುಕುಮನಿ ಪರೀಕ್ಷೆ ಸಂತ ಸುಕುಮನಿಗಳೇ ಜಗತ್ ಪ್ರಳಯ ದತ್ತಕೈನು ಕಿಚ್ಚಿ ದೌಚೆ ಪಳೆಯ ಕಿತ್ತ ಪರ್ಫೆಕ್ಟ್ ರೀತಿ ಸಾಯಂತಾನ್ ಸಂಗ್ಲೆ ಅವರು ಸಂಗ್ಲ ಪಳೆಯ ಕಚ್ಚು ಪ್ರಲಯ ಇದಾವಚೆ ಈ ಭೂಮಿ ಇದೊಂದು ಸಕ್ಕಡೆಯೇ ನಾಂದ ಚಂದ್ರಚು ಕಚ್ಚು ದತ್ತ ಕಚ್ಚು ಬ್ಲ್ಯಾಕ್ ಹೋಲ್ ಆಗುತ್ತ ಬ್ಲ್ಯಾಕ್ ಹೋಲ್ ಮಳೆ ಕಸಲೆ ವಿಷ್ಣು ನಾಭಿ ಮಳೆ ಬ್ಲ್ಯಾಕ್ ಹೋಲ್ ವಿಷ್ಣು ನಾಭಿ ಇದು ಸಕ್ಕ ದತ್ತ ಮಂತ ಬ್ರಹ್ಮನ್ ಬಾಯಿ ವಿಚ್ ಮಳೆ ವಿಷ್ಣು ನಾಭಿ ದಕ್ಕನ್ ವಾಪಸ್ ಜಗ ಸೂರ್ ದೌಚೆ ನಾಭಿ ದಕ್ಕನ್ ಬ್ರಹ್ಮ ಇಲೋ ಬ್ರಹ್ಮಾಲ್ ಕಮಲಾ ಫಲ ಅಂದಕ್ಕನ್ ವೈರಿ ಚೌದ ಲೋಕ ಡೆಂಟ ಕಳ್ಳ ಅಚ್ಚಕನ್ ಸೃಷ್ಟಿದಲ್ಲಿ ಸಕ್ಕಡೆ ಸೂರ್ಯ ಚಂದ್ರ ಏತೆ ಸಕ್ಕಡೆ ವಿವಸ್ವ ಮಂತ ಬಳ್ದ ಅಚ್ಚ ಪೂರ ಸತ್ತಿದ ವಾಪಸ್ ತೀ ಸೃಷ್ಟಿ ಬಿತ್ತರುಚಿ ಮಂಡ ಸಂತ ಸುಖಮನಿ ಜಗತ್ ಪ್ರಳಯ ಚಾರ್ ವಿಧ ಜತ್ತರೆ ಸೂರ್ಯ ನೈಮಿತ್ತಿಕ ನೈಮಿತ್ತಿಕ ಮನಸ್ಸು ಏಕ ಅತ್ಯಂತಿಕ ಏಕ ನಿತ್ಯ ಪ್ರಳಯ ಏಕ ಪ್ರಾಕೃತಿಕ ಪ್ರಕೃತಿ ತಂತು ನೈಮಿತ್ತಿಕ ಮಳರಿ ಬ್ರಹ್ಮ ಏಕ ರಾತ್ರಿ ಏಕ ರಾತ್ರಿ नूर मवते कोटि वर्ष ये दिस्थित लोच मे एंटर अरवत्नाकु कोटि वर्ष तेक वे प्रलय दत् मगिरी अत्यंतिक मल रे वैयक्तिक आत्म परमात्म अलीवचे अत्यम आम तुम्हें कुने देवा प्राप्त वापस जल मैन शिवच्चे ती मई एक प्रलय आत्मा प्रलय मगिर संगता नित्य प्रलय मल रे शरीर जीव कणस पड़े जन्म यदन तुम पड़े हेच्चड जन्म आईन तो तगले जीवकण वाड़ा सूर्जत ऐटम संग वाड़ा सूर्जत तगले जीव तत्व मंड जीवकण वाड़ता तोड़े मरता तज्ञन आनी ओडत वापस मस्त वाड़ता तोड़े मरता कड़े अर्ध एज जी मूर्ति चढ़ जता वापस जीव जाव जीवकण उड़ी जता जाऊन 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 एक सकते मरता आगे तो मरन होता कल तसे जाऊन तो संगता जैसे प्राकृतिक मेरे ब्रह्म सहित सृष्टि की मल ब्लैक होल आवच परमात्मे वंदे प्रलय विवरण नैमित्तिक प्रलय ब्रह्मरात्रि एक अणुविनिंद हिड़ू तो संत
ನೈಮಿತ್ತಿಕ ಪ್ರಳಯ ಮಳರಿ ಪ್ರಾಕೃತಿಕ ತುಕ್ ಸಕ್ಕಡ್ಸಂಗ ಬ್ರಹ್ಮಾಲ್ ರಾತಿತಿ ಎಕ್ ಅಣು ಅಂದಕೊಂಡ್ ಬ್ರಹ್ಮಾಲೆ ಇಡೀ ಜೀವನದವರೆಗಿನ ಕಾಲದ ಪರಿಗಣೆಯನ್ನು ಪರಿಗಣನೆ ನಾವು ತುಕ ವಿಸ್ತಾರದ ಸಂಗೀನಸ್ ಏ ಬ್ರಹ್ಮಾಲಿ ಎಕ್ ದಿಸ ಅವಧಿ ಪ್ರಳಯ ಪ್ರಕ್ರಿಯೆ ಸಂತ ಚಾರ ಯುಗ ಏಕ ಹಜಾರ್ ಆವರ್ತನದಲ್ಲಿ ಬ್ರಹ್ಮಾಲಿ ಏಕ್ ದಿಸು ಕೈ ಏಕ್ ದಿಸು ತಿದಿ ಓಡ್ರಾಜ್ ಚೌದ ಮನು ಅಂತಾರ ವೈವ ಕಷ್ಟ ದತ್ತ ಎಕ್ ಎಕ್ ಮನು ಕ 71 ಯುಗ ಮೆಲ್ತಾ ತಿಚ್ಚತ್ತನ ಬ್ರಹ್ಮಾಲಿ ಎಕ್ ದಿಸ ಏಕ ಕಲ್ಪ ಮಂಟ್ ಒಂದು ಕಲ್ಪದವರೆಗೆ ಮಳೆ ಏಕ ಕಲ್ಪ ಮಳೆಯಲ್ಲಿ 432 crores ಇಯರ್ ತಿದಿ ರಾತ್ರಿ 432 crores ಮಂಟನ 864 crores ಮಳೆ ವರ್ಷ ಮಳೆ ಬ್ರಹ್ಮಾಲಿ ಏಕ ದಿಸ ರಾತ್ರಿ ಸಗಲು ದಿಸ ಸಂತ ಆನೆ ಬ್ರಹ್ಮನ ರಾತ್ರಿಯಲ್ಲಿ ಪ್ರಳಯವಾಗಿ ಮೂರು ರೂಪಗಳು ನಾಶವಾಗುತ್ತವೆ ಇದು ನೈಮಿತ್ತಿಕ ಪ್ರಳಯ ಮಂಟ ಏ ಅತ್ತ ಸಂತತ ಕಿ ಅತ್ತ ಶ್ರೀಮನ್ ನಾರಾಯಣನು ಸಮಸ್ತ ಲೋಕಗಳನ್ನು ತನ್ನಲ್ಲಿ ವಿಲೀನವಾಗಿ ಮಾಡಿ ಅನಂತ ಶೇಷನ ಶಯ್ಯ ಮೇಲೆ ಯೋಗ ನಿದ್ರೆಯಲ್ಲಿ ಇರುತ್ತಾನೆ ತದ್ನ ಪೂರ ಬಿತ್ತರ್ ಸತ್ಕರ್ತ ನಾ ಬಿದ್ದು ಅನಿತೋ ಯೋಗ ನಿದ್ರೆ ಅಸ್ತ ತದ್ನ ಬ್ರಹ್ಮ ನಿದ್ದತ ಅಕ್ಕ ನೈಮಿತ್ತಿ ಪ್ರಳಯ ಮಂಟ ಅತ್ಯಂತ ಪ್ರಳಯ ಮಳರಿ ಮೋಕ್ಷ ಪ್ರಾಪ್ತಿ ಜಾವುಚೆ ಮಂಟ ವೈಯುಕ್ತಿಕೆ ಏಕಾತ್ಮನ್ ಪರಮಾತ್ಮ ಪ್ರಾಪ್ತಿ ಕೊಡು ಲೀನ್ ದಾವುಚೆ ತಕ್ಕ ಮಜಿ ರೋಪಸ್ತ ಪುನರ್ಪಿ ಜನನ ಪುನರ್ಪಿ ಮರಣಂನ ಯಾ ಆತ್ಮ ಶುದ್ಧ ಜಾನು ದಾವಂ ಬಿತ್ತರ್ ಶುದ್ಧ ದಲ್ಚುತಾಗ ತಂತ ಮಲ್ತತೆ ವೈವೆ ತಚಿ ಸಂತ ಆತ್ಮವು ಪರಮಾತ್ಮನಲ್ಲಿ ಲೀನವಾಗುವುದು ಜೀವವು ಅಜ್ಞಾನದ ಮಾಯೆಯಿಂದ ಹೊರಬಂದು ಪರಮಾತ್ಮ ತತ್ವವನ್ನು ಅರಿತಾಗ ತಕ್ಕದ್ನ ಅಜ್ಞಾನ ಅಂದ್ಕೊಂಡು ಬಾಯಿರ್ಪೋನು ಪರಮಾತ್ಮನ ತತ್ವ ಕೇಳ್ತಕ್ಕೆ ಚೀ ಸಕ್ಕಡ ಮಾಯ ಮೋನು ಕೇಳ್ತಕ್ಕೆ ಜನನ್ ಮರಣ ಚಕ್ರ ಅಂದಕೋನು ಬಾಯಿರ್ಪೋಡು ಚೇಂಜ್ ಆಗ್ನಿ ತ್ಯಾ ಸಮಗುನ್ ಜೀವನು ಅನಿಯ ಜನನ್ ಮರಣ ಏನಂತ ಚಿಕ್ಕ ಸಕ್ಕರ್ಕ ಪರಮಾತ್ಮಕ ಪ್ರಾಪ್ತ ಕೊರ್ಗೆ ಚಪೋಳೋಕ ಮುಳ್ಳೆತ್ತ ಅನಿ ತ್ಯ ಚಕ್ರ ಅಂದಕೊಂಡು ಬಾಯಿರ್ ಪಡ್ತಾ ತಗೆ ಅತ್ಯಂತಿಕ ಮಳರಿ ಒಂದು ಜೀವಿಯ ಆತ್ಮದ ಭೌತಿಕ ಅಸ್ತಿತ್ವದ ಪ್ರಳಯ ವಾಪಸ್ ಭೂಂಚಿರದಲ್ ಮಾಯಾನ ಮಗ್ಗಿ ಸಂತ ಅತ್ತ ನಿತ್ಯ ಪ್ರಳಯ ಮಳರಿ ಶರೀರ ಅಂತ ಆಟಮ್ಸ್ ಅಸಜು ಪ್ರತ್ಯೇಕ ಆಟಮ್ಸ್ ಅನ್ನದಲ್ಲ ಸಕ್ಕರೆ ಭೂಮಿ ರಪ್ಪ ನಲೋ ನಿಲೋ ನಬ ತಜ್ಜನ್ದಲ್ಲ ಆಟಮ್ಸ್ ನಾಶ ಎಲ್ಲ ಜೀವಿಗಳ ಮೈಯಲ್ಲಿರುವ ಜೀವಕಣಗಳು ಪ್ರತಿ ಕ್ಷಣಕ್ಕೂ ನಾಶವಾಗುತ್ತಾ ಇರುತ್ತದೆ ಅಂದರೆ ಚರಾಚರ ಜಗತ್ತು ಸೃಷ್ಟಿಯಾದಂದಿನಿಂದ ಸೃಷ್ಟಿ ಜಾಯಿತ ದಾರ್ನು ನಾಶದ ದಿಕ್ಕಿಗೆ ವೇಗ ಜನ್ಮ ಯಾದ್ದು ನಮಗೆ ಮರಣ ದಿಕ್ಕಂಗತ್ತೂ ಸುಚೆ ಹಂಗೆ ಜೀವನ ಮಳೆ ಮರಣ ದಿಕ್ಕಂಗತ್ತೂ ಸುಚೆ ಲೈಫ್ ಅಂತ ಲಿಕ್ಕಿ ದೀಸು ಉಳಿದತ್ತೋ ಉಚ್ಚೋ ಕಸಲಿ ವಾಡ್ತೀನಿ ತಸಂತ ಈ ನಾಶದ ದಿಕ್ಕಿಗೆ ವೇಗವಾಗಿ ಸತತವಾಗಿ ಹೋಗುತ್ತಿರುತ್ತದೆ ದಲ್ಲರಿ ಬರೇ ಕಣ್ಣಿಗೆ ಕಾಣುವುದಿಲ್ಲ ಕೈ ಪಳೈತನ್ ಕಳ್ಳನ ತಿಳಿಯುವುದೂ ಇಲ್ಲ ಪರೀಕ್ಷಿತ ಯಾವ ರೀತಿಯಲ್ಲಿ ಆಕಾಶದಲ್ಲಿ ಚಲಿಸುವ ಗ್ರಹಗಳು ಸೂರ್ಯಚಂದ್ರರ ಚಲನೆ ಪ್ರತಿ ಕ್ಷಣಕ್ಕೂ ತಿಳಿಯಲಾಗದು ಅಶೀಚಿ ಸ್ವಲ್ಪ ವೇಳ ಅನ್ಬಿಡಲಿ ಹಂಗ ಸರ್ ಸ್ವಲ್ಪ ವೇಳ ಅನ್ಬಿಡ ಅಶಿ ಗಿರಿ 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 ಹೊಚ್ಚಿದಿಸ್ತವೆ ಅಮ್ಕ ನಾ ಚಿಕ್ಕ ಸ್ಪೀಡ್ ಅಷ್ಟೆ ತಜ್ಗತಿ ಸಂತ ಕಂಚಿ ರೀತಿ ಆಕಾಶ ಚಲಿಸುತ್ತಿ ಗ್ರಹ ಸೂರ್ಯಾಲ್ ಚಲನೆ ಪ್ರತಿ ಕ್ಷಣಕ್ಕೆ ಚಮ್ ಕೇಳ್ನಾಕಿ ಕಾಲಾಂತರ ಮಾಂತ್ರ ಕಳ್ತಕ್ಕೆ ಸಕಣ ಹಂಗೆ ಶಿಲ್ದನ್ ಪರ ಹಂಗ ಸಂಜೆ ಹೆಂಗಲ್ ಮುಂದೆ ಕಳ್ತೀವಿ ತೇಜಿ ರೀತಿರಿ ಪ್ರತಿ ಕ್ಷಣ ದೇಹ ನಾಶ ಅಧಿಕ್ಕಾಕ ಒಚ್ಚೆ ತಿಳಿಯಲಾಗದು ಕಾಲಾಂತರದಲ್ಲಿ ತಿಳಿಯುತ್ತದೆ ಮಳೆ ಅತ್ತಮ್ಮ ಕಾತು ಪಳೆಯಲೆ ಹನಿ ದೋನ್ ವರ್ಷ ಅನ್ಕಿ ಎಕ್ ವರ್ಷ ಅನ್ಕಿ ಸ ಮಹಿನೆ ಅನ್ಕೆ ಪಳೆಯಲೆ ಮಿಗಲ್ ಚೇಂಜ್ ಕೊಲ್ಚೆ ಹಂಗ ಫಸಲ್ ಕಡೆ ಪಳೆಯಲೆ ಚೇಂಜ್ ಅಂತ ಕಲಿತ ನಾ ತುಂಬಲ್ ರೋ ಮೆಗೆಲ್ರು ಜತೋಸ ಕಂಟಿನ್ಯೂಸ್ ಜನ ನಾಯಕ್ ತಕೊಂಡು ಮಾರ್ತಾಯ್ ನಮ್ಗೆ ಗೊತ್ತಸ್ಸ ನಾ ಕೈ ಸಂತ ಅತ್ತ ಇದಕ್ಕೆ ನಿತ್ಯ ಪ್ರಳಯ ಲಾಸ್ಟ್ ಸಂತ ಅತ್ತ ಪ್ರಾಕೃತಿಕ ಪ್ರಳಯ ಮಳೆ ಸುಗಲೇ ಬ್ರಹ್ಮಾಂಡ ತಸಂತಕ ಸಮಳರಿ ಬ್ರಹ್ಮಾಂಡ ಸಹಿತ ಎಲ್ಲವೂ ಪರಮಾತ್ಮನ ನಾಭಿಯಲ್ಲಿ ಲೀನವಾಗುವುದು ಬ್ಲ್ಯಾಕ್ ಹೋಲ್ ಅವಚ್ಚು ಪೂರ ಬ್ಲ್ಯಾಕ್ ಹೋಲ್ ಮನಸ ಆಕಾಶ ತಸಂತ ಬ್ರಹ್ಮನ ಜೀವಿತ ಕಾಲವು 100 ವರ್ಷ 50-50 ಪರಾರ್ಧ ಕೈ ತಂತು 10-50 ವರ್ಷದಲ್ಲ ತಗೆಲೆ ದೊನ್ನಿ ಪರಾರ್ಧಾಚೆ ಮೊದಲನೇ ದಿನದ ತಗೆಲೆ ಸತ್ತ ಮನ್ವಂತರ ಚೌದ್ ಮನ್ವಂತರ ಚೌಕ ಸತ್ತ ಮನ್ವಂತರಾಚೆ 28 ಯುಗ ಸಮನೋಯುಗೆ 28 ಉಭೇ ವಿಟೆ ಬರಿ ಮಳಕ್ಕೆ ಕೊಚ್ಚಲ್ತಿ ಯುಗ 28 28 ಯುಗ ಅಸಮ್ಯತ್ ಮನ ಸಂತ 5110 28 ಯುಗ ಅಂತಲೆ ಕಲಿಯುಗಾಚೆ 5110 ವರ್ಷಗಳು 11 ವರ್ಷ 110 ವರ್ಷಗಳು ಸಂದು ಹೋಗಿವೆ ವೈವೆ ಎರಡು ಪರಾರ್ಧಗಳು ಪೂರ್ಣವಾದಾಗ ಬ್ರಹ್ಮನ 100 ವರ್ಷಗಳು ಸಂದಾಗ ಸೃಷ್ಟಿಯ ಧಾತುಗಳು ನಾಶವಾಗುತ್ತವೆ
ಮಧ್ಯ ಸೃಷ್ಟಿ ಕಸಲೇವರ್ಣ ಚಂದ್ರನ ಸೂರ್ಯನ ವಾರಿನ ಕಸಲೇನ ತ್ಯಾಂಕಿ ಜಾವಚೆ ಆ ಸೃಷ್ಟಿಯ ಮೂಲ ಧಾತುಗಳಿಂದ ಸಂಯೋಜಿತವಾಗಿರುವ ಈ ಬ್ರಹ್ಮಾಂಡವು ಪೂರ್ಣ ವಿನಾಶವನ್ನು ಎದುರಿಸುತ್ತದೆ ಅತ್ತಡ್ಡಿ ಪ್ರಕೃತಿಕ ಸಂತ ಹಂತ ಹಂತ ನಾಯ್ಕ ಮಂಡ ಸಗಲೇ ಜಗತ್ತಿ ಜಗತ್ ಮನ ಭೂಮಿ ನೈ ಪೂರ ಗ್ರಹ ಸೂರ್ಯ ಪೂರ ನಾಂದಿ ಕದ್ನ ಮನ ಸಂತ ಅತ್ತ ಸೃಷ್ಟಿ ಸೃಷ್ಟಿಯ ಮೂಲ ಧಾತುಗಳಿಂದ ಸಂಯೋಜಿತವಾದ ಇಡೀ ಬ್ರಹ್ಮಾಂಡವು ಪೂರ್ಣ ವಿನಾಶವನ್ನು ಎದುರಿಸುತ್ತದೆ ಇದರ ಈ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ಸ್ಟೇಜ್ ಬೈ ಸ್ಟೇಜ್ ಸಲ್ತಾಕೆ ಸ್ಟೆಪ್ ಬೈ ಸ್ಟೆಪ್ ಕಚ್ಚಿ ಅತ್ತ ಪ್ರಳಯಾಚೆ ಸುರೇಚ್ ಹಂತಗಳ ಪ್ರಕ್ರಿಯೆ ತುಕು ವಿವರಗಳ ಸಂತ ಆಯ್ಕ ಮಂಟ ಸುರೇಖ ಸದತ್ತ ಮಳರಿ ತನ್ನ ಸಂಗೀಲ ಸಮಯಕರೆ ಕಾಂದೇವ್ ಮೊದಲನೇ ಹಂತ ಪ್ರಳಯ ಸಮೀಪ ಲಗ್ಗೆತ್ತನ ಮೊತ್ತ ಮೊದಲು 100 ವರ್ಷ ಪರಿಸ್ಥಿತಿ ಎತ್ತ ಸಮುದ್ರದಿಂದ ಹಿಡಿದು ಭೂಮಿಯ ಮೇಲಿನ ಎಲ್ಲಾ ನೀರನ್ನು ಹೇರಿಕೊಳ್ಳುತ್ತಾನೆ ಮನೆ ಭೂಮಿ ಚಿಕ್ಕಲ ದಿವತ್ತ ಸೂರ್ಯಾಲ ಚಿಕ್ಕೆ ಕಡೆ ಕಡದಲ್ಲ ರೀ ಆಮೇವಂತನ ಏಂಚು ಚೌಕಾಮ್ಕ ಬೈ ಬೈ ಫಸ್ಟ್ ಇಸ್ ದ ಮರ್ಕರಿ ದೆನ್ ದರ್ ಇಸ್ ವೀನಸ್ ಅರ್ಥ್ ಅಂಡ್ ಮಾರ್ಸ್ ತಸೀಯ ಸುಕಾಮಿ ಚಿಕ್ಕಿ ಎಕ್ಕಡೆ ಕಡದಲ್ಲ ಅಂಪವೇ ದರ್ಸಲ್ಲ ಆಮೇವಂತನ ಕಶ್ಯಗೂಂತ ಪಳೆ ಸ್ಪೀಡ್ ಸಂತ ಎರಡನೇ ಹಂತದಲ್ಲಿ ವಿನಾಶಕಾರಿ ಸೂರ್ಯ ಸಮುದ್ರ ಅದಕ್ಕೂ ಹಿಡಿದು ಭೂಂಚು ಮೈಲಿ ಸರ್ವೇ ಉದ್ದ ಆ ಟೊಂಗಾಲನ್ನು ಪ್ರತಿಯಾಗಿ ಮಳೆ ಬೀಳಿಸುವುದಿಲ್ಲ ಪಾಸುಪಣ ಪಾಸುಪಣ ತಿನ್ನಿ ಹಂತಾತು ಅನಂತರ ಪಾತಾಳದಲ್ಲಿ ಇರುವ ಸಂಕರ್ಷಣ ಮುಖದಿಂದ ಮಳೆ ಜ್ವಾಲಾಮುಖಿ ಪಾತಾಳ ಸೂಚಿ ಜ್ವಾಲಾಮುಖಿಯು ಪ್ರಳಯಾಗ್ನಿ ಹೊರಹೊಮ್ಮುತ್ತದೆ ಒಲ್ಕೆನೋ ಬಾಯಿರತ್ತು ಬೋಯಿತು ಜ್ವಾಲಾಮುಖಿ ಬಂದು ಪ್ರಚಂಡ ವೇಗದಿಂದ ಇಡೀ ವಿಶ್ವವನ್ನು ಆವರಿಸಿ ಬ್ರಹ್ಮಾಂಡ ಸಗಲೇ ಕಸ್ಸಲ್ಲಿ ಕೀಟ್ಬಿಟ್ಟು ಬರಲಂದಲ್ಲ ಪೂರೈ ನಾಶಕರು ನಿರ್ಜೀವಗೊಳಿಸುತ್ತದೆ ಆಗ ಆ ಬ್ರಹ್ಮಾಂಡವು ಉರಿಯುತ್ತಿರುವ ಬೆರಣಿಯ ಉಂಡೆಯಂತೆ ಕಾಣುತ್ತದೆ ಜಳ್ತ ಸಗಲೇ ಭೂಯಿ ಬೆರಣಿಯ ಉಂಡೆ ಮೇಲೆ ಶೇಣ ಸಮುದ್ರಸೋ ದಿಸ್ತ ಜಳ್ತಸ್ತ ಪ್ರಾಣಿ ಸಕ್ಕಡ ಮೇಲೆ ಬಿತ್ತನೆ ತಂತು ಪುಸ್ತಕಡ ಏನ ಖನಿಜ ಉತ್ಕಾರು ತೇಮ ಏಮೈ ಒಟು ಮೇಲ್ನು ಪುಸ್ತಕ ಸಮೂಳಾಸ ಸಕ್ಕಡ ಮೇಲೆ ಜಲ್ತ ಚರ್ರಿ ಹಂತಾತು ಅನಂತರ ಪ್ರಚಂಡ ವಾಯು ಏವನು ಜೋಳು ತೈ ಗೊಬ್ಬರಿಸಂಗ ಹಂಗೂತತೆ ತದ್ನ ಪ್ರಚಂಡ ವಾಯು 100 ವರ್ಷಗಳಿಗೆ ಏವನು ಹೆಚ್ಚು ಕಾಲ ಬೀಸ ತಜಪಸ್ಥಡ ಏವನು ವಾರೆ ಪೂರ್ಣ ಆಕಾಶದ ಧೂಳಿಯಿಂದ ಆವರಿಸಿ ಹೊಗೆ ತುಂಬಿಕೊಳ್ಳುತ್ತದೆ ಮಳೆ ಭೂಯನ್ನು ಪುರ ಜಲ್ತನ ಗ್ರಹ ತಗ್ಗೆ ದೂರು ಬರ್ತಾ ಸಕ್ಕಡ ಕಡೆಯೇ ಐದನೇ ಅಂತರ ಹಂತದಲ್ಲಿ ನಾನಾ ವರ್ಣದ ಮೇಘಗಳು ಹಿಂಡು ಹಿಂಡಾಗಿ ದಟ್ಟಿಸಿ ಪಾವಸುಚ ವ್ಯಾಪಿಸಿ ಭಯಂಕರ ಸಿಡಿಲು ಮೊಳಗುತ್ತಾ 100 ವರ್ಷಗಳ ಕಾಲ ರಭಸವಾಗಿ ಧಾರಾಕಾರವಾಗಿ ಮಳೆ ಸುರಿಯುತ್ತದೆ 100 ವರ್ಷ ಅನಿ ಈ ಇಡೀ ವಿಶ್ವವೇ ಆ ಸಾಗರದಲ್ಲಿ ಮುಳುಗಿ ಮೆಲ್ಟಸ ಅನ್ನುವತ್ತ ಪುರಾಯ್ ಭೂಯನಿಸ ಕಡೆ ಜಲ್ಟಿ ಮೆಲ್ಟಸಲ್ತ ಪುರ ತಿಂಬು
ಮತ್ತೆಂತಂತ ಮೆಳ್ಳಿಕೆ ಇಡೀ ವಿಶ್ವವೇ ಒಂದು ಸಾಗರದಂತ ಆಗುತ್ತದೆ. ಬೆಂಕಿಯಿಂದ ಸುಟ್ಟು ಭಸ್ಮವಾದ ಈ ಭೂಮಿಯು ಆ ಪ್ರಳಯ ಜಲದಲ್ಲಿ ಕರಗಿ ಹೋಗುತ್ತದೆ. ಭೂಮಿ ಮೆಲ್ಟ್ ಅತ್ತಂತ ಅತ್ತ ಸಂಚಿ ಅಂತ. ಆಗ ಭೂಮಿಯ ಗಂಧವನ್ನು ನೀರು ಭೂಮಿ ಮೆಲ್ಟದಲ್ಲಿ ನಿಮಗೆ ಭೂಮಿ ಕಚ್ಚಿ ಗುಣಗಂಧ ಉತ್ಕಂಗೆಲ್ಲ ಉದ್ದಾಸ ಕಡೆ ಪೂರ್ಣದ ಅವನು ಉತ್ಕಂಕರದಲ್ಲಿ ಭೂಮಿ ತಜ್ಜು ಮಗ್ಗಿರುತ್ತೆ ಉದ್ದಾಕ ಹಣೆ ಕೊಣೆ ತನ್ನ ರುಚಿಯನ್ನು ಕರೆದುಕೊಂಡು ಅಗ್ನಿಮಿತರು ತೇಜಸ್ ಅಮಿತರು ಅಟ್ಟ ಮಗಿರ್ತೆ ಉದ್ದಾಚಲ ಅಟ್ಟ ಅಗ್ನಿ ಅಟ್ಟುಂದತ ತಂತು ವಿಲಿಂದತ ಮಗ್ಗಿರ್ತೆ ಆವಿ ಆಗುತ್ತದೆ. ಆವಿ ಮಳೆಗೆ ಸಂಬಂಧ ಊಬಿಸಿದತ್ತ ಮತ್ತು ನೀರು ಕೂಡ ತನ್ನದಾದ ಸ್ವರೂಪವನ್ನು ಕಳೆದುಕೊಳ್ಳುತ್ತದೆ ಉದ್ದಾಕೈನ. ಆಗ ಆಕಾಶ ತತ್ವವು ಸ್ಪೇಸ್ ವಾಯುವನ್ನು ಅದರ ಸ್ಪರ್ಶ ಗುಣದಿಂದ ಗ್ರಹಿಸಿ ಎಳೆದುಕೊಳ್ಳುತ್ತದೆ. ಮಳೆ ಅದು ವಾರೆಯನ್ನ ಬಿತ್ತರಿ ಆಗ ಸ್ಪೇಸ್ ಅನ್ನು ಪ್ರವೇಶಿಸುತ್ತದೆ. ಸ್ಪೇಸ್ ಅನ್ನುತ್ತೆ ಆಕಾಶವನ್ನು ಸೇರುತ್ತದೆ ವಾಯುರಹಿತವಾಗುತ್ತದೆ. ಮಗಿರ್ ವಾರೇನ ಸೂರ್ಯ ಭೂಮಿನ ಆಪೋ ಉದ್ದನ ಮಗಿರ್ ವಾರಿನ ಉಜ್ಜುನ ಪರಮಾತ್ಮನಲ್ಲಿ ಲೀನವಾಗುತ್ತದೆ. ಪೂರ ಒಟ್ಟು ಕೊಡಿಸು ವೈರ್ ಸಕ್ಕದತ್ತು ಬಳೆ ತೀಂಚ ವಿಷ್ಣು ನಾಭಿ ಬ್ಲ್ಯಾಕ್ ಹೋಲ್ ತಂತು ಒತ್ತಾಕೆ. ಆಮೇಲೆ ಎಲ್ಲಾ ಮಹತ್ತತ್ವಗಳು ಮಿಥ್ಯ ಅಹಂಕಾರ ಮಳೆ ಸತ್ವ ರಜತಮ ಗುಣ ಯಾಸ್ತ ಅವು ಗುಣಗಳು ಇಂದ್ರಿಯಗಳು ಅಧಿದೇವತೆಗಳು ಲೀನವಾಗುತ್ತವೆ. ಮಗ್ಗಿರಿ ಇದೆಲ್ಲವನ್ನು ಅವ್ಯಕ್ತ ಮೂಲ ಪ್ರಕೃತಿ ಸ್ಪಳೆ ಅದು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತದೆ. ಮಳೆ ಪರಮಾತ್ಮ ಅಲ್ಲಂತೂ ಒತ್ತ ಈ ಮೂಲ ಪ್ರಕೃತಿ ಆದಿ ಅಂತ್ಯವಿಲ್ಲದ್ದು ಕೈ ಆದರೆ ತಜ್ಜ ಇದೇ ಮೂಲ ಪ್ರಕೃತಿಯು ಅವ್ಯಯ ಅನಂತವಾದ ರಾ ಮೆಟೀರಿಯಲ್ ಸೃಷ್ಟಿಗೆ ಪುನಃ ಮೂಲ ಪ್ರಕೃತಿ ಹಂತದಲ್ಲಿ ಸೃಷ್ಟಿ ವಾಪಸ್ ದಚ್ಚು ರಾ ಮೆಟೀರಿಯಲ್ ಅವನು ಬರ್ತಾಕೈ ಅನೇಕ ಸಲಹೆ ವರ್ಣ ಅಂತ ತೋಕೈ ಸಂತ. ಈ ಮೂಲ ಪ್ರಕೃತಿಯ ಹಂತದಲ್ಲಿ ಟ್ಯಾ ಲೆವೆಲ್ಲ ರೀ ವಚನದ ಅಭಿವ್ಯಕ್ತಿವಿಲ್ಲ ಮನೆ ವಿವರಿಸು ಚಜಾಯ್ನ ಕಚ್ಚಿದಿಸ್ತು ಮೋಣು ಮನಸ್ಸು ಇಲ್ಲ ಮೂರು ಗುಣಗಳಿಲ್ಲ ಇಂದ್ರಿಯಗಳಿಲ್ಲ ಪ್ರಾಣವಾಯುವಿಲ್ಲ ಬುದ್ಧಿ ಇಲ್ಲ ದೇವತೆಗಳಿಲ್ಲ ಗ್ರಹ ವ್ಯೂಹಗಳ ನಿರ್ದಿಷ್ಟವಾದ ವ್ಯವಸ್ಥೆಯನ್ನ ಸ್ವಪ್ನ ಜಾಗ್ರತೆ ಸುಶುಕ್ತಿ ಹಂತಗಳಿಲ್ಲ ಸ್ಥೂಲ ಸೂಕ್ಷ್ಮ ರೂಪಗಳಿಲ್ಲ ಪಂಚಭೂತಗಳಿಲ್ಲ ಸೂರ್ಯಚಂದ್ರರಿಲ್ಲ ನಿಜಕ್ಕೂ ಇದು ಅವರ್ಣನೀಯತೆ ಎಕ್ಸ್ಪ್ರೆಸ್ ಕುರುಜಾಯ್ನ ಸಂಖ್ಯಾದಾಯ್ನ ಇದನ್ನೇ ಮೂಲಾಧಾರವೆಂದು ಕರೆಯುತ್ತಾರೆ. ಇದೇ ಮೂಲಾಧಾರ ತಯಿಂದ ಕುನೋಪ ಸೃಷ್ಟಿದೋಕ ವಿಷ್ಣು ನಾಭಿದಕೋ ಮಂಟ ಎಲ್ಲವೂ ನಿದ್ರೆ ಅಥವಾ ಶೂನ್ಯದಂತೆ ಆಗಿರುತ್ತದೆ. ಕೆದ್ದು ಓಡ್ ಸಾಯನ್ಸ್ ಕೆದ್ನ ಸಂಗ್ಲಾಂಪಳಂಕ ಭೂಮಿ ದೌಡ್ ಚಿಕಚಿ ವಿಷ್ಣು ನಾಭಿದಕ್ಕೂ ಸೃಷ್ಟಿ ಬ್ರಹ್ಮಾಲ್ ಸಟ್ಟದಕ್ಕೂ ಸಂಗ್ಲಾಂಕ ತಗದಂದು ಕಮಲಾಪುಲೇ ತೆದ್ದಂಟ ಅಂಬಿದ್ರೆ ಚೌದು ಲೋಕೆಲ್ಲ ಪೂರ ರೂಸಿ ಗೀಸಿ ಬ್ರಹ್ಮಾಲ್ದೊಳೆ ಎಂದಕ್ಕೂ ಹಂಗ ಅದಕ್ಕೂ ಪಾಯ ಅದಕ್ಕೂ ಸಕ ಜನ್ಮ ಇಲ್ಲಿಚಿ ಹಚ್ಚಿದವನು ತೋಸಂತ. ಈ ರೀತಿ ಸೃಷ್ಟಿ ಇವೆಲ್ಲ ಪರಮಾತ್ಮನ ತತ್ವದಿಂದ ಸೃಷ್ಟಿಗೊಂಡು ಅದರಲ್ಲಿಯೇ ಲೀನವಾಗುತ್ತದೆ ಮಂಟ ತಜ್ಜಿನಿಂದ. ಈ ರೀತಿ ಸೃಷ್ಟಿ ಸ್ಥಿತಿ ಲೇವು ಪರಮಾತ್ಮನಿಂದ ನಿರಂತರವಾಗುತ್ತಿರುತ್ತದೆ ಜತಸ್ತ ತೇ ಮಡಿಸಂತ. ಈ ನಾಲ್ಕು ನಿತ್ಯ ನೈಮಿತ್ತಿಕ ಅತ್ಯಂತಿಕ ಮತ್ತು ಪ್ರಾಕೃತಿಕವೆಂಬ ಪ್ರಳಯಗಳನ್ನು ನನ್ನಿಂದ ಆದಷ್ಟು ವಿವರಿಸಿದ್ದೇನೆ. ಹೆಂಗೆ ಸುಖಮುನಿ ಸಂತ ಮೆಜ್ಜಿಂದ ಅಲ್ಲೇನು ಕಿತ್ಲಾಮ್ ಸಂಗಲ ತುಕ್ಕು ಕಿತ್ಲ ಇರ್ತದಲ್ಲ ಮಣ ಮಕ್ಕಳನ್ನ ಇದನ್ನ ಬೈ ಅಮ್ ಕೈಕ ಪೂರ್ಣರ್ಜಾಯ್ನ ಇದನ್ನು ವಿಸ್ತಾರದ ಸಂಖ್ಯಾಕ ಜವ ವಿವರಿಸುಚಕ ಬ್ರಹ್ಮ ಅಂತ ಸಾಧ್ಯನ ಮತ್ತೆ ನನ್ನಿಂದ ಹೇಗೆ ಸಾಧ್ಯವಾದೇತು ಮಂಟ ಸುಮ ವಿವರಿಸುತ್ತ ಪ್ರಳಯ ತಕ್ಕ ಶೋಪ ಸೃಷ್ಟಿದವಕ್ಕೆ ಬ್ರಹ್ಮ ತಾಯಿ ಸಾಧ್ಯನ ಮಗಿರ್ ಮಕ್ಕ ಸಾಧ್ಯವತ್ತು ಪರೀಕ್ಷಿಸ ಅದಲ್ಲರಿ ಯಥಾಶಕ್ತಿ ಯಥಾಮತಿ ಸ್ವಸಂತ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಮ್ಮಣವೇ ಸಂಗಿಲ ಸ ಮಳೆ ಮಳೆ ದೇವಾಲಯ ನಮ್ಮಮ್ಮ ಸಿರಿಲಕ್ಕೂ ತಿಳಿಯಲೊಳವಲ್ಲರು ಪುಣ್ಯ ಮಾನವರೇನು ಬಲ್ಲರಯ್ಯ ಕೈ ಅಮ್ಕ ತಿಕ್ಕಾ ಕಳ್ಳಲ್ಲ ಅಂತ ಗೆಲ್ಮ ಈ ಮಹಾಲಕ್ಷ್ಮಿಗ ಅಮ್ಕ ಪುಣ್ಯ ಮಾನವರು ಕೈ ಸುಣೆ ಪಿಲ್ಲ ಚೇತಿಲ್ಲ ಮನ್ ಶಂಕಚಿ ಕೊಲ್ಚೆ ಮಂಟ ತಚ್ಚಿ ಸುಖಮನಿ ಸಂತ ಪರೀಕ್ಷಿತ ಯ ಭವಸಾಗರಾಚೆ ದುಃಖಾಗ್ನಿ ದಕೋನು ಪೋಣ ಮೆರಳುಚೆ ಅಮ್ಗೆಲ್ಲ ಸಂಜೀವಾಂಕ ಭಕ್ತಿ ಸೊಳ್ಳ್ಯಾರ ಉದ್ದಾರ ಕೊರು ವಿಂಗಡ ಮಾರ್ಗನ ಎತ್ತಕ್ಕೂ ಸಂಗೊಂದವರ್ ಭಕ್ತಿ ಮಾತ್ರ ಸಾಧ್ಯದತ್ತ ಅದಕ್ಕೆ ಕಂಚಾನಂದ ಆಯ್ತ ತೀಚಕ್ ನೌಕಿರೆ ಅಮ್ಕ ದಂಟು ಅನ್ಸುಡ್ಚೆ ಒಬ್ಬ ಭವಸಾಗರ್ ದಂಟ್ ನೌಕೆ ಮಳೆ ದೋಣಿ ತೀಚಿ ಶಿವಾಯ್ ಭಕ್ತಿ ಅನೇಕ ಸಲಹೆನಾ ಮಂಟ ಏ ಭಾಗವತ್ ಪುರಾಣವನ್ನು ನರನಾರಾಯಣ ನಾರದಾಕ ನಾರದ ಅಂತ ಗೆಲೆ ನನ್ನ ಪಿತ ಮಂಟ ಸುಖಮುನ್ ಇನ್ನೊಂದು ಸಂಖ್ಯೆ ವ್ಯಾಸಾಕ ವ್ಯಾಸ ಅನ್ನ ಚತುರ್ವೇದ ಅಂತ ಚತುರ್ವೇದಗಳಿಗೆ ಸಮಾನವಾದ ಭಾಗವತ್ ಪುರಾಣ ಮಕ್ಕ ಮಳೆ ಸುಖಮುನ್ ಸಂತ ಮತ್ತೆ ಸಂಗಿಲ್ಲ ಮಂಟ ಹಾಮ್ ಯಾತತ್ವ ವಿವರಿಸಿತನ ಯಾ ಸಭೆ ಬೀತರಿ ವಿರಾಜ್ ಮಾನಿಲ್ಲ ಉಗ್ರಶ್ವ ಸುತಮುನಿ ಮತ್ಲಾಪಳೆ ಓ ಮುಖಾರಿ ನೈಮಿಷಾರಣ್ಯ ಅಂತ ಶೌನಕಾದಿ ಮುನಿ ಸಂತ ಅಮ್ಮಿ ತೆಗೆದು ಕುಸುರ್ಕಲ್ಲ ಶೌನಕಾದಿ ಮುನಿ ಸಂತನ ತಕ್ಕ ತೈ ಸಂಗೀತನ ಆಣೆ ಐಕಲ್ಲಲ್ಲ
ಒಮ್ಮಂತ ಒತಂಕ ಸಂಕ್ತ ದಂಗೆ ಲೋಕೋದ್ಧಾರ ಪ್ರಶ್ನೆ ಆಗತಿ ಉತ್ತರದ ಭಾಗವತ್ ಸಂಕ್ತ ಮಂತ ಅನಿ ಅತ್ತ ಶುಕಮುನಿ ರಾಜ ಪರೀಕ್ಷಿತಕ ಅಂತಿಮ ಉಪದೇಶ ದೇಶ ತ ಸಂಕ್ತ ಶುಕಮುನಿ ಪರೀಕ್ಷಿತ ಅಮಗೆ ಉತ್ತರ ಆಯ್ತು ಕೊಣಾಲ್ ತುಷ್ಟಿನ ಎ ಬ್ರಹ್ಮ ಜನ್ಮ ಆಯ್ಲಾಕ ಕೊಣಾಲ್ ಕ್ರೋಧಾನ ಓ ರುದ್ರ ಜನ್ಮ ಆಯ್ಲಾಕ ತಸಲ್ ಪರಮ ಪುರುಷ ಜಾವನ ಶಿಲೆ ಎ ಶರೀರ ಸರಿಲೆ ಸರ್ವಕಥಾನಕ ಅನಿ ಲೀಲಾ ರಹಸ್ಯ ಶ್ರೀಮದ್ ಭಾಗವತ ವಿಸ್ತಾರ ಜಾವನು ವರ್ಣಿಸಿತ್ರೆ ಅದೇ ಅಂತೂ ಪರಮಾತ್ಮ ಮಹಿಮೆ ಲೀಲೆ ಕೂಡಿಕೊಂಡಿ ಜಯಕೆ ಅಂತೂ ಅಸ ರಾಜ ಅಪರೀಕ್ಷಿತ ಆ ಮರ್ತ ಆಮಳಲ್ಲಿ ಪಶು ಬುದ್ಧಿ ಸೋಡಿ ತುಗೆ ದೇಹ ಮಳತೋ ಮರು ನೋ ಅತ್ತೆ ಅರ್ಧಲ್ಲ ಸಾಧ್ಯಸ್ ಬಿತ್ತರಿ ಮೊನೆ ಸಂತ ರಾಜ ಪರೀಕ್ಷಿತ ನಾನು ಸಾಯುತ್ತೇನೆ ಎಂಬ ಪಶು ಬುದ್ಧಿ ತ್ಯಜಿಸು ಈ ದೇಹ ಜನ್ಮ ತಾಳೆತೆ ಹೊರತು ನೀನಲ್ಲ ಮಂಟ ತೂ ನೀ ಜನ್ಮ ಆಗಿಲ್ಲೋ ದೇಹ ಈ ಎಲ್ಲ ಇದೆಲ್ಲವನ್ನು ಎಲ್ಲರೂ ಅರಿತುಕೊಳ್ಳಬೇಕು ಕೈ ಅಮ್ಮಿ ಜನ್ಮ ಆಗಿ ನಿಮ್ಮನ್ನು ಏನ್ ದೇಹ ಜೀವನಾಗಿಲ್ಲ ಅಮ್ಮಿ ಏನ್ ದೇಶವನ್ನು ಹಂಗ ಸೋಣ ಸುಖಪಡ್ತಾ ಮನುಷ್ಯಂತ ಅವ್ಯಕ್ತ ಅಧೀನಿ ಭೂತಾನಿ ಗೀತೆ ಸಂಗ್ಲ ಅವ್ಯಕ್ತ ಅಧೀನಿ ಭೂತಾನಿ ವ್ಯಕ್ತ ಮಧ್ಯಾಹ್ನ ಭಾರತ ಅವ್ಯಕ್ತ ನಿಧನಾನೇವ ತತ್ರ ಕಾಪರಿ ದೇವನ ಅವ್ಯಕ್ತ ಆದಿಭೂತಾನಿ ಈ ಭೂತ್ ಮಾತ್ರ ಕಡೆ ಉಂಚ ಸುರೇಖ ಅವ್ಯಕ್ತ ಅಂತೋಚಿಲಿ ವ್ಯಕ್ತ ಮಧ್ಯಾಹ್ನ ಭಾರತ ಮಧ್ಯಮಿತರೆ ಪಂದಾಮಿ ದೇವಿಯನ್ನು ವ್ಯಕ್ತ ಜಲ್ಚುವ ದಿಸ್ತಾ ಜಲ್ಚುತ ಅವ್ಯಕ್ತ ನಿಧನಾನೇವ ನಿಧನ ಜತರೋಪ ಸಹ ವ್ಯಕ್ತ ಮತ್ತ ತತ್ರ ಕಾಪರಿ ದೇವನ ಅವ್ಯಕ್ತ ಮತ್ತ ಅಮರ್ತ ನೈ ಅದಕ್ಕೆ ಕಸಲೇ ಅಚ್ಚನ್ ಕಾಡ್ತತೋ ತೊಮ್ಮಂತ ಕಚ್ಚಿತೆ ತನ್ನ ದೇವಸಂತ ವಾಸಾಂಚ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ನವಾನಿ ಸಂಯಾತಿ ನವೇನ್ ದೇಹತ ವಾಸಾಂಚಿ ವಾಸ ವಸ್ತ್ರ ವಾಸಾಂಚಿ ಜೀರ್ಣಾನಿ ಜೀರ್ಣದಲ್ಲಿ ತವಳು ಮನೆ ಕುಂಭದಲ್ಲಿ ತವಳಿ ಜೋ ಪಿಂದಿಲ್ ತವಳಿ ಪಳೆ ಹೋಗಿ ಮತ್ತೆ ಮಗ ಶಂಬರ್ ವರ್ಜನು ಹೊತ್ತುಕೊಂಡವೆ ಕುಂಭು ನೈ ಪಿಂದುರುಚ ಸಾಧ್ಯಸ ಉಜ್ವಲಗುನುಚ್ಚ ಸಾಧ್ಯಸ ಕಾರಣ ಕಂಕೇಸ ಜಲ್ಲೆ ನಮ್ಗೆ ನಮ್ಮ ನನ್ನವೆ ವಾಸಾಂತಿ ಜೀರ್ಣಾನಿ ಜೀರ್ಣದಲ್ಲ ರೀ ಅವಂಗಲ್ಲಿ ಯಥಾ ವಿಹಾಯ ತೆಪ್ಪಳೆ ಸೊರ್ತು ಪಳೆ ಕಾನ್ ಉಡ್ಡೈತಾ ನವಾನಿ ಗಣಾತಿ ನವೇಂಗಲ್ತ ಪಳೆ ಕೋಣ ನರೋಪರಾಣಿ ಅವಂಗಲ್ ಗಲ್ತಿ ಮನುಷ್ಯನ್ ಮಾಂತ್ರ ನಿನ್ನಡ್ಕೊಂಡು ಹೆಂಗ್ ಪಂಚಿರ್ಪಾಣೆ ಅವಂಗಲ್ ಗಲ್ಲ ತದ್ಗೆ ಸಂತ ವಾಸಾಂತಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ಮಂಟ ಕೃಷಿ ಶರೀರ ಜೀರ್ಣದಲ್ಲಿ ಕವಳಿ ತ್ಯ ಆತ್ಮ ಅನ್ಯಾನಿ ಸಂಯಾತಿ ನವಾನಿ ದೇಹಿ ಬಿತ್ತರಿಸಿನ ಆತ್ಮ ನವೇ ಒಪ್ಪ ಅಂಗಲ್ ಗಲ್ತ ದೇಹ ತಿಂದೋಕ್ ಮೇಲೆ ಅಂಗಲ್ ತಿಂಡಿಕೆಲ್ಲ ಬರೀ ಕೈ ಆತ್ಮ ದೇಂಕಿ ತಕ್ಕ ಚಿಕ್ಕೊಲ್ಲ ಕೊನ್ಗೀತೆ ಪಿಂದೂನ್ಕಿ ಕುಂಭ ಜೌನಕ್ಕಿ ಕೆಂಟೆ ರೀತಿ ಅಂಗಲೆ ವಾಸ ಮಳೆ ಅಂಗಲೆ ವಾಸ ಜೀರ್ಣದಲ್ಲಿ ಹೇಳ್ತವಳಿ ಪಿಂದಿಲ್ ತವಳಿ ತುಂಟಿಲ್ ತವಳಿ ಉಜ್ವಲಗಿಲ್ ತವಳಿ ಕುಂಭದಲ್ಲಿ ಹೇಳ್ತವಳಿ ಕಚ್ಚಿತೆ ವಿಹಾಯ ನೋ ಅಂಗ್ರನತಿ ನಮ್ ಧರನ್ ಕಟ್ಟಪಳೆ ತಶೀಚ ಮನುಷ್ಯನ ಅಂಗನ್ ಚೇಂಜ್ ಕೆಲವರಿ ಜೀವಾತ್ಮ ದೇಹ ಚೇಂಜ್ ಕರ್ತಸ್ತ ತಕ್ಕ ಬೀಚನ ಮಂಟ ತಿ ಸಂತ ಒಲೆ ತನ್ ಸಂತ ಘಟ ಒಡೆದಾಗ ಘಟ ಮಳೆ ಕುಳ್ಳೆ ಯಾಕಷ್ಟ ಮಡ್ಕೊ ಬಿತ್ತಿಲ್ ತವಳು ತಗ್ಗಿ ಬಿಚ್ಚವಿನ ಸ್ಪೇಸ್ ಕೈ ಗೊತ್ತ ಸ್ಪೇಸ್ ಅಮಿಲ್ತನು ಹೆಂಕೈ ಆಕಾಶ ಆಕಾಶ ಮಳೆ ಸ್ಪೇಸ್ ತಶೀಂಚಿ ಆಕಾಶ ತತ್ವವನ್ನು ಬೆರೆಯುತ್ತದೆ ಅಂತೆಯೇ ದೇಹವನ್ನು ನೀನು ಬಿಟ್ಟಾಗ ನೀನು ಸೂಕ್ಷ್ಮನಾಗುತ್ತಿ ಸಾಯುವುದಿಲ್ಲ ಆಕೈ ಆ ತಮ್ಮ ನಿದ್ದರಲ್ಲಿ ಕಡೆ ಪೋಣಸ ಸೊಪ್ಪನ ಅಮ್ಮಿದ್ರ ಕುಂಗ್ ಕೈ ಗೊತ್ತಾಚು ಗುಡ್ಡು ಚಡ್ತಾಚು ಕೈ ಚಿಕ್ಕ ಸಕಿ ಚಿಕ್ಕ ಸೊಪ್ಪನ ಅಮ್ಮಿ ನಿದ್ದನೂ ಸಣ್ಣ ಅಂತೈ ಕೊಂಟೆ ಗೊತ್ತಾ ತಚೀ ಫೀಲಿಂಗ್ ಎತ್ತ ಮರಳಲ್ಲಿ ಫೀಲಿಂಗ್ ಎತ್ತ ಅವಾಗ ಉಂಡಿಲ್ಲ ಉದ್ಕ ಪಳೆ ಅವರು ಜತ್ತ ಕಸಕಿ ಸಕಟ್ ಜತ್ತ ಕೊಣಕ್ಕೆ ಪಳೈತ ಕೈಕಿ ಹೊಚ್ಚನೆ ದೇವ ಪಳೈತ ಏನ್ ತಕೊಂಡು ಕೋಣ್ ಪಳೈತಾರ ಹಂಗ ನಿತನಿದಲ್ಲ ಅನ್ನೋದು ಆತ್ಮತೆ ಏಕಾಯ್ನ ಏಕಡೆ ಉಚ್ಚ ಏಕ ಕಾರಚೆ ಅನಿಕ ಸಲೇನೆ ಬಡಿಸಂತ ಅಂತೆಯೇ ದೇಹವನ್ನು ನೀನು ಬಿಟ್ಟಾಗ ನೀನು ಸೂಕ್ಷ್ಮವಾಗುತ್ತಿ ಈ ಜಡ ದೇಹ ಸೂಕ್ಷ್ಮ ದೇಹ ಬಿಟ್ಟಾಗ ಜೀವಿಯು ಆಧ್ಯಾತ್ಮಿಕವಾಗಿ ಪರಿಣಾಮವಾಗುತ್ತದೆ ಕಂಚಿ ರೀತಿರಿ ತ್ಯಾಲ ವಾತಿ ಪಾತ್ರೆ ಹಸ್ತನು ಅಗ್ನಿ ಸಮಾವೇಶ ಉಜ್ವಲ್ತನುವೆ ತಶೀಚಿ ಸತ್ವ ರಜ ತಮ ಗುಣಾಚೆ ಪ್ರಭಾವನ ಅನಿ ಕಾರ್ಯನ ಯಾ ಐಹಿಕ ಜೀವನಾಗಿ ಯಾ ದೇಹಂಕ ಹೆಲ್ಪ್ ಕರ್ತ ಮಂತ ಎಣ್ಣೆ ಬತ್ತಿ ತೀರಿದಾಗ ದೀಪ ನಂದುತ್ತದೆ ಹಾಗೆಯೇ ಪುಣ್ಯ ಪಾಪ ತೀರಿದಾಗ ದೇಹ ನಂದುತ್ತದೆ ಯಾಕೆ ದೇಹ ತುಲ್ತು ಕುರ್ಕಾಶಿಲ್ ಪುಣ್ಯ ಪಾಪ ಕೆಲಸದ ಯಮೈ ಒಡವತ ಕಚಿ ಎಣ್ಣೆಯನ್ನು ಬತ್ತಿ ಸಲ್ಲಿಸುತ್ತಾಕ ನೀವು ಒಡವತ್ ಪಳೆ ತಶ್ಚಿ ಕೈ ಕರ್ಮಣಿ ಜಾಯತೆ ಜಂತು ಕರ್ಮಣ್ಯವ ಪ್ರಲೀಯತೆ ವೈವ ಸಂಘ ಸುಖಂ ದುಃಖಂ ಭಯಂ ಶೋಕೋ ಕರ್ಮಣೇ ವ್ಯಾಪಿ ಪದ್ಯತೆ ಕರ್ಮಣೇ ಜಾಯತೆ ಜಂತು ಕರ್ಮಾಕ ಅನುಸಾರದ ಉಜ್ವಲ್ ಮಾಯುಚೆ ಕರ್ಮ ಫಲ್ ಭುಕ್ತಿ ಭಾಗ್ಯಸಿನ ತಕ್ಕಾಯುಚೆ ಕರ್ಮಣಿ ಜಾಯತೆ ಜಂತು ಕರ್ಮಣ್ಯವ ಪ್ರಲೀಯತೆ ಕರ್ಮ ನಿಂತಿ ಮೂರ್ಛೆ
ಸುಖ ದುಃಖ ಭಯಂ ಶೋಕಂ ಕರ್ಮಣ್ಯ ವ್ಯಾಪೈತ ಪದ್ಧತಿ. ತುಕ ಸುಖೇಚ್ಕಿ ದುಃಖೇಚ್ಕಿ ವೈವೆ ಭಯ ಶೋಕ ಸಕ ತುಗ್ಗೆರೆ ಕರ್ಮ ಅಂತ ಆಯ್ತು. ಕಂಚಾನೆ ನೈ ಪಣ ಸಂಗ್ತಾ ಆತ್ಮ ಅನಂತ ತಂದಿನ ಭೀಮುಖ ಪರೀಕ್ಷಿತ ಆತ್ಮ ಅನಂತ ಅನುಪಮ ತಕ್ಕ ದೈಹಿಕ ಅಸ್ತಿತ್ವ ಆಧಾರದಲ್ಲ ಶುಭ ಆತ್ಮಕ ತೇಂಚ ಆತ್ಮ ನೀರ ದೇಹ ಭೀಮುಖ ಆ ಸರ್ಪ ಪಕ್ಷಿ ತಕ್ಷಕ ನಿನ್ನ ಆತ್ಮವನ್ನು ದಹಿಸುವುದಿಲ್ಲ. ಆತ್ಮ ಮರಣ ತುಗನೆ ಸಂತ ಅದು ಕೇವಲ ನಿನ್ನ ಶರೀರವನ್ನು ದಹಿಸುತ್ತದೆ. ಏನ್ ಸಮರ್ಥ ಕೊರಂಗೆ ಮರಣಿಯುತಿ ಶರೀರ ಹಾಕೊಂಡ್ರೆ ತುಗ್ರಂಗೆ ತುಕ್ಕು ನೋಯಿ ತುಕ್ಕ ಕೆಳಯಿ ನಾ ಸ್ವಪ್ನ ಬರದತ್ತ ಪಣ ಸಂತ ನಿನ್ನನ್ನು ಯಮದೂತರು ಎಂದಿಗೂ ಮುಟ್ಟಲು ಸಾಧ್ಯವಿಲ್ಲ. ಇತಕ ಬಂಟ ಈ ತಮಿಳರು ಈಗಾಗಲೇ ಪುರಂಧಾಮಕ್ಕೆ ಪುರಂಧಾಮ ಉಚ್ಚು ಮಾರ್ಗಾರಿ ತುಂಬ ಶ್ರೀಮದ್ ಭಾಗವತ ಶ್ರವಣ ಕೆಲನ ಇದೆ. ತೇಸಕ್ಕಡ ಅಪಾಯಿತು ಗೆಲ್ಲುವಂದಲ್ಲ ಶ್ರೀಮದ್ ಭಾಗವತ ಶ್ರವಣ ಕೆಲಕ ಪೂರ ಐತೆ. ದಾಟು ಒಂಬತ್ತಂತುಲೇನ ಕೈ ಮಾಡಿದ ಎಲ್ಲ ಅಪಾಯಗಳನ್ನು ಗೆದ್ದಿದ್ದೀಯೇ ಪರಂಧಾಮದ ಆ ಪರಮ ತತ್ವ ತಾನೇ ಎಂದು ತಿಳಿದುಕೋ. ತೀಂಚು ತೂ ಮುಳ್ಳೇಕ ದೇವಾಲೋಂಶಸ್ ಮುಳ್ಳೇಕ ಕೈ ಸಂತ ತೂ ಲೇಕ ಬಿತ್ತರಿ ಆಗ ಪರಮಾತ್ಮನನ್ನು ನಲ್ಲಿ ನೀನು ತಲ್ಲಿನನಾದಕ ದೇವಾಲಂತೂ ತಲ್ಲಿಂದ ತನ್ ತೆತ್ತಕ್ಷಕ ನೀವನು ಚಬ್ಬಿಲೆಂತು ಗಮನ ಅಂತೂ ವಚನ ಮಳೆ ತುಮರೆ ನೈನ್ ಕೇಳಿನ ಅಂಕೈ ತಕ್ಷಕ ಮಳೆ ಮರಣ ಲೆಕ್ಕರ್ ಸಂತ ಅತ್ತ ಗತಿಸುತ್ತಿರುವ ನಿನ್ನ ಈ ದೇಹ ಅಥವಾ ನಿನ್ನ ಸುತ್ತಮುತ್ತ ಇರುವ ಈ ಐಹಿಕ ಪ್ರಪಂಚವನ್ನಾಗಲಿ ಆಗ ನೀನು ನೋಡುವುದಿಲ್ಲ ಆಕೆ ತೆಂದು ಕುದಿಸನ ತೆಂದ ಕಡೆ ತು ಕೇಳ್ನ ತು ಬೀಚು ಮತ್ತೆ ಮೊಮೆಂಟ್ ದೇಹ ಅಂದಕೊಂಡು ಬಾಯರು ಹುಚ್ಚು ಮೊಮೆಂಟ್ ಕೇಳತ್ತೆ ನಮ್ಮ ದೇಹ ಹಾಕ್ತಾನ ಭಯ್ಯ ಬಾಯರ್ಗೆ ತಮಗೆ ನಮ್ಮ ಕತ್ತಂದಲ್ಲ ನಮ್ಮ ಕೇಳ್ನ ದಿಸ್ತು ದೇಹ ಸಕ್ಕಡ್ದತ್ತ ದ ಲೈಫ್ ಆಫ್ಟರ್ ಡೆತ್ ಮನೆಗೆ ಬುಕ್ಕ ಸವಾಜಯ್ಯ ದ ಲೈಫ್ ಬಿಫೋರ್ ಬರ್ತ್ ಮಣೆ ಸರ್ ಏನ್ ಪ್ರವಾದ್ಲೆ ಅರ್ಪಳೆ ಫಸಲಕ್ಕೆ ಬೈಕಿಲ್ಲ ಸಿಕ್ಕ ದಿಸ ಗತಿಸುತ್ತಿರುವ ನಿನ್ನ ಈ ದೇಹ ಅಥವಾ ನಿನ್ನ ಸುತ್ತಮುತ್ತ ಇರುವ ಈ ಐಹಿಕ ಪ್ರಪಂಚವನ್ನಾಗಲಿ ತುಂಬಳೈನ ಮಂಟ ಈ ತಮಿಳರಿ ತು ತಂಕಲ್ ಪ್ರತ್ಯೇಕ ಮುಂದೆ ತುಕ್ಕಳ್ನಿರೆ ಸ್ವಯಂ ತುಕ್ಕಳ್ತಿರೈತದ್ನ ಗೀ ತುತ್ತಂತ ನಾಮನು ತುಕ್ ತಲೆಕ್ಕ ಧರ್ನಂತು ಪರೀಕ್ಷಿತ ಅತ್ತ ಸಾವಧಾನದ ನಾಯ್ಕ ಮಂಟ ತಸಂತ ಆ ಸಕ್ಕಡ್ ಮಳರಿ ಜಗತ್ ತಜ್ಜೆ ಅನಿತ್ಯತೆ ಪರಮಾತ್ಮ ತಗಲ್ ನಿತ್ಯತೆ ಅಂತ ಪ್ರಾಪ್ತ ಕುರ್ಚಿ ಸ ಏಕ ವಾಟ ಭಕ್ತಿಗೆ ಜ್ಞಾನಕ್ಕೆ ವೈರಾಗ್ಯಕ್ಕೆ ತಕ್ಕ ದಾವಕದಲ್ಲಿ ದೃಷ್ಟಾಂತ ಅನಿ ನೀನು ಮಾಡಬೇಕಾದ ಕರ್ತವ್ಯ ಅನಿ ನೀನು ಮಾಡಬಾರದ ಕರ್ಮಗಳು ಎಲ್ಲವನ್ನು ನನ್ನಿಂದಾದಷ್ಟು ಯಾಮೇ ಸಂಗ್ಲ ಅವರಲ್ಲೇ ಕುಕ್ಕ ಕುಲಂಕುಶಿದ ಅವನು ಉದಾಹರಣೆ ದೃಷ್ಟಾಂತ ಸಹಿತ ವಿವರಿಸಿದ್ದೇನೆ ಅಂತೆ ಸಂಗಿನ ಸ್ತುಕ ಇನ್ನು ಏನನ್ನು ಕೇಳಲು ಇಚ್ಛಿಸುವೆ ಹೇಳು ಯಾವ ಸಂಕೋಚ ಬೇಡ ಹಂಗೆ ಸಲಹೆ ತುಂಬ ಸಂಗ ನೋಡಿ ನಿಮ್ಗೆ ಇನ್ನು ನಿನಗೆ ತಕ್ಷಕನ ಭಯ ಉಳಿದಿದೆ ಅನಿಕಸ್ವೆ ತಕ್ಷಕಾಲ ಬಯಸುವೆ ಮರಣ ಬಯಸುವೆ ಹಾಗೆ ಹೇ ಇದ್ದರೆ ನಾನು ಇಲ್ಲೇ ಇರುವೆನು ಆ ವಂಗಾಪಸ್ತತ್ವಗಳ ಮಂಟ ಅಂತ ದೇವ ತತ್ವ ಸಂಕ್ತವತ್ತ ಇತ ಮಳೆ ನಾನು ಇಲ್ಲಿ ಇರುವವರೆಗೆ ನೀನು ತಕ್ಷಕನಿಗೆ ಹೆದರಬೇಕಾಗಿಲ್ಲ ಮರಣ ಬೀಕೊಮ್ಮಣ್ಣ ಮಳೆರಿ ದೇವಾಲ್ ಕರ್ತಸ್ತಂತುಕ ಮರಣ ಬಯ್ಯನ ಹಾಕಿ ಗೊತ್ತದೇನ ಬದ್ಧಕೃತ ಅದಲ್ಲೇ ಪಡು ಸಂಕ್ತ ತಕ್ಷಕನಿಗೆ ಹೆದರಬೇಕಾಗಿಲ್ಲ ಹೇಳು ತನ್ನ ಪರೀಕ್ಷಿತ ಪೂರ್ಣ ಭಗವದ್ ಭಕ್ತಿ ಮಿತೆ ತುಂಬಿದವನಾಗಿ ಮಳೆ ಅತ್ತ ಸುರೇ ದೀಸ್ ತುಂಬಾಯ್ಕದ್ದು ಅತ್ತ ತಾಯ್ಕತರಿ ತುಂಬಲ್ಲಂತು ಚೈನ್ದಲ್ಲಂತ ಚೈನ್ ತುಂಬಕಾಯ್ ಕಳ್ತ ಮಕ್ಕ ಏನ್ ಕೂರ್ ಮಕ್ಕ ಅನೇಕಿ ಚೈನ್ದ ಮನಿ ಜತ್ತವತ್ತ ಕಿತ್ತಿತ್ತು ಐದನ್ ಗಚ್ಚಿ ಕಿತ್ತಿತ್ತು ಪೂಟು ದೋಚೆ ಒಟ್ಟು ಬಣ ಪೂಟು ದೋಚೆ ಪೂಟು ಕರ್ತ ಉತ್ಸುಕ ಆಯ್ತಪ್ಪ ನಿತ್ಯಕ್ಕೆ ಕೊಲ್ಪಡ್ತ ನಿತ್ಯ ಗಚ್ಚನು ಕೈದನ ಸಚಿತೆ ಆತ್ಮ ದೂಕ ಮಡು ಸಂಕ ಪೂರ್ಣ ಭಕ್ತಿನ ತುಂಬಿದವನಾಗಿ ಸುಖಮುನಿಕ ಸಷ್ಟಾಂಗ ಬಂದನ್ಕೊಂಡು ವಿನಯ ಅನ್ಸಂತ ಸುಖಮುನಿಗಳೇ ಪೂಜ್ಯರಾದಷ್ಟು ಸುಖಮನಿಗಳು ಆಮ್ ತುಂಬಲೇ ಉತ್ಕೃಷ್ಟ ಗೌನ ಚಿನ್ನೆ ಏನ್ ಭಾಗವತ್ ಪುರಾಣ ಕುಲಂಕುಶಾಯ್ಕಲು ತುಂಬಿ ಇದನ್ನು ನನಗೆ ಮನವರಿಕೆಯಾಗುವಂತೆ ಮನವರಿಕೆ ಒತ್ತಿಸಿ ಮನ ಒತ್ತಿಸಿ ಹೃದಯಾಂಗಮವಾಗಿ ಹೃದಯ ಅಲಕ್ಷಿನ ಮುನ್ನೆ ಇತ್ತು ಸಂಗಿಲ ಸುಮಕ ಅದು ಉತ್ತಮ ಶ್ಲೋಕನಾದ ಉತ್ತಮ ಶ್ಲೋಕ ಮುಂಚೆ ಪರಮಾತ್ಮ ಪರಮಾತ್ಮನನ್ನು ಪರಿಪೂರ್ಣವಾಗಿ ಪ್ರತಿಪಾದಿಸುತ್ತದೆ ಪರಮಾತ್ಮ ವಿಷಯವೂ ಸಂಗ್ತದೆ ಅಧ್ಯಾಪಿಸಿ ಓದ ಅನುಗ್ರಹ ಕೃಷ್ಣ ಸುಮಕ ಮಂಟ ಸುಖಮುನೇನು ಈ ಸಮಸ್ತ ಪುರಾಣ ಸಾರ ಸಂಗ್ರಹಣ ಮಕ್ಕಳಿಯೇ ಅತ್ತ ಮಕ್ಕ ತಕ್ಷಕ ಅಥವಾ ಅನಿ ಕೊಣ ನಿ ಬೈನ ಮರಣ ಚಕ್ರ ಚೆಂಬೈನ ಮಿಗೇಲ್ ಮನ್ ಪೂರ್ಣ ಶಾಂತದಲ್ಲ ಜನ್ಮ ಮೃತ್ಯು ಜರ ವ್ಯಾಧಿ ಭಯಂ ನೈವೋಪಜಾಯತೆ ಜರ ಮಳೆ ಮಂತ್ರಪ್ರಾಯ ವ್ಯಾಧಿ ಮಳೆ ರೋಗ ಜನ್ಮದವೋ ಮೃತ್ಯುದವೋ ಮಂತ್ರಪ್ರಾಯದವೋ ರೋಗದವೋ ಭಯಂ ನೈವೋಪಜಾಯತೆ ಭಯವತ್ತ ಬಡ ಸಂತ ನೀನು ಹೇಳಿದಂತ ನೀವು ಹೇಳಿದಂತ ಏ ಪರಮ ಸತ್ಯ ಅಂಬಿತ್ತಾರೆ ಅವನು ಸಂಪೂರ್ಣ ನಿಮಗ್ನದಲ್ಲ ಅದು ಸಮಸ್ತ ಭಯಗಳನ್ನು ನಾಶಪಡಿಸುವಂಥದ್ದು ಮಂಟ ಚುಕಮುನಿಗಳೇ ಅವನು ತುಂಬಲಕ್ಕೆ ಏಕೂಏಕ ಆಶೀರ್ವಾದ ಮತ್ತ ಮಂಟ ಕಸಲೋ
ನನ್ನ ಸಮಸ್ತ ವಚನ ಮತ್ತು ಇಂದ್ರಿಯಗಳು ಅತ ಸಂತ ಮಗನ ವಚನ ಇಂದ್ರಿಯ ನನ್ನ ಮನಸ್ಸಿನೊಂದಿಗೆ ಕಾಯ ವಾಚ ಮನಸ ಶ್ರೀಹರಿಯಲ್ಲಿ ನಿರಂತರ ನೆಲೆ ನಿಲ್ಲುವಂತೆ ಆಶೀರ್ವಾದ ನೀಡಿ ಮಾತು ಸರ್ವಪೇತ್ತ ಮಗ ಸಪ್ತ ವೈ ಸತ್ತಾಧೀಸ್ತೋ ತ್ಯಾ ನಿಂತಿ ಮಕ್ಕ ಮಗಲ್ ಪ್ರಾಣ ತೊರೆಯಲು ತೂ ಅನುಮತಿ ದೇವ್ಕ ಪ್ರಾಣ ಚೊಡುಕ ಮುಡು ಮತ್ತ ತೂ ಸಂಕ ಮಂಟ ಆಶೀರ್ವಾದ ದೀಯ ಮುಡು ಮಾತ್ಲು ಸುಖಮುನಿನ ಶ್ರೀಮದ್ ಭಾಗವತ ಪುರಾಣ ಅಂತ ಶ್ರವಣನ ಪರೀಕ್ಷಿತ ಅಲಂದಲ್ಲಿ ಬದಲಾವಣೆ ಪೋಲು ತೆ ಉದಯಿಸಿಲೆ ತಗೆಲ ಹಂಗಂತೂ ಉತ್ಕಟವಾದ ದೈವ ಭಕ್ತಿ ಕಂಡು ಸಂತುಷ್ಟರಾಗಿ ಪೂರ್ಣ ರೂಪದಿಂದ ತಕ ಹೃದಯಾಂತರ ಅಳದಕು ಆ ಆಶೀರ್ವಾದ ದಿತ್ತನ್ ಬಿತ್ತವೈಲೆಂದೇವ್ಕ ವೈರಿ ಮಾನ್ನೆ ಅಂತ ಅಂದಕೋನು ಏ ಸಂತ ಅಪರೀಕ್ಷಿತ ನಿನ್ನ ಮನಸ್ಸು ಪರಮಾತ್ಮನಲ್ಲಿ ನಿರಂತರವಾಗಿ ನಿಲ್ಲಲಿ ಮನು ಆಶೀರ್ವಾದ ಕೆಲ್ಲೋ ಮತ್ತು ಶುಕಮುನಿಂದಳು ತೈ ಆಶೀನ ಸಕ್ಕರ್ಜನ ಅಂತ ತೋ ಧ್ಯಾನ ಮತ್ಲ ಆಣೆ ಶುಕಮುನಿನ ರಾಜ ಪರೀಕ್ಷಿತ ಪೂಜಗಿದ್ಗೆ ತೇನಕು ತುಮಕಲ್ ಶುಕಮುನಿ ತುಮಗಿರ್ಬೈ ಸರ್ ತುಮಕಲ್ ತದನಂತರ ಪರೀಕ್ಷಿತನ ದರ್ಭಿ ಪೂರ್ವಾಭಿಮುಖನ್ ಗಲ್ಲಿ ಉತ್ತರಾಭಿಮುಖ ಜನ ಬತ್ಲ ಶುದ್ಧ ಬುದ್ಧಿನ ಮನ ಆತ್ಮ ಏಕಾಗ್ರತೆನ ಕೇವಲ ಓಂಕಾರ ಕೆಲ ಸಿರ್ಪ ಓಂ ಕಿತ್ಲು ದೀಗ ತಂಡ ಕಳ್ವ ತಚ್ಚಿ ಕೋರ್ನು ತಾನೆ ತಯಶೀಲ್ ಸರ್ವ ಋಷಿನ ಓಂಕಾರ ನಾನು ಸುರ್ಕೆಲ್ ಓಂಕಾರ ವೈಬ್ರೇಷನ್ ಸುಮ ಆಕಾಶ ಅಂತ ಮನ್ ದೇವ್ ನಾಯ್ ಕೆಲ ರೀ ಅಮ್ಗೆ ಓಂಕಾರ ಐಕ್ ಪಸ್ತಕೆ ತಶಸ್ತನ ಆತ ಇಡೀ ಗಂಗಾ ತೀರ್ಥೆ ಗಂಗಾ ತೀರ ಅರಶೀಲ್ ಪಳೆ ಹೆಚ್ಚು ತಮ್ಮಣ ಓಂಕಾರ ತರಂದಾನ್ ಓ ಪರಿಶುದ್ಧ ಜಲೆ ತಜಗದಿರಿ ಓಂ ಮಸ್ತ ಚಾಂಗ ಪರೀಕ್ಷಿತ ಅಂತಾಗಲಿ ಬ್ರಹ್ಮಸ್ವರೂಪ ಪ್ರತಿಷ್ಠಿಸಲ್ಲೋ ಶ್ರೀಹರಿ ಏಕಾಗ್ರ ಚಿತ್ತ ಧ್ಯಾನ ಕುಂತಾಗಲಿ ಚರಣ ಮನ ಅಂದರ್ಲಿತಾನೆ ಗಟ್ಟಿ ಪ್ರಾಣವಾಯು ಚೆ ಚಲನ್ ರಬ್ಲೆ ತಪ್ ರೂಪ ಸೋನಿ ಚಲ್ ಬಸ್ಲ ರಫ್ತನ ಎಲ್ಲರೂ ನಿರಂತರ ನಾಮಸ್ಮರಣ ಕರ್ತಸ್ಥ ಬಚ್ಚಿ ಲೂಚಿ ಮೂನಿ ಸಕ್ಕಡ ಬತ್ಲೇನ ಕರ್ತಸ್ಥ ಅದೇ ಸಮಯಕ್ಕೆ ತಕ್ಷಕನು ಬ್ರಾಹ್ಮಣ ಶಾಪಕ್ಕನುಸಾರ ತಕ್ಷಕ ತಬ್ಬುಕ ಪಡಿಸ ಪಾಯ್ಲೋ ಸಾಧ್ಯ ಸಾವುದಿ ಅಲ್ಲಿ ತನ್ನ ತಬ್ಬುಕ ಮಹಾರಾಜ ಪರೀಕ್ಷಿತ ಧ್ವಂಸ ಕೊರುಕ ಮಾರ್ಗಾರೆ ತನ ತಕ್ಷಕ ಮಾಡಲು ಬ್ರಾಹ್ಮಣ ಮೇಲೆ ತನ್ನ ಓ ಬ್ರಾಹ್ಮಣ ರೂಪರೆ ಸಕ್ಕಡ ಜನ ಒಟ್ಟು ತನ್ನ ಮೇಲೆ ಇದ್ರೆ ತೂ ಕೈವತ್ತಮ್ಮ ನೀ ತೋ ಓ ತಕ್ಷಕ ಮುಂದೆ ತಗ್ಬೋದು ತಕ್ಷಕ ಏನು ಚಪ್ತ ಗೈ ಮಕ್ಕನು ತಕ್ಷಕ ಅಂತ ಬ್ಲರ್ನಿ ಕಂಚಿ ವಿಷ ಕಡಚೆ ಮಗ ತಾಕತ್ತಸ್ ಬೈವೆ ತಕ್ ಮರಣ ಇಲ್ಲ ಬೈವೆ ಯಾಕೆ ಮರ ಅವ್ ತಕ್ ತಾನು ಮೇಲೆ ತಿಟ್ಲಿಪ ವರಸ್ವೆ ಬೈ ಮಗ ತಿಟ್ಲಿಪ ವರಸ್ ಮಣ ತಸ್ದಲ್ಲ ತಮ್ಮ ಎರುಕ್ಕ ಚಪ್ತ ಹಂಗಿಲೆ ಮಣ ಹಂಗಿಲೆಕ್ಕ ಚಪ್ತ ಮಣಲ್ ಮಕ್ಕ ನಾವು ವಿಶೇಷ ತಜ್ಞ ಮಕ್ ದತ್ತ ಮಣ ತಕ್ ತಾನು ಮೇಲೆ ಅವ್ ತುಕತ್ತ ತೈ ಚಪ್ತ ಕಚ್ಚಪ್ಪ ಅವ್ರು ತಕ್ಷಕಾನು ಉಲ್ಲೋನು ಪರೀಕ್ಷೆ ಕೊರಿಯ ದೈತ ಆಕೆಯ ರುಕ್ಕ ಚಾಬ ಒಳೆ ಅವ್ ಜೀವ್ ಕರ್ತಪ್ಪ ಸರ್ ಮಣ ತಕ್ಷ ಮಣು ಓ ರುಕ್ಕಾಕ ಸಬ್ಲ ರುಕ್ಕಾಕ್ತಾನೆ ಮಂತ್ರ ಓ ಸಬ್ಲ ಸಬ್ಲ ಸುತ್ತ ಆಣ ಮಂತ್ರ ಮೈಲ ಸುತ್ತಾಕ ಮಣ ಸಬ್ಲ ಸುತ್ತ ರೂಕು ಕರ್ಪುನು ಕಂಪ್ಲೀಟ್ ಸಕಲ್ಪುನು ತಜ್ಜ ರೇಖಲು ಬೇಡ ಬಸಿಲು ಬೇಡ ಮಕ್ಕಿರಾಕ ತೋತಾನ ಜೋಳನ ಪಳ್ಳ ತದ್ನ ಆಣೆ ಕಶ್ಯಪನ ತಗ್ಗಿನ ತೈ ಮಂತ್ರ ಮಳ್ಳನಿ ಉದ್ದಾ ಶಂಪಿಲೆ ಸಿಂಪ್ಲಿ ಸಗಳೂ ರೂಪು ವಾಪಸ್ ಇರೋ ಪನ್ನ ಬೀದ ಅನು ಬೀದಕೊಂಡು ಪಾನೇನು ಪಾನ್ ತಕೊಂಡು ಜಾಡ್ದು ರೂಕು ಅವನು ಮಾರ್ದು ತಗ್ಗಿರ್ತವೋ ಕಿರಾತು ಅಂತಾಗೆಲ್ಲ ಅತ್ತಂತ ರುಬಾಣು ವಾಪಸ್ ಆಯ್ಬೋ ಬಸ್ ಮುಂದಲ್ಲ ತದ್ನ ಓ ಬಿಲ್ಲ ದಾನ್ ಮನೆ ಪಳೆ ತುಕ್ಕ ಒಂದು ಅಕ್ಕೆ ತಗೆ ಆಯುಷ್ ಸರ್ಲ ಅಚ್ಚಗಡೆ ಆಯುಷ್ ಆಡೇಟಾನ ತದ್ನ ತೂ ಹೆಂಗ್ ಕೊರು ಆಯುಷ್ ಸರ್ಲೇ ನಿಮ್ಮ ಎತ್ತಸ್ ಗೆ ತುಕ್ಕ ತಾವ್ ದುಡ್ಡೀಸ್ ಪಚ್ಚಡ ಅವನಿತ್ತ ಮುಂದೆ ಇವನು ಪೇಟೋನು ತೋ ಮಾರೋ ಎತ್ತ ನಿನ್ನ ದತ್ತಿಲ್ಲ ಮಂತೋಚ ತೊಮ್ಮಂತ ಕಂಚಿ ಮನ್ಸಾಕ್ ಮರಣ ಎತ್ತರಿ ಮಗಿರ್ ಕೊಣಾಚನೇ ಮಂತೋಚ ಜಯನ ಕಚ್ಚಗ್ಗಿ ಕುರ್ದವನ್ ಮಕ್ಷಿ ಪಟೇಲ್ ಪಳೆ ತಗೆಲ್ ಆಯುಷ್ ಮುಗ್ದಲ್ಲ ಪಳೆ ತೆಂತೆ ಕಾಮರೂಪಿ ಜಾವನ ಸೇಲೋ ತೆತ್ತಕ್ಷಕಾನ ಬ್ರಾಹ್ಮಣ ರೂಪ ಹಂಗೆಲ್ಲ ಸತ್ತಾಧಿಷ್ಠಿಲ್ ಸಂದಲ್ಲೆ ಮಹಾಭಾರತ ಸಂಕ್ತ ವಾಯ್ಲೋ ಇವನು ಏಕ ಬ್ರಾಹ್ಮಣ ವೇಸ್ಗಾಲ್ನ ಇವನು ಬ್ರಾಹ್ಮಣ ಕೊಣಕಿ ನಾಮಣ ಅಂತ ಪರಿಪರೀಕ್ಷಿತ್ತ ಅಭಿಮನ್ಯು ಕೂತ್ ತನ್ ಬಿತ್ತರ್ಗತ್ತೆ ಅಂತ ಅನ್ ಕುಟ್ಟಿದಿಲ್ಲ ಆಡ್ಮೇಲೆ ಬೇರೆ ತಕ್ಕೈದೆ ಅರಿ ಕೈ ರಾಮನ ಆನೆ ಕೆಲ್ಲೆ ತದ್ನ ತಾಣಿಕ ತಮಿ ತೋ ರಾಯು ಧರ್ಮಿಷ್ಟು ತಾನೆ ಪಲುಕ್ಕಳೆ ಪಲುಕ್ಕಳೆ ತಾನ್ ತೆಗ್ದೋನ್ ತಮಡಿ ದೋಳ ಅವನು ದಿವಸ ಅವ್ನು ಕೀಡಸ್ ಅವ್ನು ಕುಶಲ್ ಕೇಳ್ತಾವ್ ಕೀಡಕ್ಕು ಏ ಪಳೆ ಸಕ್ಕರೆ ಜನ ಪಳೆ ತಕ್ಷಕು ಅದು ಭಕ್ತ ಆಗ್ತಾ ಇದೆ ಇದೇ ಸನ್ ಕೀಡೆ ಕಳ್ಳನೆ ಗ್ಯಾ ಚಾಬ ಮಳೆ ಚಾಬ ಮಳೆ ಸುತ್ತ ಆಯ್ಲೋ ಒಯ್ರನೆ ಅಕ್ಕ ಚಾಬು ಬಸ್ ಮುಖನು ಡೈಲ್ ಇತ ಮಳೆ ತಿತ್ಲಿ ಧರ್ಮಿಷ್ಟರಾಯಕ ಅಶಿವ ಚುನ್ಮಾರು ತಕ್ಕ ಜಾಯ್ನ ಮುನ್ನ ಆಡ್ ನೋಡ್ರಿ ದಿತ್ತರಿ ಮಾಡ ತಸ್ದೇವ ಅಂತ ಕೇಳಿ ಆನೆ ತೊಕ್ಕಿರೋಕುಳಿ ಏ ಅಪ್ಪಲ ಅಂತ ಫ್ರುಟ್ ಆಸಿಲ್ ಒಕ್ಕಿಡೋ ಓಜಿ ಓದಿಸ್ತಾ ಏ ಮಣಾಲ ಮಳೆ ವಿನಾಶಕಾಲೇ ವಿಪರೀತ ಬುದ್ಧಿ ಗೆ ಅತ್ತ ಅಂಗದವರ್ತ ಅತ್ತರ್ತ ಮಕ್ಕ ಅಪ್ಪಳೆ ಹೆಸ ಕಡಿದಾನ ಮುನ್ನ ಅಂಗದವನು ಏ ತಕ್ಷಕ ಚಾಬ ಮಣಾಲ ಇದಲ್ವೇ ಸಬ್ಲು ಓಡ್ ಜಾವನು ಓ ಭಸ್ಮ ಜಾವನ್ಗೆಲ್ಲೋ ತಚ್ಚಿ ಜತ್ತನ ತಾನೆ ಕಟ್ಟಿ ಭಸ್ಮ ಕೋರ್ಗಲ್ಲೋ ಪರೀಕ್ಷಿತ ದೇಹ ವಿಷಾಗ್ನಿ
ಜೈಸೂನು ಉತ್ತನು ತ ಕಂಡವರು ಲೋಕ ಸಗಳೆ ಆಹಾಕಾರದಲ್ಲೇ ದಲ್ಲೇ ದೇವ ದಾನವ ಮಾನವ ವಿಸ್ಮಿತದಲ್ಲಿ ದೇವ ಜಕ್ಕಡ ಪುಷ್ಪವೃಷ್ಟಿದಲ್ಲಿ ಗಂಧರ್ವಾಲ್ ಗಾಯನದಲ್ಲೇ ದೇವ ದುಂದು ಬಿಜಲ್ಲಿ ಏ ಸಂಕ ತಜ್ಮಗಿರಿ ಜನಮೇಜಯನ ತದ್ನ ಜನಮೇಜಯ ಪುತ್ತ ಕೋಪೈಲೋ ತಕ್ಕ ಸಂಗ್ಲೆ ಎಟ್ಲೆ ನಶೇಷ್ ಕೆಲ್ನ ತುಗಲಾನ್ನಾಕ ವೈವೆ ಅವ್ ಸರ್ಪಯಾಗು ಕರ್ತ ಸರ್ಪಯಾಗ ಕರ್ತನ ತಕ್ಕುಂಡ ನಿಕುರ್ಕ ಹಾಲ ನಿಕುರ್ಕ ಕೆಲ್ ಮಾಮರತ ಕರ್ತನ ತಂತುಲೋ ಮನ್ ಚಕತೆ ಕಂಚಿ ದಿಕ್ಕಾರಿ ಕಷ್ಟ ಕೊರ್ಕ ಸಕಡ ಸ್ಥಾಪತ್ಯ ವೇದಾಚೆ ಬ್ರಾಹ್ಮಣ ಅಪನ ಸ್ಥಾಪತ್ಯ ವೇದ ಮಳರಿ ದೇವಸ್ಥಾನ ಕಷ್ಟ ಬಂಡೆ ಕುಂಡು ಕಷ್ಟ ಕೊರ್ಕ ಕಂಚಿ ದಿಕ್ಕಾನ್ ಕೊರ್ಕ ಸಕಡ ತಾನ್ ಸಕಡ ಮಾಪ ಯಾಂತೆ ಸಕಡ ಕೆಲ್ಲೆ ಅನಿ ರಾಜ ತು ಕೊರ್ಚ ಸರ್ಪಿಯಾಗ ಯಜ್ಞಸ್ ಪಳೆ ಓ ಕಂಚಿಗೆ ತುಂಗೆಲ್ತೆ ಯಚಕಡ ಪಳೆಯಿಲ್ಲ ರಾಣ ಅಜ್ಜಿ ದಿಕ್ಸಾನಿ ಯಾಂತೆ ಕೆಲ್ಲಲ್ ನಮುನ್ ಕುಂಡ ಏಕ್ ಬ್ರಾಹ್ಮಣ ಅನಿಂತೆ ಅರ್ಧ ರಪ್ತ ಮಣ ಬೈವೆ वही अर्धा कप पूर्ण जाएना मन सब तो चमकल स्थापत्य आम तो कलता स्थापत्य तुगे समन जाए देवाक दोष कड़े ना दौर का वही करेक्ट वही कली चुका मुला खी कितली फीट सकल निधि कले पूरे वया कश चुका नड़ कश चुका कंक की देव चुका कंक देव प्रति एक स्थापत्य वेद आम बरयला देवस्थान कश कर भुत्ता गुड़ कश कर विंग विंगड़ पूरा बरयला सामगे नक्की शास्त्र ना स्थापत्य वेद म्हणता का म्हणजे घर हे नाणी खं जाऊ का घरात तो कडके खं जाऊ का प्रति एक खुर्ची नमुन्यात करणे झालं रे आमक वाईट घेतात आमक वाईट जेवण बेत जाऊन जाऊ तजेत मुकळा मुकरून घेतात म्हणून सांगता तशी जाऊ नो मागे पुरा जन गंधर्व गायन झाले जनमेजय स्वल्प या केलं कोणाकी ब्राह्मणा भीतर सोडू ना सोडी कडेरी एक ब्राह्मण आयलो तो आस्तिको आगेल कोणाले तुगेले काळे नागाल भयणील पुतो पाहिलं आस्तिक तगेल ना ताण येऊन हंगा जाल्ले पळ्ळे पुरे पुरे पळ्ळ्यान सगळ्यांक काय पुरसत ना तिलें खंयची मने सरप पडतो कच्च पडता कच्च मात सकल पायर जो एका एक गोल्लान ते घेवन ते पळ्ळे पडतन थंय येत जाता कसले इंद्रिय न्हू तेन्ना म्हणालो ना आनीक येन हो येन तक्षक येन तक्षक न्हू जपिलो तक्षक इंद्राल शिवासना सुतवला म्हणाल सगळं इंद्र आहे तक्षक आहे स्वाहकर इंद्र समित येऊन पडो तक ताण मे उठकून दोरला पया म्हणा म्हणा आणि सह इंद्र आहे म्हणतो तो आयलो अर्धार ताण येऊन पावताना त्यांना म्हणले राबरे तक तू कसं जाई म्हणालो ब्राह्मणा त्यांना ताण म्हणले राबर हंग यज्ञ कंप्लीट झालं तो ब्राह्मणा कसं देऊ नका तिके राबता का आता देऊ नका म्हणा जायत म्हणालो जालवे बै बै आयलो येतस म्हणा येतस म्हणताना कसं जाय रे तुका म्हणले सर्प याग राबय म्हणा राबो का पडलो इंद्र वापस वयर गेलो त्यानिमती आस्तीक आस्तीक म्हळ्यार सरपंक चब्बना म्हणचे तेन्ना कसून जालें म्हळ्यार सगळे गांवांक कोड जालें हजार वचून लक्ष घेतल्यान मारलो सरप तो पडल्यान स्टायल आनी महाभारत सूर जाल्ले थंय तेन्ना कोड पडलें जनमेजय आतांय रोग लागलो सरप न्हू मारचो आंगार कोड म्हळ्यार वायट जावचें जाल्ली सुद्दां वेदव्यासान सांगलें वैशंपायनाक वेरे वैशंपायना महाभारत सांग रे का आका औषधी आहे क म्हणून महाभारत सांगितले वैशंपायनान सांगते जनमेजय म्हणतो ना खंच्या खंच्या ते पळय हे हांग इतले सांगून भागवताक येत केला आमकां ते तितली ते मात दिली तुम्हाला केन्ना सांगता पडटा सोडूं काय जायना धरूं काय तशें जालेले ते तशें आसतना मागीर पुरो जाण रपता मागीर तो पुराय कोणाकय कसं स्वच्छंद आहे मागीर तो चलयता जनमेजय ते म्हळ्यार तागेलो अन्ना तपिल्लो हांवें परिक्षिताक म्हणून तागेलो पुतो तशें आसतना सर्प हांव जावन सकट जावन मागीर आकर्षण मंत्रान ताका कोरून आतां आनी जनमेजयाक बुद्धीवाद सांगलो आस्तिकान राजा धर्म संमत जावन आशिल्लो हे अभिचारीक मंत्र म्हणटा ताका माटशें अभिचारीक कर्म माट मंत्र कुरच्यानच जमी प्रती एकल्याल सुख दुखाक तांक तांगेले कर्म कारण शिवाय विंगड कसले न्हय कदापि कारण ना बुद्धात्मान रोग रुजीन आदी येवचें कारण सावन पल्लो कारण वास्तव जावन तागेली प्रारब्ध कर्म कोणीही कोणाकडे कसली पुरची न्हय हांगा तन तन धंग तंग येन प्रत्येक जीव हानू आम्मा म्हण ते कितले की रोण तिसऱ्या देवच्या वरू कायल्या शिवाय न्हय नसले तन तन मनचे कोणाची लेगीत की थंय येवन ते येवचे रुणा पडल्यार ते करतकडे येतात म्हणून सांगता प्रारब्ध कर्म कारण सर्प चाबून चोरा निमती उज्जांतू मिंचांतू सिडीलू हसिवू बायारिके दोड दोड रोगगळिंद इदरिंद मरण पडेयुवुदु अवरवर पूर्व कर्मद मेलेयेे इदे ಅನಿ ಕೊಣಲೇ ನಿಂತಿನೇ ಪ್ರತಿಯೊಬ್ಬರು ತಮ್ಮ ತಮ್ಮ ಪೂರ್ವ ಕರ್ಮಗಳಿಂದ ಅದಕ್ಕೆ ಅನುಸಾರವಾಗಿ ಜನನ ಜೀವನ
ಮರಣ ಮರಣೋತ್ತರ ಗತಿ ವಾಪಸ್ ಕೈಂಜಲ್ ಮಾಯಿತೆ ತೇವೇ ಕರ್ಮ ವಿರಸ ಮನು ಸಂಗತ ಬೇರೆ ಯಾರಿಂದಲೂ ಇದನ್ನು ಬದಲಾಯಿಸಲು ಸಾಧ್ಯವಿಲ್ಲ ಪುಣೈ ಕೇಂಜುಕರು ಜಾಯನ ನಮಗೆಲ್ಲ ಮನು ಯಾರಿಗೂ ಅವರವರ ಕರ್ಮವಲ್ಲದೆ ಮತ್ತಾರೋ ಸುಖ ದುಃಖಗಳನ್ನು ಕೊಡಲು ಸಾಧ್ಯವೇ ಇಲ್ಲ ಮಂಟ ಅತ್ತ ಸಂಗತ ಕಿ ಯತ್ತಕ್ಷ ಕಾಲ್ ಕ್ರೋಧಾನ ಸಾವಿರಾರು ನಿರಪರಾಧಿ ಸರ್ಪ ಮಾರಣಂ ಕುರ್ಚು ಸಮ್ಮನೆ ಇತೆ ಮನರಿ ಇತರಾಂಕ ಹಾನಿ ಉಂಟು ಮಾಡುವ ಉದ್ದೇಶನ ಕತ್ಸಲೆ ಮಾಡಿದ ಆ ಮಾರಣ ಹೋಮ ರಬ್ಬೈ ಮುನ್ ತಕ್ಸಂಗ್ಲೆ ಇತೆ ಮನರಿ ದುಸ್ತ್ರಂಕ ವೈಟ್ ಕುರ್ಚಕ ತಿರ್ಕೆಲ್ಲ ಕೋರುನಾ ಮುನ್ ಸಂಗುಂತಾನ ರಬ್ಬೈಲೆ ಕತ್ಸಲೆ ದುಷ್ಟುವಚನ ಕ್ರಿಯೆ ಕುಣೈ ಮಲ್ಲೆ ರಮಿ ಸಹಿಸುನ್ ಗೆವ್ಕ ಯಾರನ್ನು ಅವಮಾನ ಮಾಡಬಾರದು ಮಂತ ಕೊರುನಜ ತಾಳ್ಮೆನ ಸುಖ ಮಂಚನ ಜನಮೇಜಯ ಸಂತ ಸರ್ಪಯಾಗುತ್ತಾನ ರಬ್ಬನು ಆಸ್ತಿ ಕಾಲ ಬೇಡಿಕೆ ಪ್ರಕಾರ ಬಯಲು ಅತಿಯ ಸತ್ಕಟ್ ಸುಖಮುನೇನ ಸುತಮುನೇನ ಶೌನಕಾದಿ ಮುನಿ ಸಂಗನು ಶ್ರೀಕೃಷ್ಣಾಲ್ ಕೃಪೇನ ಹಾಮೆ ತುಮ್ ಕುಲಂಕುಶ ಶ್ರೀಮದ್ ಭಾಗವತ್ ಸಂಚಿತ ಜಲ್ಯ ತೆ ಕೃಷ್ಣಾಂಕ ಅನಂತ ಕೋಟಿ ನಮಸ್ಕಾರು ಮನು ಸಂತ ತ ಸಂತ ಶೌನಕಾದಿ ವೇದವ್ಯಾಸಾಲ್ ಶಿಚ್ಚು ಜಾವನ ಶೀಲ್ ಪೈಲಾದಿ ಆ ವೇದ ಕಚ್ಚಿ ನಿರೂಪಣ ಕೆಲ್ಲೆ ಮಂತನ್ ತೋ ವೇದ ವಿಶೇಷ ಸಕ್ಕಡ ಸಂಗತ ವೈದ್ಯ ಧರ್ಮ ಕಚ್ಚಿ ಸಂಗ್ಲೆ ಇತ್ತೆ ಕಸಲೆ ತೋ ಸಂತ ಸಕ್ಕಡ ಓಂಕಾರ ನಿಮ್ ತೀಸಲ್ಲಾರೆ ಪೂರ ಸುರದತೆ ಓಂಕಾರ ಮಳೆ ತೋ ಸಂತ ಅ ಉ ಮ ಔ ಮ ಓಂ ಮಳೆ ತೀನಕ್ಷರ ಪ್ರತ್ಯೇಕ ತೀನಕ್ಷರ ಅನ್ನಲ್ಲ ವೈವೆ ಮನು ಓಂಕಾರ ಸ್ವರೂಪ ರೂಪ ಗಣೇಶ ಛೆ ಹಾ ತೀನ ದೇವಾಂಚೆ ಜನ್ಮಸ್ಥಾನ ಮಂಚಿದೆ ವೈವೆ ತಜಿಗೆ ಮಂಚಿದೆ ತಜಿಗೆ ಸಂತ ಅತ್ತ ತೀನಿ ವರ್ಣಚಿ ಅ ಉ ಅನಿ ಮ ತಂತು ತೀನ್ ದೇವತೆ ಮಂತ ತುಕ ಸಂತತ ತೀನ್ ದೇವತ ಕೋಣ ಬ್ರಹ್ಮ ವಿಷ್ಣು ಮಹೇಶ್ವರ ತೀನ್ ದೇವಿ ಸರಸ್ವತಿ ಲಕ್ಷ್ಮಿ ಪಾರ್ವತಿ ತೀನ್ ಗುಣ ಸಾತ್ವಿಕ ರಾಜಸ್ಥ ಸಕ್ಕತ್ ತೀನಿ ಮುಣ ವೇದ ವ್ಯಾಸನ ಶಾದರ್ಲ ಜ್ಞಾನಾಭಯ ಪ್ರಧಾನೇನ ಏಕಭಯಸ್ಥ ಎ ಜ್ಞಾನ ಮುದ್ರಮಲಾರಿ ಎತ್ತಿನಿಂದ ಕುಂತು ವೈರ್ ಪಳ್ಳಾರಿ ಆತ್ಮ ಸುಂ ಪರಮಾತ್ಮ ಬೆಳ್ತು ಮುನ್ ಸಂಚಿ ಮುದ್ರಿ ಮುಣು ಜ್ಞಾನನಿ ಅಭಯ ಅಭಯ ಜ್ಞಾನಿಯ ಪೊಳಕ ತಜ್ಗತಿ ಸಂತ ತೀನ್ ಗುಣ ತೀನ್ ಸ್ಥಿತಿ ಸೃಷ್ಟಿ ಸ್ಥಿತಿ ಲಯ ತೀನ್ ಲೋಕ ಊರ್ಧ್ವ ಲೋಕ ಮಧ್ಯ ಲೋಕ ಅಧೋಲೋಕ ತೀನ್ ಕಾಲ ಭೂತ ಕಾಲ ವರ್ತಮಾನ ಕಾಲ ಭವಿಷ್ಯ ಕಾಲ ತೀನ್ ದೇಹ ಸ್ಥೂಲ ದೇಹ ಸೂಕ್ಷ್ಮ ದೇಹ ಕಾರಣ ದೇಹ ಮಳೆ ಅನೇಕ ದೇಹ ಕಾರಣ ಲಿಂಗ ದೇಹ ತೀನ್ ವೇದ ಋಗ್ವೇದ ಯಜುರ್ವೇದ ಸಾಮವೇದ ತೀನ್ ಶಕ್ತಿ ಅಂತರಂಗ ಶಕ್ತಿ ಬಹಿರಂಗ ಶಕ್ತಿ ತಟಸ್ಥ ಶಕ್ತಿ ತೀನ್ ಇಚ್ಛಾ ಜ್ಞಾನ ಕ್ರಿಯಾ ಅನಿ ಇಚ್ಛಾ ತೀನ್ ಅವಸ್ಥೆ ಜಾಗೃತಾವಸ್ಥಾ ಸ್ವಪ್ನಾವಸ್ಥಾ ಸುಷುಪ್ತಿ ಅವಸ್ಥಾ ಸ್ವಪ್ನ ತಾಯಿನ ತಿಳಿ ಗಾಢನಿದ್ರೆ ತಕ್ಕ ಸುಷುಪ್ತಿ ಮಂತ್ರಿ ತೀನ್ ನಾಡಿ ಈಡ ಪಿಂಗಳ ಸುಷುಮ್ನ ಅನಿ ಓಂಕಾರನ ಸರ್ವ ಅಕ್ಷರ ಮಾಲ ಸಕ್ಕಟ್ ಜಲ್ ಮಾಯಿಲಿ ಓಂ ಭುವ ಓಂ ಭು ಆಮೆ ಬಳೆ ಓಂ ಭೂ ಓಂ ಭುವ ಓಂ ಸ್ವ ಓಂ ಮಹ ಓಂ ಜನ ಮಂಟ ಬಳತೆ ಪೂರ ಲೋಕ ಅಂಕ ಮುಂಚಿದ ಎಕ್ಕೆ ಲೋಕ ತೋ ಓಂ ಭೂ ಭೂ ಹ ಸ್ವಾಹ ಎ ಪೂರ ಲೋಕ ಪ್ರಸಂತ ಬ್ರಹ್ಮನ್ ವೇದ ಪುತ್ರ
ಭೂಮಿರಪ್ಪ ನಲ್ಲೋ ನಿಲ್ಲೋನಪ್ಪ ಮನ ಬುದ್ಧಿ ಅಹಂಕಾರ ಅಜ್ಜನ ದೇಹ ನಿರ್ಮಾಣ ಜಾವಚೆ ಮನ ಸಂಗತಾ ಅನಿ ಸಕ್ಕಡ ಸಂಗತಾ ಏಕ ಏಕ ಪುರಾಣ ಕಂಚ ಕಂಚ ಸಕಿತ್ಲೆ ಕಿತ್ಲೆ ಸಮನ ಸಂಗತಾ ಅನಿ ಕಡೆರಿ ಎಂಸಾ ಶ್ರೀಮದ್ ಭಾಗವತ ಹಾವು ಮಗ ಜಾಲ್ಯಲ್ ತಿತ್ತು ಯಥಾ ಶಕ್ತಿ ಯಥಾ ಮತಿ ತುಮಕು ವಿವರಿಸಿಲ್ಲ ಅಂಕೆ ಸಂಗತಾ ತೊ ಅನಿ ಯ ಮಹಾಪುರಾಣ ಮಿಗಿಲ್ ಜೀವ್ಯನ್ ತುಮ್ಮಿ ಸಂಗತಿಸಿ ಮಕ್ಕ ತುಂಬ ತಥಾರ್ಥ ಕೆಲ್ಲ ಮಳೆ ಸಂಖ್ಯೆ ಮಕ್ಕಿ ಕೊಪ್ಪರ ಚುಕ್ಕಿ ಮಿಡ್ತಿ ಓಡಿ ನಿಮ್ಮ ಸಂಗುಕದಲ್ಲಿ ಅವ್ನು ದುರ್ಕಡ ಬದುಕ ಬಾಜೂಕ ಕಾನ್ ಪಿಳ್ಳೆಯವರು ಇದು ಮಳೆ ಹಂಗ ಆಚೆ ಸಂಗುನುಕು ತುಮ್ಕ ಮಂಟನ ಮಕ್ಕಿ ಪ್ರೆಷರ್ ಅದ ಅವ್ನು ಹಂಗೆ ಉಂಟೆ ವಜ್ಜಿತ್ ಪಳೆ ಅದು ರಾಮಾಯಣ ಕುರತ್ಲಿ ಕೂಡ ಮತ್ತು ರಾಮಾಯಣ ಕುಲಂ ಕು ಚೊಪ್ಪ ಚೊಪ್ಪ ಬದುಕ ದಿತ್ತಿ ನಿತ್ಯ ತೆಮ್ ಮತ್ತ ಈಗ ಒಪರ್ಚುನಿಟಿ ದಿಲ್ಲಿ ಮುಂತ ಸಂತ ಯ ಶ್ರದ್ಧೇನ ಕೇಳಿದುದರಿಂದ ನೀವೆರಲ್ಲೂ ಕೃಷ್ಣನ ಪ್ರೀತಿಗೆ ಪಾತ್ರರಾಗಿರಿ ಅಂತ ಈ ದಯಾಮಯನಾದ ಬ್ರಹ್ಮರುದ್ರಾದಿಗಳಿಂದ ಸದಾ ಪೂಜಿಸಲ್ಪಡುವ ಶ್ರೀಹರಿಗೆ ಅನಂತ ಕೋಟಿ ನಮಸ್ಕಾರಗಳು ಕೋಣಾಲೆ ಶ್ವಾಸ ಶ್ವಾಯಾನಂಚಿ ಸಮುದ್ರ ಅಲ್ಲೋಲು ಕಲ್ಲೋಲು ದತ್ತಕಿ ತಸಲ್ ಕೂರ್ಮ ಭಗವಂತಾಲ್ ಶ್ವಾಸ ನಿಲಾಕ ನಮಸ್ಕಾರ ನಿತ್ಯ ಮೀ ಏನ್ ಕೊರ್ಕ ದೇವಾಲ್ ನಾಮಸ್ಮರಣ ಕೊರ್ಕ ಮಂಟ ಮತ್ತ ಏಕ ಭಾಗವತಾಚ ಪಾನ ಭಾಗ್ಯ ಒದಗಿಸು ದಿಲ್ಲೆಲ್ ತಸಲೆ ವ್ಯಾಸಪುತ್ರದಲ್ಲಿ ಪರಮಹಂಸ ಸುಖಮನಿಕ ಆಮ ಶಿರಸಾ ವಂದಿಸಿತ ಮಂಟ ಏಂ ಶ್ರೀಮದ್ ಭಾಗವತ ವೈಷ್ಣವ ಭಾರಿ ಪ್ರೀತಿ ಪರಮಹಂಸರಿಗೆ ಮಳೆ ಜ್ಞಾನದಾಯದಲ್ಲಿ ಜ್ಞಾನ ಸಾಧನ ಯುಕ್ತಿಪೂರ್ವಕವಾಗಿ ಚಿಂತಿಸತಕ್ಕದ್ದು ಕೈ ಸಂತ ಹೀಗೆ ಚಿಂತನೆ ಮನನ ಮತ್ತು ಶ್ರವಣದಿಂದ ಸಂಸಾರದಿಂದ ಮುಕ್ತರಾಗಿ ಭಾಗವತ ಕಲಿಯಲಿ ಮುಕ್ತಿ ಹೊಂದುವುದರಲ್ಲಿ ಯಾವ ಸಂಶಯವೂ ಇಲ್ಲ ತಂತು ಭಾದ್ರಪದಾಚೆ ಮಾಸಾಚೆ ಪುನ್ವೇಕ ಮಳರಿ ಅನಂತ ಚತುರ್ದಶಿ ಇರ್ದುಚ್ಛೆ ಮಳಪುನ್ನ ಮಂಡಾಚೆ ಶ್ರೀಮದ್ ಭಾಗವತ ಪುರಾಣವನ್ನು ಸುವರ್ಣ ಸಿಂಹಾಸನದ ಮೇಲಿಟ್ಟು ಸತ್ಪಾತ್ರದಿಗೆ ದಾನ ಮಾಡಿದರೆ ಅವನು ವೈಕುಂಠವನ್ನು ಹೊಂದುತ್ತಾನೆ ಅಥ ನಿಮ್ನ ಗಾನಂ ಯಥಾ ಗಂಗಾ ನಿಮ್ನ ಗಾನಂ ಮಳೆ ಸಕಲ್ ಹೊಳ್ತಿತ್ತೆ ಶ್ರೇಷ್ಠ ಕಿ ಗಂಗಕಿ ದೇವಾನಾಂ ಅಚ್ಯುತೋ ಯಥಾ ದೇವಾಂತ ಅತ್ಯುತ್ತ ಶ್ರೇಷ್ಠಕಿ ವೈಷ್ಣವಾನಾಂ ಯಥಾ ಶಂಭೋ ವೈಷ್ಣವಾಮಿತರ ಕಿ ಶಂಭೋ ಶ್ರೇಷ್ಠಕಿ ಪುರಾಣಾನಂ ಭಾಗವತಂ ತಥಾ ತಚ್ಚುವಾಟ್ರ ಪುರಾಣ ಮಿತರಿ ಶ್ರೇಷ್ಠ ಭಾಗವತ ಪುರಾಣ ಮಂತ ಕ್ಷೇತ್ರಾಣಂ ತೈವ ಸರ್ವೇಶಂ ಸರ್ವಕ್ಷೇತ್ರಾಮಿತರಿ ಯಥಾ ಕಾಶಿ ಅನುತ್ತಮ ಕಾಶಿ ಕಚ್ಚಿ ಸರ್ವಶ್ರೇಷ್ಠಕಿ ತಥಾ ಪುರಾಣ ವ್ರಾತಾನಾಂ ಶ್ರೀಮದ್ ಭಾಗವತಂ ದ್ವಿಜ ಮಂತ ತಂಚಿ ಪುರಾಣ ಸಕ್ಕರ್ ಪುರಾಣ ಮಿತರಿ ಭಾಗವತ್ ಶ್ರೇಷ್ಠ ಜ್ಞಾನ ದೀಪವೆಂಬ ಕೈ ಈ ಜ್ಞಾನ ಪ್ರದೀಪವೆಂಬ ಈ ಶ್ರೀಮದ್ ಭಾಗವತವನ್ನು ಶ್ರೀಯರಿನ್ ಬ್ರಹ್ಮ ಬ್ರಹ್ಮನ ಬಿತ್ತಲ್ರಬ್ಬನ್ ನರದ ನರದ ಬಿತ್ತಲ್ರಬ್ಬನ್ ದೇವನ್ ವ್ಯಾಸಾಕ ವ್ಯಾಸಾಲ್ ಬಿತ್ತಲ್ರಬ್ಬನ್ ಶುಕಮುನಿಕ ಶುಕಮುನಿನ ಪರೀಕ್ಷಿತಾಕ ಕೆಲ್ಲೆನೆ ಅಸಲ್ ಭಕ್ತ ಭಕ್ತದಲ್ಲೇ ಏ ಪರಂಪರ ಭಕ್ತ ಪರಾಧಿಯಿಂದ ಅವನಸಿಲೋ ಅಷ್ಟಕರ್ತ ಜಾವನಸಿಲೋ ಸರ್ವಾಂತರ್ಯಾಮಿ ಜಾವನಸಿಲೋ ಸರ್ವ ವ್ಯಾಪ್ತ ಜಾವನಸಿಲೋ ಸರ್ವ ದೋಷರಹಿತನಾದ ಸ್ವತಂತ್ರನಾದ ಸರ್ವೋತ್ತಮನಾದ ಸರ್ವಾಜ್ಞನಾದ ಸರ್ವಗುಣ ಸಂಪನ್ನನಾದ ತ್ರಿಗುಣಾರಹಿತನಾದ ಭಾಗವತ ಪ್ರಿಯನಾದ ಶ್ರೀಯನ್ನು ಧ್ಯಾನಿಸುವೆನು ಆ ಶ್ರೀನಿವಾಸನಿಗೆ ವಾಸುದೇವನಿಗೆ ಅನಂತ ನಮಸ್ಕಾರಗಳು ಜನ್ಮ ಜನ್ಮದಲ್ಲಿಯೂ ನಿನ್ನ ಪಾದ ಪದ್ಮದಲ್ಲಿ ನಿಶ್ಚಲ ಉಂಟಾಗುವಂತೆ ಅನುಗ್ರಹಿಸು ದೇವ ಮಡು ಮತ್ತಮಳೆ ಅಮ್ಮಿ ಕಷ್ಟ ಕೊರ್ಕ ಆತ್ಮಾಗಿರ್ತಾನೆ ಏನ್ ಬರೆಯಲ್ಲ ಅಂಕಸಲೆ ಶ್ರೀಮದ್ ಭಾಗವತ ಅಂಬಿತಾರೆ ಆಟ್ರ ಶ್ಲೋಕ ಅಂತ ಕಡೇ ಶ್ಲೋಕ ಸಗಳೇ ಭಾಗವತ ಆಟ್ರ ದಿಸ್ತಂಗ್ಲ ಕಡೇರಿ ವೇದ ವ್ಯಾಸ ಕಡೇ ಶ್ಲೋಕ ಕಸಂ ಬರೆಯಲ್ಲ ಅಂಗತಾನೆ ತಸಂತ ನಾಮ ಸಂಕೀರ್ತನ ಸರ್ವ ಪಾಪ ಪ್ರಣಾಶನ ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ ಪ್ರಣಾಮೋ ದುಃಖ ಶಮನಸ್ತಂ ನಮಾಮಿ ಹರಿಂ ಪರಂ ಮನರಿ ನಾಮ ಸಂಕೀರ್ತನಂ ಯಸ್ಯ ಕೊನಲ್ ನಾಮ ಸಂಕೀರ್ತನ ಕೆಲ್ಲ ನಿಂತಿ ಸರ್ವ ಪಾಪ ಪ್ರಣಾಶನಂ ಸರ್ವ ಪಾಪ ನಾಶತ್ಗೆ ಪ್ರಣಾಮೋ ಏಕ ಪ್ರಣಾಮ ಕೆಲ್ಲಲ್ಲಿ ದುಃಖ ಶಮನಸ್ತಂ ಕೊಣ ದುಃಖ ಶಮಂದತ್ಗೆ ತಂ ನಮಾಮಿ ಹರಿಂ ಪರಂ ತತ್ಸಲ್ ಪರಮಾತ್ಮಕ ಅಟ್ಲೋಕು ಪೂರ ಅವತಾರ ಸಂಗನು ಕಡಿಯೇರಿ ಏಕ್ ಪಾಯ್ ಪಲೆ ಪೂರ ನಾಮ ಸಂಕೀರ್ತನ ಕರೆ ತಗೆಲೆ ಬಿಡು ಸಂತ ತ್ಯಾನಿ ತಮ್ಮಿ ಕಡಿಯೇರಿ ತಂತು ಕಿತ್ಲ್ಯಾಂತೂ ಜಾವಚೆ ತಜ್ಜಿಶಿವ ಅನಿ ಕಸಲೇ ಜಾಯಿನಾ ಮನು ಕಡಿಯೇ ಶ್ಲೋಕ ಸಂತ ಮನೆ ರೀ ಅಮ್ಮಿ ಕಸ ಕೊರ್ಕ ತಕ್ಕ ತದಕ್ಕೆ ಮಳೆ ಅಮ್ಮಿ ದೇವಾಲ ತಮ್ಮ ಭಾಗವತ್ ಕೈ ಜಾಲೆ ಮಂಟನ ಅಮ್ಮಿ ದೇವಾಕೆ ಸ್ಮರಣ ಕೊರ್ಕ
हमें सर्वस्मरुया है देवयाना, हमें सर्वस्मरुया है देवयाना, श्री राम जय जय राम, श्री राम जय राम जय जय राम, हमें सर्वस्मरुया है देवया नाम, हमें सर्वस्मरुया है